Hi, this is Manjunath Mahadev. So today, we are going to discuss the UPSC prelims 2021. So the exam was held on the 10th of 2021. So we'll see how the question paper, the pattern was being, you know, changed and what kind of the questions were being asked. So, okay, so we'll discuss one by one. And so majorly I cover the, you know, history, geography, economy and political section, and the remaining sections will be covered by one of my colleagues, Mr. Ravi Naikar, sir. So, okay, so we will discuss the, you know, what kind of the questions were being asked in this year. So, yaav yaav questions na kelidare. So, right, avan kelirthakkanta uddesha yenu, ya kelidane. So, annodanna naavu illi one by one nodta hogona. Okay, fine. Yes, the first question. So, what is it? With reference to the history of ancient India, Bhavabhuti, Hastimalla, and Kshema were famous for. So, what is it? In the class, you should focus more on art and culture. So, because the culture is very important, it is, you know, it is a heritage that is required for us to transfer one generation to another generation to protect our social values. In order to do that, so we have to study what? Culture. So that's why here he asked some of the factual based question, right? Here and there in the UPSC, right? You know, ask, okay, kelutte kelavon sare factual based question anna. So nodi hagidre Bhavabhuti matte nama Hastimalla Kshema Varma yavudakke famous agidru anta namage gottide. Hastimalla, right, jain obba enagide avaru, the play writer agidru. Bhavabhuti kuda play writer agidru. So hagagi idu swalpa you know, the straight forward question agirodrinda, so we'll go with direct answer. Okay, so these three were related to what? Play writers andre ivaru natakakarar agidru anta helidike answer. So next question nodidre, yes, consider the following statement. Nodi nan helta idde class alli, right? So these are the few important acts we have to understand. Because ali, be it, you know, Regulation Act of 1773 irbodu, Peace India Act of 1784 irbodu, Charter Acts of 1813, 33, 53, and Council Acts of 61, 92, and 1909, and Government of India Act of 1909, 1919, and 1935, and India Independence Act of 1947 are very, very important for UPSC. And UPSC is being asking so many questions directly from the this section. Tumba kelta idare prati sare kelta idare. So not only for UPSC and but also other exams. Nodi hage yen kotidane illi statement nodanagidre. So Montego claims padandre idu direct agi he asked from the, yes, Government of India Act 1919. So yen kotidare nodidre. Okay, so the Montego claims for the reforms of 1919 recommended granting voting rights to all. Yeah, they are granted rights to whom? Yes, as we know, Europeans, Indian Christians, and other minorities in India, right? So they are given here. But here the question, what the UPSC has trapped, here the woman above 21 age, so this makes the statement wrong. So therefore, you have to clearly read the statement. Tumba careful lagi navu statement anna odbekagtada. Yes, kottide adu. ರೈಟ್, ನಿಮಗೆ ಗೊತ್ತಿರಬೇಕು ಅಥವಾ ಡಯಾರಿಕಿ ಬಗ್ಗೆ ಹೇಳಿದೆ, ರೈಟ್, ಆ್ಯಂಡ್ ಟ್ರಾನ್ಸ್ಫರ್ ಆಫ್ ಸೊ ಪವರ್ಸ್ ಬಗ್ಗೆ ಹೇಳಿದೆ, ಮತ್ಲಬ್ ಯುನೋ ವಾಟ್ ವಿ ಸೇ ದಟ್ ಬೈ ಕ್ಯಾಮರಲಿಸಮ್ ಅಂತ ಹೇಳ್ತೀವಲ್ಲ ಅದು. ಸೊ ದ ಲಾಟ್ ಆಫ್ ಥಿಂಗ್ಸನ್ನು ಕೊಟ್ಟಿದೆ, ಬಟ್ ಇಟ್ ಈಸ್ ನಾಟ್ ಗಿವನ್ ಎಸ್ ಅಬೋ ಆಲ್, ರೈಟ್. ದ ಸ್ಟೇಟ್ಮೆಂಟ್ ಮೇಕ್ಸ್ ದಿಸ್ ಆಲ್ ವುಡ್ ಬಿ ರಾಂಗ್. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಿದೆ ನೋಡಿ, ಹೇಗಿದ್ರೆ ದ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಎಸ್ 35 ಅಗೇನ್ ಹಿ ಹ್ಯಾಸ್ ಗಿವನ್ ದ ನೆಕ್ಸ್ಟ್ ಆ್ಯಕ್ಟ್. ಸೊ ವಿಚ್ ಈಸ್ ಐ ಕನ್ಸಿಡರ್ಡ್ ದ ಎಕ್ಸ್ಟೆನ್ಷನ್ ಆಫ್ ದ 1919 ಆ್ಯಕ್ಟ್, ರೈಟ್. ಅದರ ಎಕ್ಸ್ಟೆನ್ಷನ್ನೇ ಇದು, ರೈಟ್. ಏನು ಮಾಡ್ತಾರೆ 1909 ದ ಕಮ್ಯುನಲ್ ಎಲೆಕ್ಟ್ರೇಟ್ ಶುರು ಮಾಡ್ತಾರೆ. ಸೊ ಇಟ್ ವಾಸ್ ಎಕ್ಸ್ಟೆಂಡೆಡ್ ಟು ಸಮ್ ಪಾರ್ಟ್ಸ್ ಆಫ್ ದ ಕಮ್ಯುನಿಟಿ ಆಫ್ ಇಂಡಿಯಾ, ಆ್ಯಂಡ್ ದ ಲೇಟರ್ ಇಟ್ ವಾಸ್ ಅಗೇನ್ ಎಕ್ಸ್ಟೆಂಡೆಡ್ ಟು ದಿ ಸಮ್ ಯುನೋ ಸೆಕ್ಷನ್ಸ್ ಆಫ್ ದ ಸೊಸೈಟಿ, ಬಿ ಇಟ್ ವುಮನ್ and depressed classes and the labor classes. So that means here what the question is being asked here, the Government of India Act 35 gave women reserved seats in legislature. Yes,
Yes, we can say, but not 100% sure. Why? Because what he is saying, reservation. But the what Act says, has given the communal electorate. But somewhat it indicates reservation, but not the surely. The based on that, now in Helbodhandra, yes, the option B is correct because the Act had provided the communal electorate system or reservation for the woman, labor class and the depressed. The based on that, I can go with the, yes, the option, yes, the B is the right answer. So next, Hagidre, we'll go the next one. Yes. Now, with reference to 18th August 1942 in Indian history, which one of the following statement is correct? So, 8th August, 1942, Indian history, what is the special? So, Gutirli, friends, this question, why it was asked? And the many questions which were being asked in the UPSC all were the current affairs from 2016, 17, 18, 19 and 20. And here and there some questions were being picked from 2021. So it was a 2018 or 2017 current affair because India had celebrated its 50 or 75th years of the Quit India movement. So that's why this question was being asked. Don't have the basic is Quit India. It was in the news in 2018 or 2017. That's where the question was picked. Note the statement one by one correct and the right. The Quit India resolution was adopted by yes AIC, that means All India Congress Committee, definitely correct. Because of, as we know, the Crips mission Bharat. The Crips mission in Hilatandra, we are not ready to transfer the powers. Now power transfer model on the Hilatandra. So Hagagi in Akhtandagili, there was what? They passed a resolution so in order to counter a Crips mission plan. So Hagagi, it is correct. Arthagtidya, so direct question again from modern Indian history. So Nodan Hagi, the Viceroy's Executive Council was expanded. Gutirli. So it was actually, according to as we know, the first time the Indian Council Act, right, 1909, Council Act, Modalabhari, the Indians Executive Council, before the Legislative Council power through 1853, 61, 92. But in case of the first time the Executive Council was again opened up for whom? Indians. And it was extended again in, again, the government of India Act 1919, right? That means it was increased to the member 6. That means 3 plus Indian, 3 are Indians and 3 should be from others. So this was, that means it not to be because it was in 1919. So that means, yes, I can't go with this option. So next, what is, yes, ministries resign in 7. No, this is again wrong. Yes, 7 provinces means, as we know, the go is Government of India Act, Government of India Act 1935. So right, was a paved the way for what? Formation of government, right, in 1937. Right, in 1937, Hatamutra Muvat election. That means they established a government illi the major majority in 5 provinces. And in the Eredu provinces, the minority act. So, not examally majority, yes to stay, yes to provinces, minority, yes to the Lithuan, Kailbudu. So, total 7 states, 7 provinces, AIC rule Martaito. But in Hedidan only, the ministries resigned, yeah, definitely. But why they resigned, Antandra? Because Namigote, 1939, right, there was a broke off World War II. Right, alena aagthada 1939 so World War II aagthada. So World War II ge the Indians anna without consult, Indians anna without consulting of whom? AIC anna consult maadadange the British avre en maartare to fight maadade kalustare. So hagagi in this response namma AICC resigned. So, Yavag resigned Maradandra? Yes, Gotirli. It is in 1939. But a question is being asked 8th August. So, therefore, this cannot be
Again, right. And the next is the CRIPS proposal, an Indian Union with a full dominion status once a second. Yeah, somewhat, but here exactly is related to, is 8th August means it's related to that's of the AICC. Right, yes, A and EDS, okay, seems correct, but in particularly we talking, yes, it's related to the A. So, hope you understood. The next question is about who among the following is associated with the songs from prison, a translation of ancient Indian religious lyrics in English. So this again, the, you know, some questions, you know, UPSC ask, so which are actually out of the box. So you can leave it, right? Otherwise you can ask, right? So hagidmele yado anta andre illi, yes, everybody knows now. Yes, it's again from the Mr. who? Okay, the Mohandas Karamchand Gandhiji. So namige gotte ide, right? So ivaru in 1930s alli en martare andre actually the yavudu namma songs from prison entakanta ondu book ana baritare. Hope idu enu conceptual not required, so we'll go further. So aga option is C. So next, with a reference to the medieval India, which one of the following is the correct sequence in ascending order in the terms of size? So I used to tell the architecture and the culture to you guys that, you know, you should know the one more things you should add. Nimma idralli ond add maadbeku anta helide, you know, and the administrative reforms enen thago bandidare, right? Nodi, so direct again the question was being asked, right? So agindale enido correct ascending means kadme inda ದೊಡ್ಡದು ಅಂತ ರೈಟ್. ಹಾಗಿದ್ಮೇಲೆ ಡ್ಯೂರಿಂಗ್ ದ ಮೊಘಲ್ ಟೈಮಲ್ಲಿ ಏನಾಗಿತ್ತು ಅಂದರೆ ದ ಎಂಟೈರ್ ಸುಭಾ ಮತ್ತು ಪ್ರಾವಿನ್ಸ್ ಅಂತ, ಸೊ ಪ್ರಾವಿನ್ಸನ್ನು ಡಿಸ್ಟ್ರಿಕ್ಸ್ ಮಾಡ್ತಾರೆ, ಡಿಸ್ಟ್ರಿಕ್ಸನ್ನು ಬಿ ಇಟ್ ಅ ವಿಲೇಜ್ ಅರೆ ತಾಲೂಕ್ಸ್. ಅರ್ಥ ಆಗ್ತಿದೆಯಲ್ವಾ? ಸೊ ದಟ್ ಮೀನ್ಸ್ ಇಯರ್ ಇಟ್ ಈಸ್ ಅ ಸ್ಮಾಲರ್ ಒನ್. ಇಫ್ ಐ ಸೇ ಇಟ್ಸ್ ಅ ಸ್ಮಾಲರ್ ಒನ್, ರೈಟ್? ಓಕೆ, ಇನ್ ಕೇಸ್ ಆಫ್ ಸ್ಮಾಲರ್, ರೈಟ್? ಓಕೆ, ಫೈನ್. ಸ್ಮಾಲರ್ ಇನ್ ದ ಸೆನ್ಸ್ ಲೈಕ್ ದಿಸ್, ಓಕೆ, ದಿಸ್ ಈಸ್ ಅ ಬಿಗ್ಗರ್ ಒನ್, ರೈಟ್? ಆ್ಯಂಡ್ ದಿಸ್ ಈಸ್ ಅ ಬಿಗ್ಗರ್ ಒನ್. So that means of ascending order is exactly this is the right one. That means the villages or the taluks, districts and the states. So that's why the option is S5 is A. I hope you understood. Okay, the next one we'll go with. So next one is who among the following was associated as a secretary with Hindu female school, which later came to be known as a Bethune female school. So look at now, as I, and again I was stressing in the class that, you know, what we have to read in odbeku modern Indian history alli nan helta idda nimge, right? Nodi gottirli hage one line alli helibidtini. So namma Aurangzeb death, so yavudu karana aagtad anta helide, the death of Aurangzeb is gave rise to, okay, illi eradu provinces matlab the two powers indeed ರೈಸ್ ಆಗ್ತದೆ. ಏನು ಡೈರೆಕ್ಟಾಗಿ ನಾನು ಬರೀಬೋದು ಇಲ್ಲಿ ರೈಸ್ ಆಫ್ ಯುರೋಪಿಯನ್ ಪವರ್ಸ್ ಅಂತ ಬರೀಬೋದು, ಇನ್ನೊಂದು ರೈಸ್ ಆಫ್, ಓಕೆ, ರೈಸ್ ಆಫ್ ಪ್ರಿನ್ಸ್ಲಿ ಸ್ಟೇಟ್ಸ್, ರೈಟ್? ರೈಸ್ ಆಫ್ ಪ್ರಿನ್ಸ್ಲಿ ಸ್ಟೇಟ್ಸ್, ರೈಟ್? ಸೊ ಹಾಗಿದ್ಮೇಲೆ ಮತ್ಲಬ್ ದೀಸ್ ವರ್ ಆ್ಯಕ್ಚುಲಿ ಅಂಡರ್ ಸಾಮಂತಾಸ್ ಟು ದಿ ನಮ್ಮ ಔರಂಗಜೇಬ್. ಸೊ ಹಾಗಿದ್ಮೇಲೆ ಇಲ್ಲಿ ರೈಸ್ ಆಫ್ ಯುರೋಪಿಯನ್ ಪವರ್ಸಲ್ಲಿ ತುಂಬ ಇದ್ದಾರೆ, ಬಿ ಇಟ್ ಡಚ್ಚಸ್ ಆರ್ ಬಿ ಇಟ್ ಪೋರ್ಚುಗೀಸ್, ಬಿ ಇಟ್ ಬ್ರಿಟಿಷ್, be it Danish, be it French, right? And the same thing here, be it Mysore, right? Or be it Mysore, or be it, you know, Hyderabad, right? Be it Arcot, understanding? The many states which are claimed themselves, and even Vijayanagara, right? The many states they are being, you know, declared themselves has the what? The independent states. ಅರ್ಥ ಆಗ್ತಿದೆ ಅಲ್ವಾ? ಸೊ ನೋಡಿ, ಆಗಿದ್ಮೇಲೆ ದಿಸ್ ರೈಸ್ ಆಫ್ ಬ್ರಿಟಿಷ್ ಗೇವ್ ರೈಸ್ ಟು ಸಮ್ ಆಫ್ ದಿ ಪಾಲಿಸೀಸ್, ರೈಟ್? ಏನು ಮಾಡ್ತಾರೆ ಅಂದರೆ, ಯಾವುದೋ ಒಂದು ಗೌರ್ಮೆಂಟ್ ಎಸ್ಟಾಬ್ಲಿಷ್ ಆದರೆ ಅವರು ತಮ್ಮದೇ ಆಗಿರ್ತಕ್ಕಂಥ ಪಾಲಿಸೀಸನ್ನು ತರ್ತಾರೆ. ಮೇ ಬಿ ಸಮ್ ಪಾಲಿಸೀಸ್ ಆರ್ ಗುಡ್ ಆರ್ ಸಮ್ ಪಾಲಿಸೀಸ್ ಆರ್ ಮೇ ಬಿ ಬ್ಯಾಡ್. ಸೊ ದ ಬ್ಯಾಡ್ ಆಲ್ವೇಸ್ ಲೀಡ್ಸ್ ಟು ಪ್ರೊಟೆಸ್ಟ್, ರೈಟ್? ದ ಸೇಮ್ ಥಿಂಗ್ ಇಲ್ಲಿ ಕೂಡ, ದ ಬ್ರಿಟಿಷ್ ಪಾಲಿಸೀಸ್ಗೆ ಪ್ರೊಟೆಸ್ಟ್ಗಳಾಗ್ತದೆ, ರೈಟ್? ಸೊ ಎಸ್ ಆ್ಯಕ್ಚುಲಿ ಲೀಡ್ಸ್ ಟು ದಿ ಪ್ರೊಟೆಸ್ಟ್, ರೈಟ್? ಹಾಗೆ ಈ ಪ್ರೊಟೆಸ್ಟ್ ಯಾವುದಕ್ಕೆ ಕಾರಣ ಆಗ್ತದಪ್ಪ? ಸೊ ಸ್ವಲ್ಪ ಏನಾಗುತ್ತೆ ಅಂದರೆ, ಇದು ಇಟ್ಸ್ ಲೇಸ್ ಟು ದಿ ರಿವೋಲ್ಟ್ಸ್, ರೈಟ್? ರಿವೋಲ್ಟ್ಸ್ಗೆ ಕಾರಣ ಆಗ್ತದೆ ಅಂತ ಗೊತ್ತಿದೆ ನಮಗೆ, ರೈಟ್? ಅಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ ಎಲ್ಲೋ. ಸೊ ರಿವೋಲ್ಟ್ಸಲ್ಲಿ ಏನು ಬರುತ್ತೆ? ತುಂಬ ಇದ್ದಾವೆ, ಬಿ ಇಟ್ ಫಸ್ಟ್ ಐ ಕ್ಯಾನ್ ಸೇ
ಓಕೆ ಪೈಕಾ ರೆಬಲ್ ಅಂತ ಬರುತ್ತದೆ ಇಂಡಿಯಾದ ಮೊದಲ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಹೇಳಿ ಎಸ್ ದ ಗೌರ್ಮೆಂಟ್ ಆಫ್ ಇಂಡಿಯಾ ಅಕ್ಸೆಪ್ಟ್ ಮಾಡಿದೆ ಯಾವುದು ಪೈಕಾ ರೆಬಲನ್ ಅದಾದ ನಂತರ 1857 ಬರುತ್ತೆ ಅದೇ ರೀತಿಯಾಗಿ ನಾನು ಇಲ್ಲಿ ಹೇಳ್ಬೋದು ಅಂದರೆ ಇನ್ನೊಂದು ಪಾರ್ಟ್ ಏನು ಹೇಳ್ತೀನಿ ಅಂದರೆ ಸೋಷಿಯೋ ರಿಲೀಜಿಯಸ್ ರಿಫಾರ್ಮ್ ಮೂಮೆಂಟ್ಸ್ ಅಂತ ಬರುತ್ತೆ SRRM ಅಂತ ರೈಟ್ ಆ SRRM ಅಲ್ಲಿ ಅಗೇನ್ ವಿ ಹ್ಯಾವ್ ದ ಡಿಫ್ರೆಂಟ್ ಕ್ಲಾಸಿಫಿಕೇಷನ್ಸ್ ಸೊ ಬಿ ಇಟ್ ಹ್ಯಾಸ್ ಐ ಟೋಲ್ಡ್ ರೈಟ್ ಯಾಕೆಂದರೆ ಡೈರೆಕ್ಟಾಗಿ ಹೇಳೋಣ ದ ಬೆಂಗಾಲಲ್ಲಿ ಜಾಸ್ತಿ ಆಗೋದು ಹಾಗೆ ಬೆಂಗಾಲ್ ರಿನೈಸೆನ್ಸ್ ಅಂತ ಹೇಳ್ತೀನಿ ಆ್ಯಂಡ್ ಒನ್ ಮೋರ್ ಥಿಂಗ್ ಈಸ್ ಏನಂತ ಹೇಳ್ಬೋದು ಅದರ್ಸ್ ಅಂದರೆ ಇದರ ಅರ್ಥ ಏನು ಅಂದರೆ ಈಸ್ SRRM ನಾಟ್ ಓನ್ಲಿ ಇನ್ ಹಿಂದೂ ರಿಲೀಜನ್ ಬಟ್ ಆಲ್ಸೋ ಮೆನಿ ರಿಲೀಜನ್ಸಲ್ಲಿ ಆಗಿದೆ ಸೊ ಸಿಖಲ್ಲಿ ಕೂಡ ಆಗಿದೆ ಸಿಖ್ SRRM ಫಾರ್ ಎಕ್ಸಾಂಪಲ್ ಏನೋ ಅಖಾಲಿ ಮೂಮೆಂಟ್ ಇರ್ಬೋದು ಬಬ್ಬರ್ ಅಖಾಲಿ ಇರ್ಬೋದು ರೈಟ್ ಕುಖಾ ಮೂಮೆಂಟ್ ಇರ್ಬೋದು ಯಖಾ ಮೂಮೆಂಟ್ ಇರ್ಬೋದು ರೈಟ್ ಅದೇ ಥರನಾಗಿ ನಮ್ಮ ಮುಸ್ಲಿಮ್ಸ್ ನಮ್ಮ ಏನೋ ಅಲ್ಲಿ ಕೂಡ ಆಗಿದೆ ರೈಟ್ ಕೆಲವೊಂದು ರೈಟ್ ತಿತುಮೀರ್ ಇರ್ಬೋದು ರೈಟ್ ಪಾಗಲ್ಪಂತಿ ಏನೋ ದ ರಿವೋಲ್ಟ್ಸ್ ಅಂತ ನಾವು ಓದ್ತೀವಿ ರೈಟ್ ನಮ್ಮ ಎಸ್ ತುಂಬ ರೈಟ್ ಸರ್ ಸಹೇದ್ ಅಹಮದ್ ಖಾನ್ಜಿ ಅವರ ಒಂದು ಎಫರ್ಟ್ಸನ್ನು ನಾವು ಇಲ್ಲಿ ನೋಡ್ತೀವಿ ಸೊ ಲೈಕ್ ದಿಸ್ ಆಗಿದೆ ಅದೇ ಥರ ಹಿಂದೂವಲ್ಲಿ ಕೂಡ ಆಗಿದೆ ಬಟ್ ಎಸ್ಪೆಷಲಿ ಬೆಂಗಾಲಲ್ಲಿ ಆಗಿದೆ ಮತ್ತು ನಮ್ಮ ಅದರ್ಸ್ ಸೊ ಬೆಂಗಾಲಲ್ಲಿ ಮೂರು ಜನ ತುಂಬ ಇಂಪಾರ್ಟೆಂಟು ರೈಟ್ ಒಬ್ಬರು ನಾವೇನು ಹೇಳ್ತೀವಿ RMR ರಾಜಾರಾಮ್ ಮೋಹನ್ ರಾಯರು ಇನ್ನೊಬ್ಬರು ಐಶ್ವರ್ ಚಂದ್ರ ವಿದ್ಯಾಸಾಗರು ಸೊ ಇನ್ನೊಬ್ಬರು ಯಾರಪ್ಪ ಇಲ್ಲಿ ನಮ್ಮ ಹೆನ್ರಿ ಏನೋ VVN ಡಿರೋಜಿಯೋ ಅಂತ ರೈಟ್ ಮೂರಲ್ಲಿ ಒಬ್ಬರನ್ನ ಅವರು 100% ಕೇಳೇ ಕೇಳ್ತಾರೆ ರೈಟ್ ಹಾಗೆ ಗೊತ್ತಿರಬೇಕು ನಮಗೆ ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ಗೊತ್ತಿರಬೇಕು ಅಥವಾ ICVS ಅಂದರೆ ನಮ್ಮ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಜಿ ಬಗ್ಗೆ ಗೊತ್ತಿರ ಇಲ್ಲಿ ಕ್ವಶನ್ ಡೈರೆಕ್ಟ್ಲಿ ಆಸ್ಕ್ ಗೊತ್ತಿರಲಿಲ್ಲ ಬೆಥನಿ ಸ್ಕೂಲನ್ನು ವಾಸ್ ಸೆಟಪ್ ಬೈ ಯಾರು ಜಾನ್ ಏಲಿಯನ್ ಡ್ರಿಂಕ್ ವಾಟರ್ ಬೆಥನಿ ಅಂತ ಅರ್ಥ ಆಗ್ತಿದೆ ಸೊ ಅದನ್ನು ಅಗೇನ್ ಇನ್ ಕೋಲ್ಕತ್ತಾದಲ್ಲಿ ರೈಟ್ ವಾಸ್ ಸೆಟಪ್ ಆ್ಯಂಡ್ ಇ ವಾಸ್ ಅ ಸೆಕ್ರೆಟರಿ ಟು ಯಾರಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಈಶ್ವರ್ ಚಂದ್ ವಿದ್ಯಾಸಾಗರ್ ICVS ಅಂತ ಹೇಳಿ ಸೊ ವಿ ಕಾಲ್ ದಮ್ ಸೊ ರೈಟ್ ಈಶ್ವರ್ ಚಂದ್ರ ವಿದ್ಯಾಸಾಗರ್ ವಾಸ್ ಅ ಒನ್ ಅದೇ ರೀತಿಯಾಗಿ ಡೆಕ್ಕನ್ ಇಂಡಿಯನ್ ಸೊಸೈಟಿ ಅಂತ ಬರುತ್ತೆ ನಮ್ಮ ಬಾಲಗಂಗಾಧರ್ ತಿಲಕ್ ಜಿ ಮೇ ಬಿ ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ಇಟ್ ಮೇ ಬಿ ಆಸ್ಕೆಬಲ್ ಕ್ವಶನ್ ರೈಟ್ ಸೋ ಮೆನಿ ಥಿಂಗ್ ರೈಟ್ ಬೀಟ್ ಸೇವಾ ಸಮಿತಿ ರೈಟ್ ಸೋಷಿಯಲ್ ಸರ್ವಿಸ್ ಲೀಗ್ ರೈಟ್ ಸರ್ವೆಂಟ್ಸ್ ಆಫ್ ಇಂಡಿಯನ್ ಸೊಸೈಟಿ ಆ್ಯಂಡ್ ಮೆನಿ ಮೋರ್ ಥಿಂಗ್ಸ್ ಮೇ ಬಿ ಯು ಕ್ಯಾನ್ ಎಕ್ಸೆಪ್ಟ್ ಮತ್ಲಬ್ ಎಕ್ಸ್ಪೆಕ್ಟ್ ಫಾರ್ ದಿ ಅಪ್ಕಮಿಂಗ್ ಎಕ್ಸಾಮ್ಸ್ ಡೈರೆಕ್ಟಾಗಿ ನಾಳೆ SI ಎಕ್ಸಾಮಲ್ಲಿ ಅಥವಾ ನಮ್ಮ KAS ಎಕ್ಸಾಮಲ್ಲಿ ಮೇ ಬಿ ಇಟ್ ಮೈಟ್ ಬಿ ಅ ಡೈರೆಕ್ಟ್ ಕ್ವಶನ್ ಡೈರೆಕ್ಟಾಗಿ ಇದನ್ನು ಸೊ ಕೇಳ್ಬೋದು ಸೊ ಹೋಪ್ ಯು ಅಂಡರ್ಸ್ಟುಡ್ ವಾಟ್ ಟು ರೀಡ್ ಫಾರ್ ಎಕ್ಸಾಮ್ ಅರ್ಥ ಆಗ್ತಿದೆಯಲ್ವಾ ಸೊ SRRM ತುಂಬಾ ಲೇಬರ್ ರಿಫಾರ್ಮ್ಸನ್ನು ಕೂಡ ನೀವು ತುಂಬ ಇದೆ ಸೊ ರೈಟ್ ಜಸ್ಟ್ ಯಾಕೆ ಹೇಳಿದಾನೆ ಅಂದರೆ ಬಿಕಾಸ್ SRRM ನಮ್ಮ ಎಕ್ಸಾಮಿನೇಷನ್ ಬೀಟ್ PCಯಿಂದ ಹಿಡ್ಕೊಂಡು ಟು ದ DC ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಏನೋ ಸೆಕ್ಷನ್ಸ್ ಆಫ್ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿ ಯು ಮಸ್ಟ್ ನೋ ದಿ ಟಾಪಿಕ್ಸ್ ಆಫ್ ದ್ಯಾಟ್ ಹೋಪ್ ಯು ಅಂಡರ್ಸ್ಟುಡ್ ಎಸ್ ಇನ್ ದ ಕಂಟೆಕ್ಸ್ಟ್ ಆಫ್ ಕಲೋನಿಯಲ್ ಇಂಡಿಯಾ ರೈಟ್ ದಿಸ್ ಇಸ್ ಅಗೇನ್ ಒನ್ ಆಫ್ ದ ಬ್ಯೂಟಿಫುಲ್ ಕ್ವಶನ್ ದ್ಯಾಟ್ಸ್ UPSC ಹ್ಯಾಸ್ ಬೀಂಗ್ ಆಸ್ಕ್ ನೋಡೋಣ ಹಾಗಿದ್ರೆ ಏನಿದು ಶಾ ನವಾಜ್ ಖಾನ್ ಪ್ರೇಮ್ ಕುಮಾರ್ ಸೆಹಗಲ್ ಆ್ಯಂಡ್ ಗುರ್ಬಖ್ಷ್ ಸಿಂಗ್ ಬಿಲ್ಲಾನಾ ರಿಮೆಂಬರ್ ಹ್ಯಾಸ್ ಸೊ ನಿಮಗೆ ಗೊತ್ತಿರಲಿ ನಾನು ಇಂಡಿಯನ್ ನ್ಯಾಷನಲ್ ಮೂಮೆಂಟಲ್ಲಿ ಕೂಡ ನಿಮ್ಮ ಕ್ಲಾಸಲ್ಲಿ ಹೇಳುವಾಗ ಐ ಹ್ಯಾವ್ ಎಕ್ಸ್ಪ್ಲೈನ್ INMನ್ನು ಇಂಡಿಯನ್ ನ್ಯಾಷನಲ್ ಮೂಮೆಂಟನ್ನು ಎರಡು ರೀತಿಯಲ್ಲಿ ಓದ್ತೀವಿ ಅಂತ ಹೇಳಿದ್ವಿ ರೈಟ್ ಹೋಪ್ ಯು ಗಾಯ್ಸ್ ಅಂಡರ್ಸ್ಟುಡ್ ಏನು ಅಂತ ಅಂದರೆ ಒಂದು ನಮ್ಮ INC ಪ್ಲ್ಯಾಟ್ಫಾರ್ಮ್ ಅಂದರೆ INC ಒಂದು ಏನೋ ಲೀಡರ್ಶಿಪ್ಪಲ್ಲಿ ಆಗ್ತದೆ ರೈಟ್ INC ಪ್ಲ್ಯಾಟ್ಫಾರ್ಮಲ್ಲಿ ರೈಟ್ ಇನ್ನೊಂದು ಏನಂತ ಹೇಳಿದ್ದೀನಿ ನಾನ್ INC ಅಂದರೆ ಇಲ್ಲಿ ಸ್ವಲ್ಪ INCಯ ಸಪೋರ್ಟ್ ಇರಲಿಲ್ಲ ಅಂತ ಸೊ ಇದರಲ್ಲಿ INC ಪ್ಲ್ಯಾಟ್ಫಾರ್ಮನ್ನು ಮತ್ತೆ ನಾವು ಬೇರೆ ಥರ ಓದಿದ್ವಿ ರೈಟ್ ಸೊ ಯಾವುದಪ್ಪ ಎಸ್ ಪ್ರೀ ಗಾಂಧಿಯನ್ ರೈಟ್ ಸೊ ಅಂದರೆ ಗಾಂಧೀಜಿ ಇಂಡಿಯಾಕ್ಕೆ ಬರೋಕ್ಕಿಂತ ಮುಂಚೆ ಏನೇನಾಗಿತ್ತು ರೈಟ್ ಬೀಟ್ ಅ ಸ್ವದೇಶಿ ಮೂಮೆಂಟ್ ಆ್ಯಂಡ್ ಆಲ್ ಆ್ಯಂಡ್ ಹಿಯರ್ ದಿ ಎಸ್ ಡ್ಯೂರಿಂಗ್ ಗಾಂಧಿಯನ್ ಟೈಮ್ ಸೊ ಅದಕ್ಕೆ ಗಾಂಧಿಯನ್ ಎರಾ ಅಂತಲೂ ಕೂಡ ಕರಿತೀವಿ ನಾವಿಲ್ಲಿ ರೈಟ್ ವಿ ಕಾಲ್ ಇಟ್ ಆ್ಯಸ್ ಅ ಗಾಂಧಿಯನ್ ಎರಾ ರೈಟ್ ಸೊ ವಿ ಕಾಲ್ ಗಾಂಧಿಯನ್ ಎರಾ ಸೊ ಇದರಲ್ಲಿ ತುಂಬ ಬರುತ್ತಲ್ವ NT Rowlatt ಸತ್ಯಾಗ್ರಹದಿಂದ ಹಿಡ್ಕೊಂಡು ಅಪ್ ಟು ಕ್ವಿಟ್ ಇಂಡಿಯಾ ಮೂಮೆಂಟ್ವರೆಗೂ ಯು ಕ್ಯಾನ್ ಎಕ್ಸ್ಪ್ಲೈನ್ ಬಟ್ ಹಿಯರ್ ದ ಥಿಂಗ್ ಈಸ್ ಇವನ್ ದ UPSC ಪದೇ ಪದೇ ಏನು ಮಾಡುತ್ತೆ ಅಂದರೆ ಅನ್ಸಂಗ್ ಹೀರೋಸ್ ಅಂತ ಕರಿತೀವಿ ರೈಟ್ ಎಸ್ ನೋಡಿ ಹಾಗಿದ ಮೇಲೆ ಯಾರ್ಯಾರಿಲ್ಲಿ ನಾನು INC ಪ್ಲ್ಯಾಟ್ಫಾರ್ಮಲ್ಲಿ ದ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರೋದೇ ನಮ್ಮ RTM RTM ಅಂದರೆ ಏನಪ್ಪ ರೆವಲ್ಯೂಷನರಿ ಟೆರರಿಸ್ಟ್ ಮೂಮೆಂಟ್ಸ್ ಗೊತ್ತಿರಬೇಕು ಜೀವ್ ಭಗತ್ ಸಿಂಗ್ ಆ್ಯಂಡ್ ಆಲ್ ಯುನೋ ಫಾಲ್ ಅಂಡರ್ ದಿಸ್ ಸೆಕ್ಷನ್ ಆ್ಯಂಡ್ ಒನ್ ಮೋರ್ ಈಸ್ ಎಸ್ ನಮ್ಮ SC ಬೋಸ್ ಸುಭಾಷ್ ಚಂದ್ರ ಬೋಸ್ ಜಿ ಎಸ್ ಐ ಹೋಪ್ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಹೋಮ್ ರೋಲ್ ಮೂಮೆಂಟ್ ರೈಟ್ ಸಮ್ ಟೈಮ್ಸ್ ಹೋಮ್ ರೋಲ್ ಮೂಮೆಂಟ್ ಆಲ್ಸೋ
was actually we put out of the non-IN, मतलब INC platform. So ಈ ಮೂರು ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಈ ಸೆಕ್ಷನಿಂದ ಈ ಸಾರಿಯ ಯು ಪಿ ಎಸ್ ಸಿ ಕ್ವಶನ್ ಕೆ ಮೇ ಬಿ ನೆಕ್ಸ್ಟು ಆರ್ ಟಿ ಎಮ್ ಬರ್ಬೋದಿಲ್ಲ, ಹೆಚ್ ಆರ್ ಎಮ್ ಹೋಮ್ ರೂಲ್ ಮೂಮೆಂಟ್ ಬರ್ಬೋದು. ಸೊ ಏನು ಕೇಳಿದ್ದಾನೆ ಅಂದರೆ, ನಮ್ಮವ್ರು ಏನು ಮಾಡಿದರು, ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಟೋಕಿಯೋದಲ್ಲಿ ಟೋಕಿಯೋ ರೆಸೊಲ್ಯೂಷನ್ ಮುಖಾಂತರ ನಮ್ಮ ಆರ್ಮಿಯನ್ನು ಸೆಟಪ್ ಮಾಡಿದರು. ರೈಟ್, ಯಾವುದಪ್ಪ ಅದು? ಇಂಡಿಯನ್ ನ್ಯಾಷನಲ್ ಆರ್ಮಿ, ನಮಗೆ ಗೊತ್ತೇ ಇದೆ ಕರೆಕ್ಟಾ? ಸೊ ಇಂಡಿಯನ್ ನ್ಯಾಷನಲ್ ಆರ್ಮಿ ವಿತ್ ದ ಲೀಡರ್ಶಿಪ್, ಯಾರಪ್ಪ? ಶಾ ನವಾಜಿ ಇರ್ಬೋದು, ರೈಟ್, ಖಾನ್ ಅವರು, ಪ್ರೇಮ್ ಕುಮಾರ್ ಸೆಹಗಲ್ ಅವರು ಮತ್ತು ಗುರುಭಕ್ಷ್ ಸಿಂಗ್ ಧಿಲ್ಲಾನ, ರೈಟ್, ಇವರ ಮೂರು ಒಂದು ಏನು ಚೇರ್ಮನ್ಶಿಪ್ ಮತ್ತು ಲೀಡರ್ಶಿಪ್ಪಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ INA ಆರ್ಮಿ ಇಂಡಿಯಾ, ರೈಟ್, ಸೊ ಇಂಡಿಯಾ ಅಂತ ತೆಗೆದುಕೊಳ್ಳೋಣ, ರೈಟ್, ಮೇ ಬಿ ಜಪಾನ್ ಆರ್ ಈ ರೀಸನ್, ಸಿಂಗಪ್ ಈ ರೀಸನ್ನು ಏನು ಮಾಡ್ತಾರೆ ಅಂದರೆ, ದೇ ಆ್ಯಕ್ಚುಲಿ, ಸೊ ನಮ್ಮ ನಾರ್ತ್ ಈಸ್ಟರ್ನ್ ಸ್ಟೇಟ್, ಯಾವಲ್ಲಪ್ಪ, ನಾರ್ತ್ ಈಸ್ಟರ್ನ್ ಸ್ಟೇಟ್ ಕಡೆ ದಾಳಿ ಮಾಡ್ತಾರೆ. ಬಿಕಾಸ್ ಇಲ್ಲಿ, ಬಿಕಾಸ್ ಯಾರಿದ್ದಾರೆ ಇಲ್ಲಿ, ಇಂಡಿಯನ್ಸ್, ಮತ್ಲಬ್ ಇಂಡಿಯನ್ಸ್ ಮೀನ್ಸ್ ಆಫ್ ಯರ್ ದ ಬ್ರಿಟಿಷ್, ಇಂಡಿಯಾದಲ್ಲಿ ಯಾರಿದ್ದಾರೆ ಈಗ, ದ ಬ್ರಿಟಿಷ್ ಆಗ್ತಿದ್ದಾರೆ, ಹಾಗಾಗಿ ಇಂಡಿಯಾದ ಮೇಲೆ ಇವರು ದಾಳಿ ಮಾಡ್ತಾರೆ. ಸೊ ಆ ದಾಳಿಯನ್ನು ನಾವು ಹಿಸ್ಟಾರಿಕಲಿ ನಾವು ಏನಂತ ಕರಿತೀವಪ್ಪ, ಅದಕ್ಕೆ ಇಂಫಾಲ್ ಕ್ಯಾಂಪೇನ್ ಅಂತ ಕರಿತೀವಿ. ಹಾಗಿದ್ರೆ ನಾಳೆ ಎಕ್ಸಾಮಲ್ಲಿ ಇಂಫಾಲ್ ಕ್ಯಾಂಪೇನ್ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತಲೂ ಕೇಳ್ಬೋದು ಅವರು. ಸೊ ಹಾಗೆ ಇಂಫಾಲ್ ಕ್ಯಾಂಪೇನ್ ಏನಾಗ್ತದೆ, ಫೇಲ್ಯೂರ್ ಆಗ್ತದೆ. ಸೊ ಅದೇ ಯಾರಪ್ಪ ಅವರೇ, ನಮ್ಮ ಶಾ ನವಾಜಿ ಇರ್ಬೋದು, ಆಮೇಲೆ ನಮ್ಮ ಪ್ರೇಮ್ ಕುಮಾರ್ಜಿ ಇರ್ಬೋದು, ಗುರುಭಕ್ಷ ಅವರು, ಇವರ ಅಧ್ಯಕ್ಷತೆಯಲ್ಲಿ ಆಗ್ತದೆ. ಬಟ್ ಇಟ್ ಇಸ್ ಆ್ಯಕ್ಚುಲಿ ದೇ ವರ್ ಅರೆಸ್ಟೆಡ್ ಬೈ ದ ಬ್ರಿಟಿಷ್ ಆ್ಯಂಡ್ ದೇ ಬೀಯಿಂಗ್ ಟ್ರಯಲ್ಡ್ ಇನ್ ಡೆಲ್ಲಿ. ಸೊ ಇದನ್ನು ಪಾಪ್ಯುಲರ್ಲಿ ವಿ ಕಾಲ್ ಹ್ಯಾಸ್ ಅ ಡೆಲ್ಲಿ ಟ್ರಯಲ್ಸ್. ಆ್ಯಂಡ್ ಸಮ್ ಆಫ್ ದಿ ಅವರ್ ಇಂಡಿಯನ್ಸ್ ಲೈಕ್ ತೇಜ್ ಬಹದ್ದೂರ್ ಸಪ್ರೂಜಿ, ಬದ್ರುದ್ದೀನ್ ಥಯಾಬ್ಜಿ ಆ್ಯಂಡ್ ಖರ್ಜುಜಿ, ರೈಟ್, ದೇ ವರ್ ಆ್ಯಕ್ಚುಲಿ ಈವನ್ ಸಪೋರ್ಟೆಡ್ ಆ್ಯಂಡ್ ದೇ ವರ್ ಪ್ಲೀಡೆಡ್ ಫಾರ್ ದೆಮ್. ಸೊ ಇವ್ರಿಗೋಸ್ಕರ ಅವರು ಅಲ್ಲಿ ಕೋರ್ಟಲ್ಲಿ ಹೋರಾಟ ಮಾಡ್ತಾರೆ. ಸೊ ಇದು ಕ್ವಶನ್ ತುಂಬ ಇಂಪಾರ್ಟೆಂಟ್. ನಾಳೆ ಮೇ ಬಿ ಅವ್ರು ಯಾರಿಗೆ ಸಂಬಂಧಪಟ್ಟವರು ಅಂತ ಕೇಳಿದ್ದಾರೆ. ಮೇ ಬಿ ನಾಳೆ ಆಗಿದ್ಮೇಲೆ ಏನು ಕೇಳ್ಬೋದು, ಇವ್ರ ಹೆಸರುಗಳನ್ನು ಕೂಡ ಅವನು ಉಲ್ಟ ಮಾಡಿ ಕೇಳ್ಬೋದು. ಏನಂತ ಕೇಳ್ಬೋದು ಅಂತಂದ್ರೆ, ಇಂಫಾಲ್ ಕ್ಯಾಂಪೇನ್ ಅಥವಾ ಡೆಲ್ಲಿ ಟ್ರೈಲಲ್ಲಿ ಯಾರಿದ್ರು ಅಂತಲೂ ಕೇಳ್ಬೋದು. ಸೊ ಹೋಪ್ ಯು ಅಂಡರ್ಸ್ಟ್ಯಾಂಡ್ ದಿ ಆನ್ಸರ್, ರೈಟ್. ಆಗಿದ್ಮೇಲೆ ಇಲ್ಲಿ ಯಾವುದಕ್ಕೆ ಸಂಬಂಧಪಟ್ಟವರಪ್ಪ ಅಂದರೆ, ದೇ ಆರ್ ಆ್ಯಕ್ಚುಲಿ ದ ಆಫೀಸರ್ಸ್ ಆಫ್ ದಿ ಇಂಡಿಯನ್ ನ್ಯಾಷನಲ್ ಆರ್ಮಿ. ಹೋಪ್ ಯು ಅಂಡರ್ಸ್ಟುಡ್. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಏನಿದೆ, ವಿತ್ ರೆಫರೆನ್ಸ್ ಟು ಇಂಡಿಯನ್ ಹಿಸ್ಟ್ರಿ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಈಸ್ ಆರ್ ಕರೆಕ್ಟ್. ಸರ್ ನಾನು ಹೇಳಿದೆ, ಸೊ ರೈಟ್, ಬಿಕಾಸ್ ಹಿಸ್ಟ್ರಿ ಯು ಶುಡ್ ನೋ ದಿ ಓವರ್ ವ್ಯೂ. ದ ಕ್ಲಾರಿಟಿ ಆಫ್ ದ ಹಿಸ್ಟ್ರಿ ಈಸ್ ಡಿಮ್ಯಾಂಡೆಡ್ ಅಗೇನ್ ಫ್ರಮ್ ದ ಯು ಪಿ ಎಸ್ ಸಿ. ನಾಟ್ ಓನ್ಲಿ ಯು ಪಿ ಎಸ್ ಸಿ, ಯಾವುದೇ ಎಕ್ಸಾಮ್ ನಾವು ಪ್ರಿಪೇರ್ ಆಗ್ತಿದ್ದೀವಿ ಅಂದರೆ, ಸೊ ಓನ್ಲಿ ನಾಟ್ ಮಗಪಿಂಗ್ ದ ಥಿಂಗ್ ಈಸ್ ದಟ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್, ರೈಟ್, ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ದಿಸ್ ಇಸ್ ಅಗೇನ್ ದ ಬೆಸ್ಟ್ ಎಕ್ಸಾಂಪಲ್, ರೈಟ್. ಸಿಂಪಲ್ ಏನಿದು ನೋಡಿ, ಆಗಿದರೆ ದ ನಿಜಾಮತ್ ಆಫ್ ಆರ್ಕುಟ್ ಇಮರ್ಜ್ಡ್ ಔಟ್ ಆಫ್ ಹೈದರಾಬಾದ್. ಸೊ ಡೆಫಿನೆಟ್ಲಿ ರೈಟ್, ರೈಟ್, ಬಿಕಾಸ್ ಆಫ್ ದಿ ಆರ್ಕುಟಿಂದ ಇವನೇನಾಗ್ತಾನೆ, ಸೊ ಇಮರ್ಜ್ ಆಗ್ತಾನೆ. ಸೊ ಮೈಸೂರು ಕಿಂಗ್ಡಮ್ ಇಮರ್ಜ್ಡ್ ಔಟ್ ಆಫ್, ಡೆಫಿನೆಟ್ಲಿ ನಾನು ಹೇಳಿದ್ದೆ, ಬಿಕಾಸ್ ಆಫ್ಟರ್ ದಿ ಬ್ಯಾಟಲ್ ಆಫ್ ವಾಟ್, ತಾಳಿಕೋಟೆ ಅಥವಾ ರಕ್ಕಸತಂಗಡಿ ಬ್ಯಾಟಲ್ ಆದ ನಂತರನೇ ದ ವಿಜಯನಗರ ಎಂಪೈರ್ ವಾಸ್ ಡಿಮಿನಿಶ್ಡ್. ಸೊ ಅದಾದ ನಂತರ ನಾನು ಹೇಳಿದ್ದೆ, ಕೆಳದಿಯ ನಾಯಕಾಸ್ ಇರ್ಬೋದು, ನಮ್ಮ ಮೈಸೂರು ಒಡೆಯರ್ಸ್ ಇರ್ಬೋದು, ರೈಟ್, ನಮ್ಮ ಯಲಹಂಕದ ನಾಡೋಪ್ರಭುಸ್ ಇರ್ಬೋದು, ರೈಟ್, ನಮ್ಮ ಚಿತ್ರದುರ್ಗದ ನಾಯಕ್ಸ್ ಇರ್ಬೋದು. ಸೊ ಇವರೆಲ್ಲರೂ ಕೂಡ ಎಮರ್ಜ್ ಆಗಿದ್ರು ಅಂತ ಹೇಳಿದ್ದೆ. ಯಾ, ಡೆಫಿನೆಟ್ಲಿ ದಿಸ್ ಈಸ್ ಅ ಎಸ್, ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಸ್ಟೇಟ್ಮೆಂಟ್ ಎಸ್ ಟೂ ಈಸ್ ಆಲ್ಸೋ ರೈಟ್. ರೋಹಿಲ್ಖಂಡ್ ದ ಕಿಂಗ್ಡಮ್ ಸೊ ವಾಸ್ ಫಾರ್ಮ್ಡ್ ಔಟ್ ಆಫ್ ಟೆರಿಟರೀಸ್ ಅಕ್ಯುಪೈಡ್, ನಾಟ್ ದ ಟೆರಿಟರೀಸ್ ಅಕ್ಯುಪೈಡ್ ಬೈ ದ ಅಹಮದ್ ಶಾ ಆಸ್ ಐ ಟೋಲ್ಡ್, ಬಿಕಾಸ್ ಆಲ್ರೆಡಿ ಐ ಎಕ್ಸ್ಪ್ಲೇನ್ ದ ಪ್ರೀವಿಯಸ್ ಒನ್, ದಿಸ್ ಇಸ್ ದ ಡೆತ್ ಆಫ್ ಔರಂಗಜೇಬ್, ಬಿಕಾಸ್ ದೇ ವರ್ ಆಲ್ ಕ್ಲೇಮ್ ದ ಇಂಡಿಪೆಂಡೆನ್ಸಿ. ಸೊ ಹಾಗಾಗಿ ದ ಸ್ಟೇಟ್ಮೆಂಟ್ ಫಾಲ್ಸ್, ಅದ ತ್ರೀ ಫಾಲ್ಸ್, ರೈಟ್. ಹಾಗಾಗಿ ತ್ರೀ ಹಿಯರ್ ಇಸ್ ದೇರ್ ಆ್ಯಂಡ್ ಹಿಯರ್ ಇಸ್ ದೇರ್, ಒನ್ ಆಲ್ರೆಡಿ ಇಸ್ ದೇರ್. ಸೊ ದೇರ್ ಫಾರ್ ಅವರ್ ಆನ್ಸರ್ ವುಡ್ ಬಿ ಹಿಯರ್ ಎ, ದಟ್ ಈವನ್ ಯು ಕ್ಯಾನ್ ಗೋ ವಿತ್ ದ ಎಲಿಮಿನೇಷನ್. ಐ ಹೋಪ್ ಯು ಅಂಡರ್ಸ್ಟುಡ್. ಓಕೆ, ದ ನೆಕ್ಸ್ಟ್ ಕ್ವಶನ್, ಎಸ್, ಸೊ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಓಕೆ ಇಸ್ ಕರೆಂಟ್ ಆ್ಯಂಡ್ ಐ ಹೋಪ್ ಎಸ್ ದ ನಿತಿನ್ ಸಂಗಾನಿಯಾಸ್ ಮತ್ಲಬ್ ಅಲ್ಲಿಂದ ಡೈರೆಕ್ಟಾಗಿ ಕ್ವಶನನ್ನು ಪಿಕ್ ಮಾಡಿದ್ದಾರೆ. ಸೊ ನೋ ನೀಡ್ ಟು ದಿಸ್. ಓಕೆ, ಸೊ ಡೈರೆಕ್ಟ್ ಕ್ವಶನ್ ಇಸ್ ಫ್ರಮ್ ದಿ ನಿತಿನ್ ಸಿಂಗಾನಿಯಾ. ಸೊ ಎಸ್, ಯು ಕ್ಯಾನ್ ಗೋ ವಿತ್ ಇಸ್ ಅ ವಘೋರಾ ರಿವರ್, ರೈಟ್, ದ ಅಜಂತಾ ಕೇವ್ಸ್, ರೈಟ್. ಸ್ಪೆಷಲಿ ದ ಅಜಂತಾ ಕೇವ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮ್ ಆ್ಯಂಡ್ ಆಲ್ರೆಡಿ ಯು ಪಿ ಎಸ್ ಸಿ ಇಸ್ ಬೀಯಿಂಗ್ ಆಸ್ಕಿಂಗ್ ಸೋ ಮೆನಿ ಕ್ವಶನ್ಸ್ ಸಿನ್ಸ್ 2016, ರೈಟ್. ಅಜಂತಾ ಕೇವ್ಸ್ ಬಗ್ಗೆ ಗೊತ್ತಿರಲಿ, ರೈಟ್, ಇಸ್ ರಿಲೇಟೆಡ್ ಟು ಯಾವ ರಿಲಿಜನ್ಗೆ ಸಂಬಂಧಪಟ್ಟಿದೆ, ಸ್ಪೆಷಾಲಿಟಿ ಏನಿದೆ, ರೈಟ್. ಸೊ ಇವೆಲ್ಲವನ್ನು ಕೂಡ ನಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ದ ಆಪ್ಷನ್ ಇಸ್ ಸ್ಟ್ರೈಟ್ ಫಾರ್ವರ್ಡ್ ಫ್ಯಾಕ್ಚುಯಲ್ ಇರೋದ್ರಿಂದ, ಸೊ ವಿಲ್ ಗೋ ವಿತ್ ದ ನೆಕ್ಸ್ಟ್ ಕ್ವಶನ್. ಸೊ ನೆಕ್ಸ್ಟ್ ಈಸ್,
Yes? Consider the following statements. Yes, this is again, I used to say, because why it that this question was being asked. 2019, the year actually, the UN declared has, that's an endangered language, the decade of endangered languages. That's for this question, and even we are expected the same question. Yes, they've been asked. The first is, statement ಅನ್ನು ನೋಡೋಣ. 21st February ಈಸ್ ಡಿಕ್ಲೇರ್ಡ್ ಟು ಬಿ ದ ಇಂಟರ್ನ್ಯಾಷನಲ್ ಮದರ್ ಲ್ಯಾಂಗ್ವೇಜ್ ಡೇ. ಸೊ ಡೆಫಿನೆಟ್ಲಿ ರೈಟ್. ಎಸ್, ಇದು ಕರೆಕ್ಟ್, ರೈಟ್. ಬಟ್ ದ ಥಿಂಗ್ ಈಸ್, ದ ಯು ಪಿ ಎಸ್ ಸಿ ಅಗೇನ್ ವಿಲ್ ಟ್ರ್ಯಾಪ್ ಯು, ರೈಟ್. ಸೊ ಯು ಹ್ಯಾವ್ ಟು ರೀಡ್ ಸ್ಟೇಟ್ಮೆಂಟ್ ಫುಲ್ಲಿ, ರೈಟ್. ಹಾಗೆ ನೋಡಿ ಕಂಟಿನ್ಯೂ ಮಾಡಿ, ಕರೆಕ್ಟ್ ಆಗಿದೆ ಇಲ್ಲಿವರೆಗೂ. ಬೈ, ರೈಟ್, ಬೈ ಯುನೆಸೆಫ್. ನೋ, ಗೊತ್ತಿರಲಿ ನಿಮಗೆ, ಇಟ್ ಈಸ್ ನಾಟ್ ಬೈ ಯುನೆಸೆಫ್, ಇಟ್ ಈಸ್ ಬೈ ಯುನೆಸ್ಕೋ, ಬಿಕಾಸ್ ಇಟ್ ಹ್ಯಾಸ್ ದ ಎಂಡೇಂಜರ್ಡ್ ಅಲಯನ್ಸ್, ಎಂಡೇಂಜರ್ಡ್ ಅಲಯನ್ಸ್ ಇದೆ. ಆ್ಯಂಡ್ ಆಲ್ಸೋ ಇಟ್ ಹ್ಯಾಸ್ ಡಿಕ್ಲೇರ್ ದ ಯುಲೋ ಪ್ರೊಕ್ಲಮೇಷನ್, ಯುಲೋ ಪ್ರೊಕ್ಲಮೇಷನ್. ದೀಸ್ ಆರ್ ಟೂ ರಿಲೇಟೆಡ್ ಟು ಎಂಡೇಂಜರ್ಡ್ ಲ್ಯಾಂಗ್ವೇಜಸ್ ಆಫ್ ಯುನೆಸ್ಕೋ. ಅರ್ಥ ಆಗ್ತಿದೆಯಲ್ವಾ? ಸೊ ಹಾಗಾಗಿ ಗೊತ್ತಿರಲಿ. ಸೊ ಬಿಕಾಸ್ ಆಫ್ ದಿಸ್ ದ ಸ್ಟೇಟ್ಮೆಂಟ್ ಎಸ್ ಬಿಕಮ್ಸ್ ರಾಂಗ್. ದ ಡಿಮ್ಯಾಂಡ್ ದಟ್ ಬಾಂಗ್ಲ ಹ್ಯಾಸ್ ಟು ಬಿ ಒನ್ ಆಫ್ ದಿ ನ್ಯಾಷನಲ್ ಲ್ಯಾಂಗ್ವೇಜ್ ವಾಸ್ ರೇಸ್ಡ್ ಇನ್ ದಿ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿ ಆಫ್ ಪಾಕಿಸ್ತಾನ್. ಡೆಫಿನೆಟ್ಲಿ ಗೊತ್ತಿದೆ, ಬಿಕಾಸ್ ದ ಈಸ್ಟ್ ಪಾಕಿಸ್ತಾನ್ ಮೀನ್ಸ್ ದೆನ್ ದ ಬಾಂಗ್ಲಾ, ಸಾರಿ, ಓಕೆ, ದಟ್ಸ್ ಅ ಬಾಂಗ್ಲಾ ಮೀನ್ಸ್ ದೆನ್ ಇಸ್ ದ ಈಸ್ಟ್ ಪಾಕಿಸ್ತಾನ್. ಸೊ ಡೆಫಿನೆಟ್ಲಿ ದೇರ್ ವಾಸ್ ಅ ಡಿಮ್ಯಾಂಡ್, ರೈಟ್. ಸೊ ದ ಕಾಮನ್ ಸೆನ್ಸ್ ಬೇಸ್ಡ್ ಯು ವುಡ್ ಹ್ಯಾವ್ ಡನ್ ವಿತ್ ದಿಸ್, ಓಕೆ. ಸೊ ಮೇ ಬಿ ದ ಆಪ್ಷನ್ ಓಕೆ ಟೂ ಈಸ್ ಕರೆಕ್ಟ್. ಸೊ ಹಾಗಾಗಿ ದ ಆನ್ಸರ್ ವುಡ್ ಬಿ ಬಿ. ಫೈನ್. ದ ನೆಕ್ಸ್ಟ್ ಒನ್, ಓಕೆ, ಚೌಸತ್ ಯೋಗಿನಿ ಟೆಂಪಲ್. ದಿಸ್ ಇಸ್ ಅಗೇನ್ ವಾಟ್ ಐ ಸೇಸ್ ಔಟ್ ಆಫ್ ಬಾಕ್ಸ್ ಕ್ವಶನ್, ರೈಟ್. ನೌ ಇಟ್ ಸೀಮ್ಸ್ ಈಸಿ, ಬಟ್ ವೆನ್ ಯು ಆರ್ ಇನ್ ದ ಎಕ್ಸಾಮಿನೇಷನ್ ಹಾಲ್, ಯು ಫೆಲ್ ಸಮಥಿಂಗ್ ವೇರ್ಡ್ ಎಕ್ಸ್ಪೀರಿಯನ್ಸ್ ಯು ಹ್ಯಾವ್ ಮೇ ಎಕ್ಸ್ಪೀರಿಯನ್ಸ್ಡ್. ಸೊ ದಟ್ಸ್ ವೈ ಆಮ್ ಟೆಲ್ಲಿಂಗ್ ದಿಸ್ ಇಸ್ ಒನ್ ಆಫ್ ದಿ ಔಟ್ ಆಫ್ ಬಾಕ್ಸ್ ಕ್ವಶನ್ ವಾಟ್ ಯು ಪಿ ಎಸ್ ಸಿ ವಾಸ್ ಬೀಂಗ್ ಆಸ್ಡ್. ಓಕೆ, ಸಮ್ ಕ್ವಶನ್ಸ್ ಆರ್ ಅಬೌಟ್ ಟು ಲಿವ್, ಡೋಂಟ್ ವರಿ ಅಬೌಟ್ ಸಚ್ ಕ್ವಶನ್ಸ್. ಆಯ್ತಾ, ಇಂಥ ಕ್ವಶನ್ ಬೇಕಂತಲೇ ಕೇಳ್ತಾ ಇರ್ತಾರೆ ಟು ಟ್ರ್ಯಾಪ್ ಯು. ಸೊ ಆದರೂ ನೋಡೋಣ. ಹಾಗಿದ್ರೆ ಚೌಸತ್, ನಾನು ಹೇಳಿದೆ ಬಿಕಾಸ್ ದ ಟೆಂಪಲ್ ಆರ್ಕಿಟೆಕ್ಚರ್ ಇಸ್ ಅ ವೆರಿ ಇಂಪಾರ್ಟೆಂಟ್, ರೈಟ್. ಸೊ ಹಾಗಾಗಿ ನೋಡಿದರೆ ಇಲ್ಲಿ ಚೌಸತ್ ಯೋಗಿನಿ ಟೆಂಪಲ್ ಸಿಚುವೇಟೆಡ್ ನಿಯರ್ ಮೊರೆನಾ, ಎಸ್, ಎಮ್ ಪಿ ಎಲ್ ಇದೆ. ಎಸ್, ಕರೆಕ್ಟ್ ಆಗಿದೆ. ಓಕೆ, ನೋಡೋಣ. ಆಗಿದ್ರೆ ದ ಇಟ್ ಈಸ್ ಅ ಸರ್ಕ್ಯುಲರ್ ಟೆಂಪಲ್ ಬಿಲ್ಟ್ ಡ್ಯೂರಿಂಗ್ ದ ರೈನ್ ಆಫ್ ಕಚಪಗಟ ಡೈನಾಸ್ಟಿ. ಸೊ ಡೆಫಿನೆಟ್ಲಿ ಕರೆಕ್ಟ್, ರೈಟ್. ಇಸ್ ರಿಲೇಟೆಡ್ ಟು ದಿ ಕಚಪ ಆ್ಯಂಡ್ ಇಟ್ ಈಸ್ ದ ಓನ್ಲಿ ಸರ್ಕ್ಯುಲರ್. ದೇಖೋ, ವೆನ್ ಎವರ್ ದ ಯು ಪಿ ಎಸ್ ಸಿ ಯೂಸ್ ದಿಸ್ ಟರ್ಮ್, ಮೋಸ್ಟ್ ಆಫ್ ಟೈಮ್, ನಾಟ್ ಆಲ್ ಟೈಮ್ ಬಟ್ ಮೋಸ್ಟ್ ಆಫ್ ದ ಟೈಮ್, ದ ಓನ್ಲಿ ಲೀಸ್ ಟು ದಿ ಓಕೆ ವಾಟ್ ರಾಂಗ್, ಓಕೆ, ಇಟ್ಸ್ ಲೀಸ್ ಟು ದಿ ಫಾಲ್ಸ್. ದೇರ್ ಫೋರ್ ದ ಇಫ್ ಯು ರಿಮೂವ್ ದಿಟ್ ಟು, ರೈಟ್, ಎಸ್ ಟು, ಆ್ಯಂಡ್ ಹಿಯರ್ ಇಸ್ ಟು ಇಸ್ ದೇರ್, ಎಸ್ ಟು ಹಿಯರ್ ಇಸ್ ಆಲ್ಸೋ ದೇರ್, ಆ್ಯಂಡ್ ಹಿಯರ್ ಇಸ್ ಆಲ್ಸೋ ದೇರ್. ಸೊ ಆಟೋಮೆಟಿಕ್ಲಿ ಯು ವಿಲ್ ಕಮ್ ಟು ದಿ ವಾಟ್. ಸೊ ಒನ್ ಆ್ಯಂಡ್, ರೈಟ್, ಒನ್ ಆ್ಯಂಡ್ ಫೋರ್. ಐ ಹೋಪ್ ಯು ಅಂಡರ್ಸ್ಟುಡ್ ದಸ್ ಥ್ರೂ ದಿ ಎಲಿಮಿನೇಷನ್ ವುಡ್ ಹ್ಯಾವ್ ಡನ್ ದಿಸ್. ತುಂಬ ಈಸಿ ಇದೆ, ರೈಟ್. ಸೊ ಬಿಕಾಸ್ ಇಟ್ಸ್ ಅಗೇನ್ ರಿಲೇಟೆಡ್ ಟು ದಿ ಎಸ್ ಯೋಗಿನೀಸ್ ಆ್ಯಂಡ್ ಆಲ್ಸೋ ಶಿವ, ದಟ್ ಮೀನ್ಸ್ ಈ ಹ್ಯಾಸ್ ಗಿವನ್ ಹಿಯರ್ ವೈಷ್ಣವ. ಸೊ ಮೇ ಬಿ ದ ತ್ರೀ, ಬಟ್ ಆಲ್ರೆಡಿ ಯು ಹ್ಯಾವ್ ಕಮ್ ಟು ಅನ್ ಎಂಡ್. ಓಕೆ, ರಿಸಲ್ಟ್ ದಟ್ ಅವರ್ ಆನ್ಸರ್ ಶುಡ್ ಬಿ ವಾಟ್ ಯು ಸಿ. ದ ನೆಕ್ಸ್ಟ್ ಕ್ವಶನ್, ಓಕೆ, ವಿಚ್ ಆಫ್ ದ ಫಾಲೋವಿಂಗ್ ಏನಿಷಿಯಂಟ್ ಟೌನ್ಸ್ ಇಸ್ ಅ ವೆಲ್ ನೋನ್ ಫಾರ್ ಇಟ್ಸ್ ಎಲಾಬೊರೇಟ್ ಸಿಸ್ಟಮ್ ಆಫ್ ವಾಟರ್ ಹಾರ್ವೆಸ್ಟಿಂಗ್ ಆ್ಯಂಡ್ ಮ್ಯಾನೇಜ್ಮೆಂಟ್ by building a series of dams and channelizing water into the connected reservoirs. This is again no need to, okay, that is a direct from the Nitin Singhania textbook or your NCERTs, so no need to worry. So maybe upcoming SIG, maybe they ask in different way. Okay, hope you understood. So next, enide andre, yes, this is again one of the question what I felt a bit difficult. Because I will tell why. In the first quarter means the quarter in the sense 25 years, right? Once means 17 means 16th, right? 25. So in this beach, ಅಂದರೆ ಈ ಟೈಮಲ್ಲಿ ಯಾವ ಫ್ಯಾಕ್ಟ್ರಿಯನ್ನು ಈಸ್ಟ್ ಇಂಡಿಯಾ ಕಂಪನಿ ಸೆಟಪ್ ಮಾಡಿದೆ ಅಂತ ನೋಡಿ ನೋಡಿದ್ರೆ ಇಲ್ಲಿ. ಸೊ ಬ್ರೋಚ್ ಯಾ ಡೆಫಿನೆಟ್ಲಿ ಎಸ್ ಎಲ್ಲಿದೆ, ಇದು ಗುಜರಾತಲ್ಲಿದೆ. ಸೊ ಗೊತ್ತಿರಬೇಕು, ಇನ್ 1623 AD ಏನಾಗ್ತದೆ, ನಮ್ಮ ಈಸ್ಟ್ ಇಂಡಿಯಾ ಕಂಪನಿ ಬ್ರೋಚಲ್ಲಿ ಆರ್ ಬ್ರೋಚ್ ಅಂತಲೂ ಕರಿತೀವಿ. ಸೊ ಅಲ್ಲಿ ಏನಾಗ್ತದೆ, ನಾ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸೆಟಪ್ ಮಾಡುತ್ತೆ, ಬಿ ಇಟ್ ಇನ್ ಆಗ್ರಾ, ಅಹಮದಾಬಾದ್, ಅದರ್ ರೀಸನ್ಸ್ ಟು. ನೆಕ್ಸ್ಟು ಏನಂತ ಅಂದರೆ,
Chico Kule, Atava, what we say that today's, you know, the Raja Mandri. And but it was actually, I think in approximately in 1767 time early, it was, you know, by Diwani Rais Mukhantarabagi, Yaru Nama Shah Alam II. Yaru Shah Alam, right, 2 hours in the Togoltare. And Tiruchinapalli after the Carnatic battles means maybe during that, you know, 51 or 52 time only, in Madhurandra, Idu. So, Ili Kele Deenandra, the quarter of the 17th century means 16 this, the, you know, brooch or brooch is a 1623. So, therefore, my option would be here, 1. So, Agime Gotirbek East India Company, right, the UPSC is being asking repeatedly the questions based on the, okay, East India Company. And again, the from decline, next is they asked about the Gupta and a post-Gupta period. Because as we know, the post-Gupta period was dominated by land grant system. So, which were led to the feudal, you know, lands, thus Vardhanas, and Vardhanas decline led to the power, you know, Paramaras and all, right? So, no, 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 the Hagamala Enile question is from the decline of Guptas until the rise of Harshavardhana in the early 17th century, which of the following kingdoms were holding power in northern India? So Hagamala Enilta either Andre Gupta Auru decline Agi Harshavardhana rise Agavargu. So Yava following kingdoms North India Dali Itu Anta. So note the Hagar one by one. Definitely the first thing is yes, Gupta of the Magad, matlab the later Gupta to. Right, irutte. The Paramaras nan helide there after the what? After the Maharsha, right? The feudal system, you know, started more and more because of, you know, increase the land grant system over there. So the two cannot be, so remove two, right? Either be hai, right? Either be hai, right? So that means directly you can eliminate one and C. But many one already has told correct. So here is one. So B included the one. So, directly I can go with, okay, my option is B. I hope you understood. The next question is, according to the Portuguese writer Nunes, the women in Vijayanagara Empire were expert in which of the following areas? We used to tell, and UPSC is again repeated, repeatedly asking questions based on, which were foreign travelers and their accounts, right? So avagilli the Portuguese, sorry, yaru namma Vijayanagara time alli bandiruttakka oba Nunes antakanta oba, so traveler en helidane. So agidmele namma Vijayanagara kaladalli hennu makkalu yavudralli expertise idru anta kelidare. So again, this is somewhat tricky question, and idike answer ide exact anta helak barodilla. Maybe someone, because all books, you know, do not contain the, you know, all informations, as we know. So maybe such questions bandaga. So definitely you can go with directly. No need to think. Okay, 1, 2, 3, and 4. Because why I'm telling? Because maybe some textbook involves soothsaying irbhodu anta. Maybe some book says astrology irbhodu anta. So haga maybe if you go in depth, PhD based hodre, maybe idhe irutte. So based on that, okay, Nunes avaru en helidara agidre Vijayanagara time dalli wrestling itu, okay, accounting itu, astrology itu, matu sooth saying kuda itu anta heli navu helabodu. So again, ಗೊತ್ತಿರಲಿ ಆಗಿದ್ಮೇಲೆ ವಿಜಯನಗರ ಕಾಲದಲ್ಲಿ ಯಾರ್ಯಾರು ದ ಫಾರಿನ್ ಟ್ರಾವೆಲರ್ಸ್ ಬಂದಿದ್ರು, ಆಮೇಲೆ ಯಾರ ಕಾಲದಲ್ಲಿ ಬಂದಿದ್ರು, ಅವ್ರು ಏನೇನು ಹೇಳಿದ್ದಾರೆ ನಿಮ್ಮ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಅದು ಇಂಪಾರ್ಟೆಂಟ್ ಆಗ್ತದೆ. ಬೀಟ್ ಎಸ್ ಐ ಆ ಬೀಟ್ ಪಿ ಸಿ ಆ್ಯಂಡ್ ಇವನ್ ನಮ್ಮ ಅಪ್ಕಮಿಂಗ್ ಕೆ ಎಸ್. ಓಕೆ, ಹೋಪ್ ಯು ಅಂಡರ್ಸ್ಟುಡ್. ಓಕೆ, ದಿಸ್ ಇಸ್ ಅಗೈನ್ ಯು ನೋ ದಿಸ್ ಇಸ್ ಅಗೈನ್ ಯು ಹ್ಯಾವ್ ಟು ಲಿವ್ ಬಿಕಾಸ್ ಇಸ್ ಅಗೈನ್ ಬೈ ದಟ್ ವಾಸ್ ಬೀಯಿಂಗ್ ಆ್ಯಕ್ಚುಲಿ ಇನ್ ದ ನ್ಯೂಸ್ ಇನ್ 2021 ಫೆಬ್ರವರಿ ಮಂತ್ಸ್. ಓಕೆ, ಇಟ್ ವಾಸ್ ಗಿವನ್ ಎನ್ ಆರ್ಟಿಕಲ್ ಇನ್ ಹಿಂದೂ. So based on that, this question was asked, and so with the reference to the Madanapalli of Andhra Pradesh, which one of the following statement is correct? So as we already know that, right? So direct answer is that, you know, Rabindranath Tagore. So, you know, so this man translated the national anthem from the Bengali to English here. So ilinda, so Bengali in the English gevaru translate madidare anta heli. So this is again direct from the Hindu. So again, no need further explanation.
And again, the one more question again from the culture, and again I'm telling you, just focus more on art and culture, because many questions may be in coming exams they may ask you. So yen hagidre nodi, consider the following phase, matlab historical place and their why they're famous for. So Burjahom, as we know them, is in Kashmir, right? Burjahom is a famous again for what? Under caves, right? Under constructed caves and but also it's for the good rice cultivation then. So but here is given the rock cut shrines. Okay, we can't find the rock cut shrines here. So Hagidmile, the option one we can't be right, right? That means A cannot be, and also the B cannot be. And remaining three and two and three. So Chandra Ketugar, yeah, definitely it is in West Bengal. Yeah, the terracotta art, yeah, definitely correct. It's belongs to the terracotta art. And Ganeshwar of Rajasthan, okay, copper artifacts. This is also be correct. So Hagagi, so directly you can go with two and three option is correct. I hope so. You had to go with the culture section now thoroughly. Hogbekagutade, because they are asking so many questions directly. Yes, again one of the again tricky question of UPSC 2021 is again being asked here. So look at now the statement one by one. It was during the reign of Iltutmish that Genghis Khan reached the Indus in pursuit of fugitive Khwarizm prince. Yeah, definitely correct, right? During the kaun ka Iltutmish ki time hi aaya tha inhone, right? Ye to theek hi hai. And the second statement is that it was during the reign of Muhammad bin Tughlaq. Look at now the Muhammad bin Tughlaq. Okay, आपको पता होना पड़ेगा the year is दुराइनी, मतलब जो कौन था ये तैमूर ने जो अटैक किया था इंडिया ऑन 1398 during the period of Nasiruddin Muhammad Shah Tughlaq, I think the last ruler of Tughlaq dynasty. Getting so ಆ ಟೈಮಲ್ಲಿ ಮಾಡಿದ್ರು, but not under the Muhammad bin, but under ಯಾರಪ್ಪ? Nasiruddin Tughlaq. Nasiruddin Muhammad Shah Tughlaq time alli. Muhammad Shah Tughlaq time alli avaru daali maadidru, but not under yar time alli? Nama Muhammad bin Tughlaq time alla. But artha aagtide alva? So next aagidmele statement 2 alla. So 2 ellide, illide, then illide. So remaining A mattu C nodana. It was during the reign of Devaraya to right Vijayanagara Empire that Vasco da Gama reached the coast of Kerala. So, aapko pata hai, right? So, during the Narasimha II, that he was reached, but not during the Devaraya II. So, hagagi idu kuda the option, the Devaraya, because of this, okay, is again the false. So, 3 cannot be our answer. The remaining option would be A. So, hagagi gothirli, right? Yaru, yaw time ili dhali maadi dare kuda gothirli. Okay, the next. Okay, this is again what I personally, the felt it is actually out of the box to me even, because even I'm not actually aware even. So, the Saint Francis Xavier was one of the founding members of the Jesuit order. The Jesuit order in the sense, this is something the, group of, I can say the, popes. They're actually dedicated to, extend the Christianity values, okay, across the world. So, tamma Christianity values and, idu maadodike avaru group anna maadkotare, right? So, adralli sthapakaralli ivaru obbaru anta helidare, correct, because ivaru jothege Ignatius Loyola avaru irthare, total 7 members serkonde en maartare idanna, yes, adu namma Jesuit order anna establishment maartare, exactly correct ide. Next in Eritre, Xavier died in Goa and church is dedicated. Yeah, the church is dedicated to him, but he was not, okay, died in Goa, but it's nearby China. Right, China, the nearly there actually he was being died. So Hagagi, statement 2 cannot be my answer. So Hagagi, 2 here is there. So here also there and here also there. So remaining option is correctly. So only 1 and 3 would be my answer. Okay, the next question. Okay, so what is actually, yeah, this is again one of the tricky question, and we'll see in Odana Agidre with reference to the history of ancient India, which of the following is are correct? Mithakshara was a civil law for Gotirli. Yeah, definitely we have the two kinds of laws. So in order to control the human behaviors, one is personal laws or civil laws, and another one is the criminal laws.
ರೈಟ್. ಸೊ ಇನ್ ದ ಪರ್ಸನಲ್ ಲಾಸ್ ಡೆಫಿನೆಟ್ಲಿ ವಿ ಹ್ಯಾವ್ ತ್ರೀ ಥಿಂಗ್ಸ್ ದೆನ್ ರೈಟ್. ಒಂದು ಮಿಥಾಕ್ಷರ ಇರ್ಬೋದು, ಒಂದು ದಯಾಭಾಗ ಇರ್ಬೋದು, ರೈಟ್. ಮೂರು ಇದ್ದಾವೆ. ಒಂದು ಮಿಥಾಕ್ಷರ ಇದೆ, ರೈಟ್. ಇನ್ನೊಂದೆಲ್ಲಿದೆಪ್ಪ, ಅದು ದಯಾಭಾಗ. ಎಸ್, ದಯಾಭಾಗ ಇದೆ ಸೆಕೆಂಡ್ ಒನ್ನು. ಸೊ ಥರ್ಡ್ ಒಂದು ಕೂಡ ಇತ್ತು ಅಲ್ಲಿ. ಓಕೆ, ಯಜ್ಞ ಒಲ್ಕೆ ಅಂತ ಹೇಳಿ, ರೈಟ್. ಸೊ ದೇರ್ ಆರ್ ಟೋಟಲ್ ತ್ರೀ ಇತ್ತು. ಅರ್ಥ ಆಗ್ತಿದೆಯಾ? ಮಿಥಾಕ್ಷರ ಏನು ಹೇಳುತ್ತೆ ಅಂದರೆ, ಸೊ ಹಾಗಿದ್ಮೇಲೆ ಫಾದರ್ ಟ್ರಸ್ಟಿ ಮತ್ತು ಆತನ ಪ್ರಾಪರ್ಟಿ, ಆತನ ಪ್ರಾಪರ್ಟಿ ಇವನ್ ಡ್ಯೂರಿಂಗ್ ಹೀಸ್ ಟೈಮ್ ಪೀರಿಯಡ್, ಮತ್ತು ಇನ್ನು ಡೆತ್ ಆಗೋಕ್ಕಿಂತ ಮುಂಚೆನೇ ಮಿಥಾಕ್ಷರದಲ್ಲಿ ಏನು ಹೇಳುತ್ತೆ ಅಂದರೆ, ಆತನ ಮಕ್ಕಳಿಗೆ ಮತ್ತು ಆತನ ಮೊಮ್ಮಕ್ಕಳಿಗೆ ಕೊಡೋದು ಆಸ್ತಿ ಕೊಡಬೇಕು ಅಥವಾ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳುತ್ತೆ. ಯಾವುದರಲ್ಲಿ? ನಮ್ಮ ಮಿಥಾಕ್ಷರದಲ್ಲಿ. ಬಟ್ ಇನ್ ಕೇಸ್ ಆಫ್ ದಯಾಭಾಗದಲ್ಲಿ ಏನು ಹೇಳುತ್ತೆ ಅಂತ ಅಂದರೆ, ಸೊ ಯಾರಿಗೆ ಒಂದು ವೇಳೆ ಎಲ್ಲೂ ನಮ್ಮ ಫಾದರ್ ಡೆಡ್ ಆದರೆ ಮಾತ್ರ ಏನಾಗ್ತದೆ, ಮಕ್ಕಳಿಗೆ ಆಸ್ತಿ ಸಿಗಬೇಕು ಅಂತ ಇದೆ. ದಟ್ ಮೀನ್ಸ್, ಓಕೆ, ಇಸ್ ಎ ಫಾದರ್ ಇಸ್ ಅ ಟ್ರಸ್ಟಿ, ಬಟ್ ಓನ್ಲಿ ದ ಸನ್ಸ್ ಗೆಟ್ ದ ಇನ್ಹೆರಿಟೆಡ್ ರೈಟ್ಸ್ ಓನ್ಲಿ ಆಫ್ಟರ್ ದಿ ಡೆತ್ ಆಫ್ ಹಿಸ್ ಫಾದರ್. ಸೊ ಅದು ದಯಾಭಾಗ. ಬಟ್ ಏನಪ್ಪ ಯಜ್ಞವಲ್ಕ ಏನು ಹೇಳುತ್ತೆ ಅಂತ ಅಂದರೆ, ಎಸ್, ಈವನ್ ದ ಫಸ್ಟ್ ಟೈಮ್ ಇದು ಹೇಳುತ್ತೆ. ಏನು ಹೇಳುತ್ತೆ? ವುಮೆನ್ಸ್ಗೆ ಕೂಡ ಪ್ರಾಪರ್ಟಿ ರೈಟ್ಸ್ ಕೊಡಬೇಕು ಅಂತ ಹೇಳಿ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಇಲ್ಲಿ ಮೂರು ಕೂಡ ನಮಗೆ ಗೊತ್ತಾಯಿತು. ಸೊ ಹೋಗಿ ನೋಡೋಣ ಸ್ಟೇಟ್ಮೆಂಟ್ಸನ್ನು ಇಲ್ಲಿ ಒನ್ ಬೈ ಒನ್ ಸ್ಟೇಟ್ಮೆಂಟ್. ಇಸ್ ಆಫ್ ದ ಸಿವಿಲ್ ಲಾ ಫಾರ್ ಅಪ್ಪರ್ ಕಾಸ್ಟ್ ಆ್ಯಂಡ್ ದಯಾಭಾಗ. ಯಸ್, ಸಮ್ ವಾಟ್ ವಿ ಕ್ಯಾನ್ ಸೇ, ಬಟ್ ಎಕ್ಸಾಕ್ಟ್ಲಿ ಇಸ್ ನಾಟ್ ಫಾರ್ ದ್ಯಾಟ್. ಓಕೆ, ಮಿತಾಕ್ಷರ ವಾಸ್ ಆ್ಯಕ್ಚುಲಿ ಬರ್ನ್ಡ್ ಬೈ ಅವರ್ ಪೇರಿಯರ್, ಮೇ ಬಿ ದ ರೀಸನ್ ಹೋ ಸಕ್ತಾ, ರೈಟ್. ಬಟ್ ಇಟ್ಸ್ ನಾಟ್ ಅ ಎಕ್ಸಾಕ್ಟ್ ಒನ್, ರೈಟ್. ಬೇಸ್ ಆನ್ ಕಾಸ್ಟ್ ತೊ ನೆಹಿತಿಯೇ, ಲೇಕಿನ್ ಫಾರ್ ದ ರಿಲಿಜನ್, ಹಿಂದೂ ರಿಲಿಜನ್ ಏನು, ಫಾರ್ ದ ಹಿಂದೂ ರಿಲಿಜನ್ ಇಸ್ ಕನ್ಸರ್ನ್, ಇದು ಕರೆಕ್ಟ್. ಇನ್ ದ ಮಿತಾಕ್ಷರ ಸಿಸ್ಟಮ್ ದ ಸನ್ಸ್ ಕ್ಯಾನ್ ಕ್ಲೇಮ್ ರೈಟ್ ಟು ಪ್ರಾಪರ್ಟಿ ಡ್ಯೂರಿಂಗ್ ದ ಲೈಫ್ ಟೈಮ್ ಆಫ್ ದಿ ಫಾದರ್. ಎಸ್, ಆ್ಯಸ್ ಐ ಟೋಲ್ಡ್ ಯು, ರೈಟ್, ಡ್ಯೂರಿಂಗ್ ಲೈಫ್ ಟೈಮ್ ಆಫ್ ದ ಫಾದರ್. ವೇರ್ ಆ್ಯಸ್ ಇನ್ ದ ದಯಾಭಾಗ ಸಿಸ್ಟಮ್ ಇಟ್ಸ್ ಅ ಓನ್ಲಿ ಆಫ್ಟರ್. ಯಾ, ಡೆಫಿನೆಟ್ಲಿ ಕರೆಕ್ಟ್. ಹ್ಯಾಸ್ ದ ಆಲ್ರೆಡಿ ಐ ಡಿಸ್ಕಸ್ಡ್, ದ ಟೂ ಈಸ್ ಕರೆಕ್ಟ್. ಇನ್ ದ ಮಿತಾಕ್ಷರ ಸಿಸ್ಟಮ್ ಡೀಲ್ಸ್ ವಿತ್ ದ ಮ್ಯಾಟರ್ಸ್ ರಿಲೇಟೆಡ್ ಟು ದಿ ಪ್ರಾಪರ್ಟಿ ಹೆಲ್ಡ್ ಬೈ ದ ಮೇಲ್ ಮೆಂಬರ್ಸ್ ಓನ್ಲಿ. ಎಸ್, ಯಾ, ಕರೆಕ್ಟಾಗೇ ಇದೆ. ವೇರ್ ಆ್ಯಸ್ ದ ದಯಾಭಾಗ ಸಿಸ್ಟಮ್ ಡೀಲ್ಸ್ ದ ಯು ನೋ ಮ್ಯಾಟರ್ಸ್ ರಿಲೇಟೆಡ್ ಟು ದ ಪ್ರಾಪರ್ಟಿ ಹೆಲ್ಡ್ ಬೈ ದಿ ಬೋತ್. ಎಸ್, ಹಿಯರ್ ದ ಫೀಮೇಲ್ ನಹಿ, ಬಿಕಾಸ್ ದ ಫೀಮೇಲ್ ಇಸ್ ಗಿವನ್ ಬೈ ಹೂಮ್? ದಯಾ. ಯಾವುದು? ಯಜ್ಞವಲ್ಕೆ. ಸೊ ಹಾಗಾಗಿ ಐ ಕ್ಯಾನ್ ಸೇ ಮೈ ಆಪ್ಷನ್ ತ್ರೀ ಇಸ್ ಆಲ್ಸೋ ಬಿ ನಾಟ್ ಕರೆಕ್ಟ್, ಆ್ಯಂಡ್ ಒನ್ ಇಸ್ ಆಲ್ಸೋ ಬಿ ನಾಟ್ ಕರೆಕ್ಟ್, ದ ರೆಸ್ಟ್ ವಿತ್ ದ ಟೂ. ಸೊ ದಿಸ್ ಇಸ್ ಅ ವೆರಿ ಗುಡ್ ಕ್ವಶನ್ ದಟ್ ಯು ಪಿ ಎಸ್ ಸಿ ಆಸ್ ಬೀಯಿಂಗ್ ಆಸ್ಟ್. ಗೊತ್ತಿರಬೇಕು ನಮ್ಮ ಸೊಸೈಟಿ ಬಗ್ಗೆ, ಬಿಕಾಸ್ ಇಫ್ ಯು ಓಂಟ್ ಕಂಟ್ರೋಲ್ ದಿ ಬಿಹೇವಿಯರ್ ಇನ್ ದ ಸೊಸೈಟಿ, ದ ಸೊಸೈಟಿ ವಿಲ್ ಬಿ ಡಿಸ್ಆರ್ಗನೈಸ್ಡ್, ಆ್ಯಂಡ್ ದಿಸ್ ಡಿಸ್ಆರ್ಗನೈಸ್ಡ್ ಸೊಸೈಟಿ ಮೇ ಲೀಡ್ ಟು ದಿ ಓಕೆ ಪ್ರಾಬ್ಲಮ್ ಟು ಅವರ್ ಯುನೋ ಇಂಟರ್ನಲ್ ಸೆಕ್ಯೂರಿಟಿ. ದ್ಯಾಟ್ಸ್ ವೈ. ಎಸ್, ಎಸ್, ದ ಎಕನಾಮಿಕ್ ಕ್ವಶನ್ಸ್ ವರ್ ವೆರಿ ಪ್ರಟಿ ಈಸಿ, ಆ್ಯಂಡ್ ಇಫ್ ಯು ನೋ ದಿ ಕನ್ಸೆಪ್ಟ್ಸ್, ಆ್ಯಂಡ್ ಅಗೇನ್ ವಿ ಎಕ್ಸ್ಪ್ಲೈನ್ ಇನ್ ದ ಕ್ಲಾಸ್ ದಿಸ್ ಮೆನಿ ಕ್ವಶನ್ಸ್, ರೈಟ್. ದ ಮನಿ ಮಲ್ಟಿಪ್ಲೈಯರ್, ಲುಕ್ ಇಟ್ ದ ಕನ್ಸೆಪ್ಟ್. ದ ಮನಿ ಮಲ್ಟಿಪ್ಲೈಯರ್ ಗೊತ್ತಿರಲಿ, ಎಮ್ ಎಮ್ ಅಂದರೆ, ಮತ್ಲಬ್ ಎಮ್ ಎಮ್ ಮೀನ್ಸ್ ಮನಿ ಮಲ್ಟಿಪ್ಲೈಯರ್ ಅಂದರೆ ಏನಪ್ಪ ಅಂತಂದರೆ, ಸೊ ಗೊತ್ತಿರಲಿ, ದ ಮನಿ ಇನ್ ದ ಮಾರ್ಕೆಟ್, ಮನಿ ಇನ್, ಸಿಂಪಲಾಗಿ ಹೇಳ್ತಾ ಇದ್ದೀನಿ, ರೈಟ್. ಬಿಕಾಸ್ ವಿ ಆರ್ ಹಿಯರ್ ಟೀಚಿಂಗ್ ಎಕನಾಮಿ, ನಾಟ್ ಎಕನಾಮಿಕ್ಸ್. ಸೊ ಮನಿ ಇನ್ ದ ಮಾರ್ಕೆಟ್ ಡಿವೈಡೆಡ್ ಬೈ ಮನಿ ವಿತ್, ಮನಿ ವಿತ್ ಓಕೆ ಆರ್ ಬಿ ಐ, ಓಕೆ ಸಿಂಪಲಾಗಿ ಆರ್ ಬ್ಯಾಂಕ್ಸ್, ವಾಟ್ ಎವರ್ ಯು ಕ್ಯಾನ್ ಸೇ. ಸೊ ಫ್ರಮ್ ದಿಸ್ ಒನ್ ಗೊತ್ತಿರಲಿ, ಮನಿ ಇನ್ ದ ಮಾರ್ಕೆಟನ್ನು ಕೂಡ, ಎಸ್, ಎಕನಾಮಿಯಲ್ಲಿ ನಾವು ನಾರ್ಮಲಾಗಿ ವಿ ಕಾಲ್ ಆಸ್ ಅ ಬ್ರಾಡ್ ಮನಿ ಅಂತ ಕರಿತೀವಿ, ಇದನ್ನು ವಿ ಕಾಲ್ ಆಸ್ ಅ ನ್ಯಾರೋ ಮನಿ. ಸೊ ಎಕ್ಸಾಂಪಲ್ ಫಾರ್ ದ ನ್ಯಾರೋ ಮನಿ ಏನಪ್ಪ ಹಂಗಾದರೆ, ಎಸ್ ಎಲ್ ಆರ್ ಅಂತ ಇದೆ, ಸಿ ಆರ್ ಆರ್ ಇರ್ಬೋದು, ರೈಟ್. ನಿಮಗೆ ಗೊತ್ತಾಗಿದೆ ಇದು ಲಿಕ್ವಿಡಿಟಿ ಅಡ್ಜಸ್ಟ್ಮೆಂಟ್ ಫೆಸಿಲಿಟಿ ಅಂತ ಇದೆ, ರೈಟ್. ಮಾರ್ಜಿನಲ್ ಸ್ಟ್ಯಾಂಡಿಂಗ್ ಫೆಸಿಲಿಟಿ ಅಂತ ಇದೆ, ರೈಟ್. ಎಮ್ ಸಿ ಎಲ್ ಆರ್ ಕೂಡ ನೀವು ಹೇಳ್ಬೋದು, ಡಿಫ್ರೆಂಟ್ ಥಿಂಗ್ಸ್. ಅರ್ಥ ಆಗ್ತಿದೆ? ಸೊ ದೀಸ್ ಆಲ್ ದ ಥಿಂಗ್ಸ್ ಯು ಕ್ಯಾನ್ ಗಿವ್ ಅನ್ ಎಕ್ಸಾಂಪಲ್ ಆಫ್ ದಿಸ್, ರೈಟ್. ಸೊ ನೋಡಿ, ಹಾಗಿದ್ಮೇಲೆ ದ ಮನಿ ಮಲ್ಟಿಪ್ಲೈಯರ್ ಅಂತ ಸಿಂಪಲಾಗಿ ಹೇಳೋದಾದರೆ, ಎಸ್, ಇಟ್ಸ್ ಅ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಮನಿ ಇನ್ ದ ಮಾರ್ಕೆಟ್. ಅಂದರೆ ಎಷ್ಟು ಜಾಸ್ತಿ ಮನಿ ಮಾರ್ಕೆಟಲ್ಲಿರುತ್ತೋ ಮನಿ ಮಲ್ಟಿಪ್ಲೈ ಅಷ್ಟು ಸ್ಟ್ರಾಂಗ್ ಇರುತ್ತೆ. ಸೊ ಹಾಗಿದ್ಮೇಲೆ ಅದು ಡೈರೆಕ್ಟ್ಲಿ ಬ್ರಾಡ್ ಮನಿ, ಇದು ಯೂನಿವರ್ಸ್ಲಿ ಗೊತ್ತಾಯಿತು ಅಂದರೆ. ಸೊ ಇದು ಇನ್ನೊಂದು ಗೊತ್ತಿರಲಿ, ಹಾಗೆ ಮೂರು ಮನಿ ಮಾರ್ಕೆಟಲ್ಲಿದ್ದರೆ ಅಟ್ ಲೀಸ್ಟು ಸಿಂಪಲಾಗಿ ಹೇಳೋದಾದರೆ ಇನ್ಫ್ಲೇಷನ್, ಕರೆಕ್ಟಾ? ಏನಂತ ಕರಿಬೋದಪ್ಪ ಇದಕ್ಕೆ ಇನ್ಫ್ಲೇಷನ್? ನೋಡಿ, ಹಾಗಿದ್ಮೇಲೆ ಎಮ್ ಎಮ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಇನ್ಫ್ಲೇಷನ್, ಅಂದರೆ ಇನ್ಫ್ಲೇಷನ್ ಕೂಡ ಬ್ರಾಡ್ ಮನಿಗೆ, ಅಂದರೆ ಮನಿ ಮಾರ್ಕೆಟ್ ಜಾಸ್ತಿ ಇರೋದಕ್ಕೆ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂತ ಹೇಳ್ಬೋದು, ರೈಟ್. ಸೊ ಹಾಗೆ ಮನಿ ಮಲ್ಟಿಪ್ಲೈಯರ್ ಅಂದರೆ ಏನು ಗೊತ್ತಾಯ್ತು ಈಗ ನನಗೇನು, ಜಾಸ್ತಿ ಮಾಡಬೇಕಾದ್ರೆ ಮನಿ ಸಪ್ಲೈ ಮಾರ್ಕೆಟಲ್ಲಿ ಜಾಸ್ತಿ ಮಾಡಬೇಕಾದ್ರೆ ಬ್ರಾಡ್ ಮನಿಯನ್ನು ಜಾಸ್ತಿ ಮಾಡಬೇಕು.
ರೈಟ್. ಸೊ ಆಗಿದ್ಮೇಲೆ ನನಗೆ ಇರ್ತಕ್ಕಂಥ ಎರಡೇ ಆಪ್ಷನ್ಸ್, ಒಂದು ಎಸ್ ಎಮ್ ನಾಟನ್ನು ರೇಟ್ ಆಫ್ ಇಂಟ್ರೆಸ್ಟನ್ನು ಕಡಿಮೆ ಮಾಡು, ಸೊ ಹ್ಯಾಸ್ ಮನಿ ತುಂಬ ಮಾರ್ಕೆಟಿಗೆ ಬರುತ್ತೆ, ಒಂದು ಆಪ್ಷನ್ನು. ಇನ್ನೊಂದು ಆಪ್ಷನ್ ಏನಪ್ಪ ಇಲ್ಲಿ, ಎಸ್ ಮನಿ ಸಪ್ಲೈ ಜಾಸ್ತಿ ಮಾಡಬೇಕು ಮಾರ್ಕೆಟಲ್ಲಿ. ಅದು ಹೇಗೆ ಮಾಡಬೇಕು ಅಂದರೆ, ಮೇ ಬಿ ವಿತ್ ದ ಪೀಪಲ್, ಜನ ಬೇಕು, ಬರೋ ಜನ ಇದ್ದರೆ ಸಾಕು. ನೋ, ದ ಪೀಪಲ್ ಶುಡ್ ಬಿ ವಿತ್ ಫಿನಾನ್ಷಿಯಲ್ ಲಿಟರಸಿ ಆರ್ ಬ್ಯಾಂಕಿಂಗ್ ಲಿಟ್ರಸಿ ಇರಬೇಕು. ಪಾಪ್ಯುಲೇಷನ್ ಬೇಕು, ಬಟ್ ಪಾಪ್ಯುಲೇಷನ್ ಜೊತೆಗೆ ಅವ್ರಿಗೆ ಏನಿರಬೇಕು ಅಂದರೆ ಫಿನಾನ್ಷಿಯಲ್ ಲಿಟರಸಿ ಆರ್ ಬ್ಯಾಂಕಿಂಗ್ ಲಿಟರಸಿ ಇರಬೇಕಾಗ್ತದೆ. ಸೊ ಹಾಗೆ ಬೇಸ್ಡ್ ಆನ್ ದಸ್ ನೋಡಿ, ಹಾಗಿದ್ಮೇಲೆ ಇವಾಗ ವೆರಿ ಸಿಂಪಲ್ ಕ್ವಶನ್, ರೈಟ್. ಆ್ಯಂಡ್ ಅಗೇನ್ ಇಟ್ಸ್ ಅ ರಿಪೀಟೆಡ್ ಒನ್ ಟು ದ ಇನ್ಕ್ರೀಸ್ ಇನ್ ದ ಕ್ಯಾಶ್ ರಿಸರ್ವ್ ರೇಷ್ಯೋ. ಆಸ್ ಐ ಟೋಲ್ಡ್ ಯು, ರೈಟ್, ಯು ಹ್ಯಾವ್ ಟು ಡಿಕ್ರೀಸ್ ಅಲ್ವಾ. ಬಿಕಾಸ್ ನಾನು ಏನು ಹೇಳಿದೆ ಇಲ್ಲಿ, ಎಮ್ ಎಮ್ ನೋಡಿ, ಇನ್ನೊಂದು ಸಾರಿ ಇಸ್ ಈಕ್ವಲ್ ಟು ಎಮ್ ತ್ರೀ ಬೈ ಎಮ್ ನಾಟ್. ಎಮ್ ನಾಟ್ ಅಂದರೆ ಅದೇ ಸಿ ಆರ್ ಆರು, ಎಸ್ ಎಲ್ ಆರು ಅವೆಲ್ಲವೂ ಬರ್ತವೆ ಎಕ್ಸೆಟ್ರಾ. ಸಿಂಪಲ್ ಆಗಿ ಏನೋ ಕ್ಯಾಪಿಟಲ್ ಅಡಿಕ್ವಿಸಿ ರೇಷ್ಯೋ, ಏನೋ ವೇಟೆಡ್ ಕ್ಯಾಪಿಟಲ್ ರಿಸ್ಕ್ ಅಸೆಟ್ ರೇಷ್ಯೋ ಅಂತ ಎಲ್ಲ ಬರ್ತವೆ. ಸೊ ಎಮ್ ಎಮ್ ಗೊತ್ತಾಯ್ತು ನೋಡಿ. ಆಗಿದ್ಮೇಲೆ ಸಿಂಪಲ್ ಇನ್ಕ್ರೀಸ್ ಇನ್ ದ ಕ್ಯಾಶ್ ರಿಸರ್ವ್ ನೋಡಿ, ಇನ್ವರ್ಸ್ಲಿ ಇದೆ. ಇನ್ವರ್ಸ್ಲಿ ಅಂದರೆ ಇದು ಜಾಸ್ತಿ ಆಗಬೇಕಂದ್ರೆ ಇದು ಕಡಿಮೆ ಆಗಬೇಕು ಹೊರತು ಜಾಸ್ತಿ ಆಗ್ಬೋದು. ಬಟ್ ಇಲ್ಲಿ ಏನು ಹೇಳಿದಾನೆ, ಜಾಸ್ತಿ ಅಂತ ಹೇಳಿದಾನೆ. ಸೊ ದಿಸ್ ಕೆನಾಟ್ ಬಿ ದ ರೈಟ್ ಒನ್, ಆಗಬಾರ್ದಿದು. ನೆಕ್ಸ್ಟ್ ಇನ್ಕ್ರೀಸ್ ಅಗೇನ್ ನಾ ರಿಪೀಟ್ ಮಾಡಿದ್ದಾನೆ ಮತ್ತೆ. ಸೊ ಇದು ಕೂಡ ಎಸ್, ವಿ ಕೆನಾಟ್ ಬಿ ಸೇ ದ ರೈಟ್ ಒನ್. ಇನ್ಕ್ರೀಸ್ ಇನ್ ದ ಬ್ಯಾಂಕಿಂಗ್ ಹ್ಯಾಬಿಟ್, ಡೆಫಿನೆಟ್ಲಿ ನಾನು ಹೇಳಿದೆ ಬ್ಯಾಂಕಿಂಗ್ ಲಿಟ್ರಸಿ ಇರಬೇಕು ಪೀಪಲಲ್ಲಿ, ಯಾ ಡೆಫಿನೆಟ್ಲಿ ಕರೆಕ್ಟ್. ಇನ್ಕ್ರೀಸ್ ದ ಪಾಪ್ಯುಲೇಷನ್ ಇದು ಕರೆಕ್ಟೇ, ಬಟ್ ದ ಥಿಂಗ್ ಈಸ್ ದ ಪೀಪಲ್ ಶುಡ್ ಬಿ ವಿತ್ ವಾಟ್, ದ ಪೀಪಲ್ ಶುಡ್ ಬಿ ವಿತ್ ವಾಟ್, ಬ್ಯಾಂಕಿಂಗ್ ಲಿಟ್ರಸಿ ಇರಬೇಕು. ಬರೀ ಪಾಪ್ಯುಲೇಷನ್ ಇಲ್ಲದೇ ಇದ್ರೆ ಸಾಲದು. ಹಾಗಾಗಿ ಫಿನಾನ್ಷಿಯಲ್ ಇನ್ಕ್ಲೂಷನ್ ಇಸ್ ಅ ಒನ್ ಆಫ್ ದಿ ಅಜೆಂಡಾಸ್ ಆಫ್ ದ ಗೌರ್ಮೆಂಟ್. ಅರ್ಥ ಆಗ್ತಿದೆ ಅಲ್ವಾ? ಸೊ ಗೊತ್ತಿರಲಿ ಹಾಗಿದ್ರೆ. ಸೊ ದಿಸ್ ಶುಡ್ ಬಿ, ಎಸ್ ಕರೆಕ್ಟ್, ಬಟ್ ಇಫ್ ಯು ಸೇ ವಿತೌಟ್ ದ ಬ್ಯಾಂಕಿಂಗ್ ವಿ ಕಾಂಟ್ ಎಮ್ ಎಮ್, ವಿ ಕಾಂಟ್ ಬಿ ಇನ್ಕ್ರೀಸ್. ಸೊ ಬೇಸ್ಡ್ ಆನ್ ದಟ್ ಎಸ್ ಸಿ ವುಡ್ ಬಿ ಮೈ, ಸಾರಿ, ವುಡ್ ಬಿ ಮೈ ಆನ್ಸರ್. ಹೋಪ್ ಯು ಅಂಡರ್ಸ್ಟ್ಯಾಂಡ್ ದಿ ಕಾನ್ಸೆಪ್ಟ್. ಸಿಂಪಲ್ ಇದೆ, ರೈಟ್? ತುಂಬ ಸಿಂಪಲ್ ಕೇಳಿದ್ದಾನೆ. ವಿತ್ ರೆಫರೆನ್ಸ್ ಟು ಇಂಡಿಯನ್ ಎಕಾನಮಿ ಡಿಮ್ಯಾಂಡ್ ಪುಲ್, ಇನ್ಫ್ಲೇಷನ್ ಕ್ಯಾನ್ ಬಿ ಕಾಸ್ಡ್ ಆರ್ ಇನ್ಕ್ರೀಸ್ಡ್ ಬೈ ವಿಚ್ ಆಫ್ ದ ಫಾಲೋವಿಂಗ್. ಲುಕ್ ಎಟ್ ನೌ ವೈ ದಿಸ್ ಕ್ವಶನ್ ವಾಸ್ ಆಸ್ಡ್. ನಮಗೆ ಗೊತ್ತಿದೆ ಬಿಕಾಸ್ ಆಫ್ ಕೊರೋನಾ ಲಾಕ್ಡೌನ್, ರೈಟ್? ದ ಲಾಕ್ಡೌನ್ ಮೀನ್ಸ್ ನೋಡಿ ಹಾಕಿದ್ಮೇಲೆ, ವೆರಿ ಸಿಂಪಲ್ ಆಗಿ ಹೇಳೋದಾದರೆ, ದ ಲಾಕ್ಡೌನ್, ರೈಟ್, ಲಾಕ್ಡೌನ್ ಲೀಸ್ ಟು ವಾಟ್? ಇಟ್ ಲೀಸ್ ಟು, ಓಕೆ, ಡಿಕ್ರೀಸ್ ಆಫ್ ಎಮ್ ಎಮ್ ಮನಿ ಮಲ್ಟಿಪ್ಲೇಯರನ್ನು ಕಡಿಮೆ ಮಾಡಿದೆ. ಸೊ ಕರೆಕ್ಟ್ ಆಗಿದ್ಮೇಲೆ ನೋಡಿ, ಮನಿ ಮಲ್ಟಿಪ್ಲೇಯರ್ ಕಡಿಮೆ ಅಂದರೆ ನಾನು ಏನು ಹೇಳಿದಿಲ್ಲ, ಎಮ್ ಎಮ್ ಈಸ್ ಈಕ್ವಲ್ ಟು ಎಮ್ ನಾಟ್, ಸಾರಿ, ಓಕೆ, ಏನಂತ ಹೇಳಿದೆ ಇಲ್ಲಿ, ಎಸ್ ಗೊತ್ತಿರಲಿ, ಏನಂತ ಹೇಳಿದ್ವಿ, ಎಮ್ ಎಮ್ ಈಸ್ ಈಕ್ವಲ್ ಟು ಎಮ್ ತ್ರೀ ಡಿವೈಡೆಡ್ ಬೈ ಎಮ್ ನಾಟ್ ಅಂತ ಹೇಳಿದ್ದೀವಿ, ಕರೆಕ್ಟ? ದಟ್ ಮೀನ್ಸ್ ಇಟ್ಸ್ ರಿಲೇಟೆಡ್ ಟು ವಾಟ್? ಲಾಕ್ಡೌನ್. ಬಿಕಾಸ್ ಲಾಕ್ಡೌನ್ ವಾಟ್ ಆ್ಯಕ್ಚುಲಿ ಇಟ್ ಹ್ಯಾಸ್ ಡನ್, ಇಟ್ ಈಸ್ ಆ್ಯಕ್ಚುಲಿ ಡಿಕ್ರೀಸ್ಡ್. ಸೊ ಡಿಕ್ರೀಸ್ ದಿ ಮನಿ ಮಲ್ಟಿಪ್ಲೈಯರ್, ರೈಟ್? ಸೊ ಹಾಗಾಗಿ ವಾಟ್ ದ ಕ್ವಶನ್ ಈಸ್ ಹಿಯರ್ ಆಸ್ಡ್ ಆ್ಯಂಡ್ ವಾಟ್ ವಿಲ್ ಹ್ಯಾಪನ್, ಬಿಕಾಸ್ ನಾನು ಹೇಳಿದೆ ಎಮ್ ಎಮ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಇನ್ಫ್ಲೇಷನ್ ಅಂತ ಹೇಳಿದೆ, ರೈಟ್? ಹಾಗಿದ್ಮೇಲೆ ಈ ಇನ್ಫ್ಲೇಷನ್ ಆಗಬೇಕಾದ್ರೆ, ರೈಟ್, ಎಮ್ ಎಮ್ ಅನ್ನು ಜಾಸ್ತಿ ಮಾಡಬೇಕು. ದಟ್ ಮೀನ್ಸ್ ಎಮ್ ತ್ರೀಯನ್ನು ಜಾಸ್ತಿ ಮಾಡಬೇಕು, ಆರ್ ಐ ನೀಡ್ ಟು ಡಿಕ್ರೀಸ್ ಎಮ್ ನಾಟ್, ಅಲ್ವಾ? ಈಗ ಎಮ್ ಎಮ್ ಅನ್ನು ಜಾಸ್ತಿ ಮಾಡಬೇಕು, ದಟ್ ಮೀನ್ಸ್ ದೆನ್ ಓನ್ಲಿ ವಿ ಕ್ಯಾನ್ ಪಾಸಿಬಲ್ ಇನ್ಫ್ಲೇಷನ್ ಅಂತ. ಮಾರ್ಕೆಟಲ್ಲಿ ದುಡ್ಡನ್ನು ತೊಗೊಂಬರಬೇಕು, ಇನ್ಫ್ಲೇಷನ್. ಸೊ ಇನ್ಫ್ಲೇಷನ್ ಮಾಡಬೇಕಾದ್ರೆ ಬ್ರಾಡ್ ಮನಿ, ಮನಿ ಸರ್ಕ್ಯುಲೇಷನ್ ಆಫ್ ಮಾರ್ಕೆಟಲ್ಲಿ ಜಾಸ್ತಿ ಮಾಡಬೇಕು. ಇನ್ನೊಂದು, ನಮ್ಮ ರಿಸರ್ವ್ ಏನಿದೆ, ರಿಸರ್ವ್ ಮನಿ ಆರ್ ನ್ಯಾರೋ ಮನಿಯನ್ನು ಕಡಿಮೆ ಮಾಡಬೇಕು. ಸೊ ಆಗಿದ್ಮೇಲೆ ಏನು ಮಾಡ್ಬೋದು? ಫಸ್ಟ್ ನೋಡಿ, ಆಗಿದ್ಮೇಲೆ ಇಲ್ಲೇ ಇದೆ ಎಮ್, ಓಕೆ, ಎಮ್ ಎಮ್ ಎಸ್ ಇನ್ವರ್ಸ್ಲಿ ಅಂತ ಹೇಳಿದೀವ. ದಟ್ ಮೀನ್ಸ್ ಕ್ಯಾನ್ ಐ ರೈಟ್ ಡೈರೆಕ್ಟ್ಲಿ ಹ್ಯಾಸ್ ಮೇ ಬಿ ಸಿ ಆರ್ ಆರ್, ಎಸ್ ಎಲ್ ಆರ್. ದಟ್ ಮೀನ್ಸ್ ಎಮ್ ಎಮ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದಿ ಲೋವರ್ ರೇಟ್ ಆಫ್ ಇಂಟ್ರೆಸ್ಟ್, ಲೋವರ್ ರೇಟ್ ಆಫ್ ಇಂಟ್ರೆಸ್ಟ್. ಅರ್ಥ ಆಗ್ತಿದೆ? ಹಾಗೆ ಯಾವುದೇ ಒಂದು ಮಾನಿಟರಿ ಪಾಲಿಸಿ ವಿಚ್ ಫಾಲೋಸ್, ಏನೋ, ಇಫ್ ದ ರೇಟ್ ಆಫ್ ಇಂಟ್ರೆಸ್ಟ್ ಈಸ್ ಲೋ, ದಟ್ ಮೀನ್ಸ್ ರೇಟ್ ಆಫ್ ಇಂಟ್ರೆಸ್ಟ್ ಲೋ ಇದ್ದರೆ ದ ಪೀಪಲ್ ಕಮ್ ಫಾರ್ವರ್ಡ್ ಟು ಏನೋ ಬಾರೋ ಮೋರ್ ಮನಿ. ಸೊ ಬಾರೋ ಮೀನ್ಸ್ ಅಗೇನ್ ದ ಮಾರ್ಕೆಟಲ್ಲಿ ಮನಿ ವುಡ್ ಬಿ ಮೋರ್ ಇರುತ್ತೆ, ದೆನ್ ದೇ ವಿಲ್ ಗೋ ಫಾರ್ ದಿ, ದೇ ಕ್ಯಾನ್ ಕ್ರಿಯೇಟ್ ದಿ ಡಿಮ್ಯಾಂಡ್, ಬಿಕಾಸ್ ದೆನ್ ಆಟೋಮೆಟಿಕ್ಲಿ ಪ್ರೊಡಕ್ಷನ್ ದ ಎಕನಾಮಿ ವಿಲ್ ಸ್ಟಾರ್ಟ್. ಅರ್ಥ ಆಗ್ತಿದೆ? ದಟ್ ಮೀನ್ಸ್ ಇಲ್ಲಿ ಆಗಿದ್ಮೇಲೆ ಗೊತ್ತಾಯ್ತು ನಮಗೆ ಏನು ಮಾಡಬೇಕು ನೋಡಿ, ಎಸ್ ಎಕ್ಸ್ಪ್ಯಾನ್ಷನರಿ ಪಾಲಿಸಿ, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್, ದಟ್ ದೇ ಹ್ಯಾವ್ ಟು ರೆಡ್ಯೂಸ್ ರೇಟ್ ಆಫ್ ಇಂಟ್ರೆಸ್ಟ್. ಸೊ ಹ್ಯಾಸ್ ವಿ ಕ್ಯಾನ್ ಇನ್ಕ್ರೀಸ್ ಎಮ್ ಎಮ್ ಆರ್ ಎಮ್ ತ್ರೀ. ದ ಸ್ಟೇಟ್ಮೆಂಟ್ ಒನ್ ಇಸ್ ಅಬ್ಸಲ್ಯೂಟ್ಲಿ ರೈಟ್. ನೆಕ್ಸ್ಟ್ ದ ಫಿಸಿಕಲ್ ಸ್ಟಿಮ್, ದಿಸ್ ಇಸ್ ಅಗೇನ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಇಟ್ ಹ್ಯಾಸ್ ಅ ಬ್ರಾಡ್ ಯುನೋ ಮೀನಿಂಗ್ ಟು. ಫಿಸಿಕಲ್ ಸ್ಟಿಮ್ಯುಲಸ್ ಯು ಕ್ಯಾನ್ ಸೇ ದ ಇನ್ವೆಸ್ಟ್ಮೆಂಟ್,
ಆರ್ ಯು ಕ್ಯಾನ್ ಸೇ ದಟ್ ಯು ನೋ ದ ವಾಟ್ ದ ಗೌರ್ಮೆಂಟ್ ಡಸ್ ಏನು ಮಾಡುತ್ತೆ ಅಂದರೆ ಪ್ರತಿಯೊಬ್ಬರ ಬ್ಯಾಂಕ್ ಅಕೌಂಟಿಗೆ ರೈಟ್ ದುಡ್ಡನ್ನು ಹಾಕ್ತು ಉದ್ದೇಶ ಒಂದೇ ಇನ್ ಆರ್ಡರ್ ದೇ ಗೋ ಆ್ಯಂಡ್ ಕ್ರಿಯೇಟ್ ಎ ಡಿಮ್ಯಾಂಡ್ ಸೊ ಡಿಮ್ಯಾಂಡ್ ಕ್ರಿಯೇಟ್ ಆದರೆ ಆಟೋಮೆಟಿಕ್ಲಿ ಪ್ರೊಡಕ್ಷನ್ ಶುರು ಆಗ್ತದೆ ಸೊ ಪ್ರೊಡಕ್ಷನ್ ಮತ್ಲಬ್ ಏನಾಗ್ತದೆ ಮಾರ್ಕೆಟಲ್ಲಿ ಮನಿ ಸಪ್ಲೈ ಶುರುವಾಗುತ್ತೆ ಅಂತ ಮೇ ಬಿ ಇಟ್ ಈಸ್ ಆಲ್ಸೋ ಕ್ರಿಯೇಟೆಡ್ ದಿ ವಾಟ್ ಇನ್ಫ್ಲೇಷನ್ ರೈಟ್ ದಟ್ ಮೀನ್ಸ್ ಇನ್ ಆರ್ಡರ್ ಟು ಡೂ ದ್ಯಾಟ್ ದೇ ಶುಡ್ ಹ್ಯಾವ್ ಮನಿ ವಿತ್ ದೆಮ್ ಸೊ ಹಾಗೆ ಗೌರ್ಮೆಂಟ್ ಇದನ್ನು ಮಾಡಿದೆ ರೈಟ್ ತಮ್ಮ ತಮ್ಮ ಅಕೌಂಟಿಗೆ ದುಡ್ಡನ್ನು ಹಾಕಿದೆ ರೈಟ್ ನಿಮ್ಗೆಲ್ರಿಗೂ ಗೊತ್ತೇ ಇದೆ ನೆಕ್ಸ್ಟ್ ಇನ್ಫ್ಲೇಷನ್ ಇಂಡೆಕ್ಸಿಂಗ್ ವೇಜ್ ದಿಸ್ ಇಸ್ ಸಮ್ ವಾಟ್ ಅಗೇನ್ ಟ್ರಿಕ್ಕಿ ಇನ್ಫ್ಲೇಷನ್ ಇಂಡೆಕ್ಸ್ಡ್ ಮೀನ್ಸ್ ದೇ ಆರ್ ಅಡ್ಜಸ್ಟೆಡ್ ದೀಸ್ ಆರ್ ದ ವೇಜಸ್ ಆರ್ ಅಡ್ಜಸ್ಟೆಡ್ ವಿತ್ ದಿ ಇನ್ಫ್ಲೇಷನ್ ವೈಸಾ ತೊ ನೈ ಹೋ ಸಕ್ತಾ ರೈಟ್ ಬಿಕಾಸ್ ಇಫ್ ಯು ಅಡ್ಜಸ್ಟೆಡ್ ದಿ ಯುವರ್ ವೇಜಸ್ ವಿತ್ ದ ಇನ್ಫ್ಲೇಷನ್ ದೇರ್ ಇಸ್ ನೋ ನೀಡ್ ಟು ವರಿ ಸೊ ಹಾಗಾಗಿ ದಿಸ್ ಕೆನ್ ನಾಟ್ ಬಿ ದಿ ರೈಟ್ ಆನ್ಸರ್ ನೆಕ್ಸ್ಟ್ ಹೈಯರ್ ಪರ್ಚೇಸ್ ದೇ ಹ್ಯಾವ್ ಡೆಫಿನೆಟ್ಲಿ ಬಿಕಾಸ್ ಇಫ್ ಯು ಹ್ಯಾವ್ ಮನಿ ವಿತ್ ಯು ಯು ವಿಲ್ ಕ್ರಿಯೇಟ್ ಎ ಡಿಮ್ಯಾಂಡ್ ದಟ್ ಮೀನ್ಸ್ ಅಪ್ಕೇಜ್ ಯು ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ವಿಲ್ ಬಿ ಇನ್ಕ್ರೀಸ್ಡ್ ಸೊ ಡೆಫಿನೆಟ್ಲಿ ದಿಸ್ ವಿಲ್ ಬಿ ದಿ ಓಕೆ ದ ರೈಟ್ ಒನ್ ದ ಫೋರ್ ಆಪ್ಷನ್ ದ ರೈಸಿಂಗ್ ಇಂಟ್ರೆಸ್ಟ್ ಆಸ್ ಐ ಟೋಲ್ಡ್ ಯು ದಿಸ್ ಕೆ ನಾಟ್ ಬಿ ಉನ್ಕಿ ಜೊ ಅಪೋಸಿಟ್ ಉನ್ನೇ ಪೂಚಾ ದಿಸ್ ಕೆ ನಾಟ್ ಬಿ ಬಟ್ ಇಟ್ ಹ್ಯಾಸ್ ಟು ಬಿ ಡಿಕ್ರೀಸ್ ರೇಟ್ ಆಫ್ ಇಂಟ್ರೆಸ್ಟ್ ಸೊ ಹಾಗಾಗಿ ಒನ್ ಟೂ ಆ್ಯಂಡ್ ಫೋರ್ ಸೊ ವೆರ್ ಇಸ್ ಆಪ್ಷನ್ ಡೆಫಿನೆಟ್ಲಿ ಐ ಕ್ಯಾನ್ ಗೋ ವಿತ್ ಒನ್ ಟು ಫೋರ್ ವುಡ್ ಬಿ ದಿ ವೆರಿ ಇಂಪಾರ್ಟೆಂಟ್ ಸೊ ಲಿಸನ್ ಗಿವ್ ಇಂಪಾರ್ಟೆನ್ಸ್ ಟು ದಿ ತ್ರೀ ಪಾಲಿಸೀಸ್ ಇನ್ ಎಂಟೈರ್ ಎಕಾನಮಿ ಆ್ಯಂಡ್ ಅಗೇನ್ ದಟ್ಸ್ ಅ ಫಿಸಿಕಲ್ ಪಾಲಿಸಿ ಮಾನಿಟರಿ ಪಾಲಿಸಿ ಆ್ಯಂಡ್ ಟ್ರೇಡ್ ಪಾಲಿಸಿ ದೀಸ್ ಆರ್ ವೆರಿ ಇಂಪಾರ್ಟೆಂಟ್ ಬಿ ಇಟ್ ಪಿ ಸಿ ಆ್ಯಂಡ್ ಎಸ್ ಐ ಆ್ಯಂಡ್ ಇವನ್ ಏನೋ ಕೆ ಎಸ್ ಅಲ್ಲಿ ಕೂಡ ಬರ್ತಕ್ಕಂಥ ಚಾನ್ಸ್ ಇದೆ ಸೊ ಮೇ ಬಿ ಇವನ್ನ ಡೈರೆಕ್ಟಾಗಿ ಕೂಡ ಅವರು ಕೇಳಬಹುದು ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ಸೊ ನೆಕ್ಸ್ಟ್ ನೋಡಿದರೆ ಎಸ್ ಅಗೇನ್ ದಿಸ್ ಇಸ್ ಅಗೇನ್ ಅ ವೆರಿ ಐ ಲವ್ಡ್ ಒನ್ ಆ್ಯಂಡ್ ಇಟ್ ವಾಸ್ ಆ 2017 ಆ್ಯಂಡ್ 18 ಕರೆಂಟ್ ಅಫೇರ್ ರೈಟ್ ಆ್ಯಂಡ್ ಸೊ ಗೋ ವಿತ್ ದ್ಯಾಟ್ ಎಸ್ ವೆರಿ ಸಿಂಪಲ್ ಅಪ್ಕೋ ಓಕೆ ಒಂದು ಹ್ಯಾಸ್ ಬಿನ್ ನೋ ದ್ಯಾಮ್ ಇಫ್ ಓಕೆ ಎನಿ ಪರ್ಸನ್ ಬಿ ಇಟ್ ಎ ಗೌರ್ಮೆಂಟ್ ರೈಟ್ ಇಫ್ ದ ಗೌರ್ಮೆಂಟ್ ವಾಟ್ ಮನಿ ವಾಟ್ ಇಟ್ ವಿಲ್ ಡೂ ಇಟ್ ಆಸ್ ಅ ಟೂ ಆಪ್ಷನ್ಸ್ ಆಸ್ ವಿ ನೋ ದ್ಯಾಟ್ ರೈಟ್ ವಾಟ್ ಇಟ್ ವಿಲ್ ಡೂ ರೈಟ್ ಸೊ ಆ್ಯಕ್ಚುಲಿ ಇಟ್ ವಿಲ್ ಡೂ ದ್ಯಾಟ್ ಯು ನೋ ಇಟ್ ಆಸ್ ಅ ಟೂ ಆಪ್ಷನ್ಸ್ ರೈಟ್ ಸೊ ಡೈರೆಕ್ಟ್ಲಿ ಇಟ್ ಕ್ಯಾನ್ ಬಾರೋ ರೈಟ್ ಬಾರೋ ಆರ್ ಇಟ್ ಕ್ಯಾನ್ ಇಶ್ಯೂ ಶೇರ್ಸ್ ರೈಟ್ ಬೈ ಇಶ್ಯೂಯಿಂಗ್ ದ ಶೇರ್ಸ್ ಇಟ್ ವಿಲ್ ಗೆಟ್ ಮನಿ ರೈಟ್ ಸೊ ಮನಿಗೆ ಹೋಗುತ್ತೆ ಇಲ್ಲಿಗೆ ರೈಟ್ ಮನಿ ನಮಗೆ ಬರುತ್ತೆ ಆಮೇಲೆ ಬೈ ಇಶ್ಯೂ ಮತ್ತು ಬಾರೋವಿಂಗ್ ಮೀನ್ಸ್ ಮೇ ಬಿ ಇನ್ ದ ಫಾರ್ಮ್ ಆಫ್ ಬಾಂಡ್ಸ್ ಅರ್ಥ ಆಗ್ತಿದೆಯಾ ಬಾಂಡ್ಸ್ ಇರ್ಬೋದು ಯಾನಿ ಅಪ್ಕಿ ಡಿಬೆಂಚರ್ಸ್ ಅಂತ ಹೇಳಿ ಕರಿತೀವಿ ರೈಟ್ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಬಾಂಡ್ಸ್ ಇದೆ ರೈಟ್ ನಾವು ಆಲ್ರೆಡಿ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದ್ದೀವಿ ರೈಟ್ ಸುಮಾರು 10-11 ಟೈಪ್ಸ್ ಆಫ್ ಬಾಂಡ್ಸ್ ಇದೆ ಸೊ ನೋಡಬೇಕು ರೈಟ್ ಸೊ ನೋಡಿ ಹಾಗಿದ್ಮೇಲೆ ಏನು ಮಾಡುತ್ತೆ ನಮ್ಮ ಗೌರ್ಮೆಂಟ್ ಕೂಡ ಅಷ್ಟೇ ಇಲ್ಲಿ ಏನು ಮಾಡುತ್ತೆ ಈ ಬಾಂಡ್ಸನ್ನು ಇಶ್ಯೂ ಮಾಡುತ್ತೆ ಯಾರಿಗೆ ಇಶ್ಯೂ ಮಾಡುತ್ತೆ ಅಂದರೆ ಗೊತ್ತಿರಲಿ ಸೊ ಯಾರು ನಮ್ಮ ಆರ್ ಬಿ ಐ ಜೊತೆಗೆ ರಿಜಿಸ್ಟರ್ ಆಗಿರ್ತಾರಲ್ವ ಅವ್ರ ಜೊತೆಗೆ ಸೊ ಅವ್ರಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಪ್ರೈಮರಿ ಡೀಲರ್ಸ್ ಅಂತ ಕರಿತೀವಿ ಎಂತ ಕರಿತೀವಿ ಅವ್ರಿಗೆ ಪ್ರೈಮರಿ ಡೀಲರ್ಸ್ ಸೊ ಆಗಿಬಿಟ್ಟು ಇಲ್ಲಿ ಯಾರು ಪ್ರೈಮರಿ ಡೀಲರ್ಸ್ ಅಂತ ಹೇಳಿ ಅಂತ ಡೈರೆಕ್ಟಾಗಿ ಕೇಳಿದ್ದಾನೆ ವೆರಿ ಸಿಂಪಲ್ ಗೊತ್ತಿರಲಿ ಎನಿ ಇಂಡಿಯನ್ ರೈಟ್ ಯಾವುದಾದ್ರೂ ನಮ್ಮ ಭಾರತೀಯ ಆಗಿರ್ಬೋದು ಅವನು ಆ್ಯಂಡ್ ಮೇ ಬಿ ನಮ್ಮ ಎಫ್ ಪಿ ಐ ಅವ್ರು ಇರ್ಬೋದು ಮತ್ತು ನಮ್ಮ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಇರ್ಬೋದು ಆರ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇರ್ಬೋದು ಇವ್ರಿಗೂ ಕೂಡ ನಮ್ಗೆ ಪರ್ಮಿಷನ್ ಇದೆ ಆ್ಯಂಡ್ ಅಗೇನ್ ಮೋಸ್ಟ್ ರೀಸೆಂಟಾಗಿ ಯಾರಿಗೆ ಕೊಟ್ಟಿದ್ದೀವಿ ನಾವು ರಿಟೇಲರ್ಸ್ ರೈಟ್ ಚಿಲ್ಲರೆ ವ್ಯಾಪಾರಿಗಳಂತ ಏನು ಕರಿತೀವಿ ಸೊ ಅವ್ರಿಗೂ ಕೂಡ ನಾವು ಏನು ಮಾಡಿದ್ವಿ ಇಲ್ಲಿ ವಿ ಹ್ಯಾವ್ ಗಿವನ್ ಎ ಆಪ್ಷನ್ ದಟ್ ಇವನ್ ದೇ ಕ್ಯಾನ್ ಬಿ ಯುನೋ ಕ್ವಾಲಿಫೈಡ್ ಆ್ಯಸ್ ಅ ಪ್ರೈಮರಿ ಡೀಲರ್ಸ್ ಹಾಗೆ ಬಲ್ಲಿ ಏನು ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ಏನು ಮಾಡಿದ್ರು ಇದಕ್ಕೆ ಒಂದು ಏನು ಈ ಎಲೆಕ್ಟ್ರಾನಿಕ್ ಓಕೆ ಎಲೆಕ್ಟ್ರಾನಿಕ್ ಇವಾಗ ಏನಂತ ಕರಿತೀವಿ ಇದು ನೋಡಿ ಗೊತ್ತಿರಲಿ ಈ ಬಾಂಡ್ಸನ್ನು ಸೆಲ್ಲಿಂಗು ಮತ್ತು ಬೈಯಿಂಗ್ ಮಾಡೋದನ್ನು ಏನಂತ ಕರಿತೀವಿ ಓಪನ್ ಮಾರ್ಕೆಟ್ ಆಪರೇಷನ್ ಈ ಓಪನ್ ಮಾರ್ಕೆಟ್ ಆಪರೇಷನನ್ನು ರೀಸೆಂಟಾಗಿ ಏನು ಮಾಡಿದೆ ಗೌರ್ಮೆಂಟ್ ಆಫ್ ಇಂಡಿಯಾ ಓಕೆ ಏನು ಮಾಡಿದೆ ಅಂದರೆ ಎಲೆಕ್ಟ್ರಾನಿಕ್ಸನ್ನು ತೊಗೊಬಂದಿದೆ ಲೈಕ್ ಆ್ಯಸ್ ವಿ ನೋ ಈ ಏನು ಹೇಳ್ತೀವಿ ಅದೇ ಥರ ಏನು ತೊಗೊಬಂದಿದೆ ರೈಟ್ ಸೊ ಹಾಗಿದ್ಮೇಲೆ ಗೊತ್ತಿರಲಿ ನೋಡಿ ಆಗಿದ್ಮೇಲೆ ಸ್ಟೇಟ್ಮೆಂಟ್ ದ ಫಸ್ಟ್ ಈಸ್ ರಿಟೇಲ್ ಇನ್ವೆಸ್ಟರ್ಸ್ ಥ್ರೂ ದಿ ಡಿಮ್ಯಾಂಡ್ ಅಕೌಂಟ್ ಕ್ಯಾನ್ ಇನ್ವೆಸ್ಟ್ ಯಾ ಡೆಫಿನೆಟ್ಲಿ ಟ್ರೆಷರಿ ಬಿಲ್ಸ್ ನಿಮಗೆ ಗೊತ್ತಿರಬೇಕು ರೈಟ್ ಸೆಂಟ್ರಲ್ ಗೌರ್ಮೆಂಟ್ ಇಶ್ಯೂ ಟ್ರೆಷರಿ ಆ್ಯಂಡ್ ಕ್ಯಾಶ್ ಮ್ಯಾನೇಜ್ಮೆಂಟ್ ಬಿಲ್ಸ್ ರೈಟ್ ಆ್ಯಂಡ್ ಇಫ್ ಯು ಗೋ ಫಾರ್ ದಿ ಯು ನೋ ನಮ್ಮ ಸ್ಟೇಟ್ಸ್ ಗೌರ್ಮೆಂಟ್ ಸ್ಟೇಟ್ ಡೆವಲಪ್ಮೆಂಟ್ ಲೋನ್ಸ್ ಆ್ಯಂಡ್ ಅವರ್ ಲೋಕಲ್ ಸೆಂಟ್ ಗೌರ್ಮೆಂಟ್ ಇಶ್ಯೂಸ್ ಮುನ್ಸಿಪಲ್ ಬಾಂಡ್ಸ್ ಆ್ಯಂಡ್ ಅದರ್ ಫಿನೋಮಿನಸ್ ನಮಗೆ ಗೊತ್ತೇ ಇದೆ ಸೊ ಅದೇ ರೀತಿಯಾಗಿ ಯಾ ಡೆಫಿನೆಟ್ಲಿ ದೇ ಕ್ಯಾನ್ ಕರೆಕ್ಟಾಗಿದೆ ದ ನೆಗೋಷಿಯೇಟೆಡ್ ದಿಸ್ ಇಸ್ ವಾಟ್ ಐ ಟೋಲ್ಡ್ ದಟ್ ಯು ನೋ ದಟ್ಸ್ ದ ಮೆಥಡಾಲಜಿ ಇರುತ್ತೋ ಆನ್ಲೈನ್ ಅದಕ್ಕೆ ನಾನು ಏನಂತ ಕರಿದ್ದೀನಿ ಆನ್ಲೈನ್ ಆಗ್ತಕ್ಕಂಥ ಆ್ಯಕ್ಷನ್ ಏನಾಗುತ್ತೆ ಆಕ್ಷನ್ನು ಮತ್ತು ಸೆಲ್ಲಿಂಗ್ ಆ್ಯಂಡ್ ಬೈಯಿಂಗ್ ಥ್ರೂ ದಿ ಎಲೆಕ್ಟ್ರಾನಿಕ್ ಮೀಡಿಯಾ ಅದನ್ನೇ ನೆಗೋಷಿಯೇಟಿಂಗ್ ಡೀಲಿಂಗ್ ಸಿಸ್ಟಮ್ ಆಲ್ರೆಡಿ ಇಟ್ ವಾಸ್ 2017-18 ಕರೆಂಟಲ್ಲಿ ಇತ್ತಿದ್ದು ಸೊ ಹಾಗಾಗಿ ಕೇಳಿದ್ದಾರೆ ರೈಟ್ ತುಂಬ ಬ್ಯೂಟಿಫುಲ್ ಒನ್
and the Central Depository Services Limited is jointly promoted by the Reserve Bank of India. No, it's not by this, but NSDL is by, okay, RBI and SBI, but it's not so, and it's only by BSE. Hagagili, because of the RBI statement, false. Hagimala, here the answer is 1 and 2. Hope you are getting. Yes, the next one is, okay, this is again related to the, okay, somewhat environment, you can say, right? This will be covered by Ravi Naikar, okay? And then the next one. Yes, banks function as a lender of last resort, and this is the lender of last resort means we don't have anything. Nam jothege illi yaru dukku kodade iddaga the final ivru saragadke last resort anta heli karithivi hege namma my case the last resort anta hege 356 adhe tara illi kuda aste lender of last resort andre enille. So lending to the trade and industry bodies when they fail to borrow from other sources, yeah, can be, but not always, right? So hagagi this cannot be right one. So providing liquidity to the banks having a temporary crisis, maybe you can say, but again I have doubts on it, because I don't know, because so many industries may go for liquidity crunch at that time, maybe. Okay, but I have doubt, and the lending to the government is urgently, yeah, but we have the option, like we have the option, but I'm not exactly saying this would be. So I'm keeping this maybe 2 and 3 or 2 only. So we'll see what PSC gives the answer. The next one is, yes, this is something again a very tricky question. The R2 code of practices, again it will be again environment section. So later it will be covered. Okay, this is also the science and technology covered. Okay, yes, it will be covered. The nature, which of the following is are mostly likely to be, okay, yes, this is again, it was in the current affairs of 2017 and 18, right? Repeatedly, even I discussed in the class that the RBI Act, right, RBI Act 1934 and Section 7, right, it was repeatedly in the news, right, what it says, and it talks about the questions, the autonomy of, you know, RBI autonomy ಬಗ್ಗೆ ಕ್ವಶನ್ ಮಾಡುತ್ತೆ ಇದು ರೈಟ್. ಸೊ ಹಾಗಾಗಿ ಅದು ಏನು ಹೇಳುತ್ತೆ ಏನು ಅಂತ ನೋಡೋಣ ಒನ್ ಬೈ ಒನ್. ಸೊ ನೋಡಿ, ಹಾಗಿದ್ಮೇಲೆ ಫಸ್ಟ್ ಸ್ಟೇಟ್ಮೆಂಟ್ ವೆರಿ ಸಿಂಪಲ್, ದ ಗವರ್ನರ್ ಆಫ್ ದಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈಸ್ ಅಪಾಯಿಂಟೆಡ್ ಬೈ ದಿ ಸೆಂಟ್ರಲ್ ಇಸ್ ಅಬ್ಸಲ್ಯೂಟ್ಲಿ ರೈಟ್, ಬಿಕಾಸ್ ದ ಕ್ಯಾಬಿನೆಟ್ ಕಮಿಟಿ ಆಫ್ ಅಪಾಯಿಂಟ್ಮೆಂಟ್ಸ್ ಇದೆ, ಸೊ ವಿಚ್ ಈಸ್ ದಿ ಅಂಡರ್ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಅಂತ ಗೊತ್ತಿದೆ ನಮಗೆ. ಯಾ, ಡೆಫಿನೆಟ್ಲಿ ಯು ಕ್ಯಾನ್ ಸೇ ಇಟ್ ವುಡ್ ಬಿ ದಿ ರೈಟ್ ಒನ್. Certain provisions, look at now, the statement again is false, because as I told you, it's not by constitution, it's by section 7 of the RBI Act, so therefore this false, right? The governor of the RBI draws his powers, definitely, as you know, even the RBI governor also draws the powers, but also central government, both they draw power from this act. Yes, you can say, if there is a only, iddidre avagadu en aagta itto wrong aagta itto, but only illa, so hagagili nanna 1 and 3. That means C would be the right one. The next one is, yeah, this is again a very important and expected one, because as we know that the lockdown affected more to the gig economy, yani the platform workers, right? So adar mele question kelidane, but again it is a, we can't say the proper answer for this. We'll see. No, again, a statement is about the casual. Casual workers means, I can say, be the contract laborers. Simple again, the unorganized sector workers. So, no, all casual workers are entitled for the employees' provident fund coverage. Yeah, but according to that of your employees' provident fund and miscellaneous provisions act 1952, if you want to ensure the provident fund to anybody, it has to be a setup or an establishment of minimum 20 members. But the thing is, casual and other maybe irbodu ilde irbodu artha aagtidya. So hagagi, yes, maybe, but the thing ile aagtada antandre namma high court of yavudu namma Madras ಏನು ಹೇಳಿದೆ ಅಂದರೆ, ದೇ ಶುಡ್ ಬಿ ಯಾವುದರಲ್ಲಿ ಎಂಪ್ಲಾಯಿ ಅಂತ ಹೇಳಿದೆ. ಸೊ ಹಾಗಾಗಿ, ಸೊ ವಿಲ್ ಕೀಪ್, ಮೇ ಬಿ ಆರ್ ಮೇ ನಾಟ್ ಬಿ ದ ರಾಂಗ್. ಓಕೆ, ನೋಡೋಣ. ಆಗಿದೆ ನೆಕ್ಸ್ಟು, ಆಲ್ ಕ್ಯಾಶುವಲ್ ವರ್ಕರ್ಸ್ ಆರ್ ಎಂಟೈಟಲ್ಡ್ ಫಾರ್ ರೆಗ್ಯುಲರ್ ವರ್ಕಿಂಗ್, ರೈಟ್? ದಿಸ್ ಇಸ್, ಯಾ, ಡೆಫಿನೆಟ್ಲಿ ರೈಟ್. ಎಸ್, ದೇ ಹ್ಯಾವ್ ಟು ಗಿವ್, ಬಿಕಾಸ್
India is one of the kind of the member to the social protection floor of ILO, right, in International Labour Organization and Convention number 131. So agaili namage adu tumane important aagtade, right, correct agide. The government can buy, this is again by notifications, specify that any establishment or industry shall pay wages only through its might be possible. Yes, so hagagi maybe 1, 2, and 3, but the 1 may be or may not be. So hope all would be the correct one, but yes, we'll see what might be the UPSC's key answer. So next one is, yes, yeah, this is again a recession, a very simple economic term hoti hai ye bhi, right? Look at now here, right, maan lena ki this is the economy, right? Right, like this, jo koi bhi economy enjoy some cycles, right? Jo koi bhi economy achhi hua to we call has boom, right? So boom bola jata hai, and this is called the recession, right? It's a precursor for your depression, right? Depression ke karana aagtada idu, right? Once a depression hua to again it will go with the recovery aagtada anta gottide. ಸೊ ಇಲ್ಲಿ ಏನು ಕೇಳಿದ್ದಾನೆ, ರಿಸೆಷನ್ ಅಂದರೆ ಗೊತ್ತಿರಲಿ, ರೈಟ್, MM ನಾವು ಹೇಳಿದ್ವಲ್ಲ ಆಲ್ರೆಡಿ ಮನಿ ಮಲ್ಟಿಪ್ಲೈಯರ್, ರೈಟ್, ಸೊ ಮನಿ ಮಲ್ಟಿಪ್ಲೈಯರು ರೈಸ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ರಿಸೆಷನ್ ಅಂತ ನಮ್ಗೆ ಗೊತ್ತಿದೆ, ಕರೆಕ್ಟ್, ರಿಸೆಷನ್ಗೆ ಅದು ಇನ್ವರ್ಸ್ಲಿ ಪ್ರಪೋರ್ಷನ್. ಇದರ ಅರ್ಥ ಏನು ಅಂತಂದರೆ, ಹಾಗೆ ಮೇಲೆ ರಿಸೆಷನನ್ನು ಕಡಿಮೆ ಮಾಡಬೇಕಾದ್ರೆ ಓಕೆ ವಿ ಹ್ಯಾವ್ ಟು ಇನ್ಕ್ರೀಸ್ MM ಅಂತ. ಹಾಗೆ ನನಗೆ ಗೊತ್ತಾಯಿತು MM ಅಂದರೆ ಏನು, ವೇರ್ MM ಈಸ್ ಈಕ್ವಲ್ ಟು M3 ಗೊತ್ತಿದೆ ಬೈ M0. ಸೊ ಆಗಿದ್ಮೇಲೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ನಾನು ಏನು ಮಾಡಬೇಕು, ಇಲ್ಲಿ ಐ ಹ್ಯಾವ್ ಟು ಡಿಕ್ರೀಸ್, ಸೊ ಹ್ಯಾಸ್ ಐ ಕ್ಯಾನ್, ಇದು ದಟ್ ಮೀನ್ಸ್ ಇಟ್ಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು, ಸರ್ ಇನ್ವರ್ಸ್ಲಿ, ಅರ್ಥ ಆಗ್ತಿದೆ ಅಲ್ವಾ. ಸೊ ಹಾಗೆ ನೋಡೋಣ ಇಲ್ಲಿ ಏನು ಮಾಡ್ಬೋದು ನಾವು, ಕಟ್ ಇನ್ ದಿ ಟ್ಯಾಕ್ಸ್ ರೇಟ್ ಡೆಫಿನೆಟ್ಲಿ, ಎಸ್, ಬೈ ಕಟ್ಟಿಂಗ್ ದ ಟ್ಯಾಕ್ಸ್ ರೇಟ್ ದ ಪೀಪಲ್ ಕ್ಯಾನ್ ವಿತ್ ಮೋರ್ ಮನಿ, ದಟ್ ಮೀನ್ಸ್ MM ಜಾಸ್ತಿ ಆಗ್ತದೆ, ಕರೆಕ್ಟ್, ರೈಟ್, ಎಕ್ಸಾಕ್ಟ್ಲಿ ರೈಟ್. But by increased in the interest rate, kaise possible, right? Because as I told you, if the rate of interest, so okay, increases madidre MM kadame aagtada, that means again it leads to recession. So this cannot be my answer. Increase in the expenditure on public projects, yeah, definitely. Matlab, okay, if you invest more in the public kind project, be it Manrega and all, the people will be with more money. That more money means MM will be more. Yeah, definitely it can be, the recession will be no more. Next, increase in the tax rate, ye to nahi ho payega, right? And reduction in the interest rate. Look at now this is the correct, this is the wrong one, this is the correct one. Look at now how the UPSC traps you in statements, right? This cannot be. The reduction of expenditure, ye to nahi hai, and again it leads to the what? It leads to the recession too. Hagagili option what? B is the right one. So next one is, consider following three other things remaining unchanged. This is again very important. ದೇಖೋ ಇಲ್ಲಿ ನಾವೇನು ಮಾಡ್ತೀವಿ ಅಂತಂದಾಗೆ, ಮಾರ್ಲೇನಕ್ಕಿ ನಾನು ಒಬ್ಬ ವೆಜಿಟೇರಿಯನ್ ಅಂತ ಅನ್ಕೋ, ಸರ್ ನಾನ್ ವೆಜಿಟೇರಿಯನ್, ಫಿಶ್ ಮತ್ತು ಚಿಕನ್ ಇದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಫಿಶ್ ಮತ್ತು ಚಿಕನ್ನು, ಇನ್ನೊಂದು ಯಾವುದು ಟೀ ಮತ್ತು ಓಕೆ ಟೀ ಮತ್ತು ಇನ್ನೊಂದು ಟೀ ಪುಡಿ, ರೈಟ್. ಆ ಟೀ ಪುಡಿ ಏನಿದೆ, ಓಕೆ ಫೈನ್, ಪುಡಿ ಫೈನ್, ಟೀ ಪುಡಿ ನೋಡಿ. ಒಂದು ವೇಳೆ ಯಾವುದಾದ್ರೂ ಫಿಶ್ ಪ್ರೈಸ್ ಜಾಸ್ತಿ ಆಯಿತು ಅಂದ್ರೆ, ಸೊ ನಾನು ತೊಗೊಳ್ತೀನ ತೊಗೊಳ್ಳೋದಿಲ್ಲ, ಅಥವಾ ನಾನು ಐ ವಿಲ್ ಗೋ ವಿತ್ ಚಿಕನ್, ರೈಟ್. ಸೊ ಹಾಗಿದ್ಮೇಲೆ ಈ ತರಹ ಎಲಿಮೆಂಟ್ಸ್ಗೆ ಎಕನಾಮಿಯಲ್ಲಿ ನಾವೇನಂತ ಕರಿತೀವಿ ಅಂದರೆ ಸಬ್ಸ್ಟಿಟ್ಯೂಟ್ ಗೂಡ್ಸ್ ಅಂತ ಕರಿತೀವಿ. ಎಂತ ಕರಿತೀವಿ, ಓಕೆ, ಸಬ್ಸ್ಟಿಟ್ಯೂಟ್, ನೋಡಿ, ಸಬ್ಸ್ಟಿಟ್ಯೂಟ್ ಗೂಡ್ಸ್ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಾ ನೋಡಿ. ಇಲ್ಲಿ ಟೀ ಪುಡಿ ಇಲ್ದಂಗೆ ಟೀ ಮಾಡೋಕ್ಕಾಗ್ತದೆ, ಆಗೋದಿಲ್ಲ. ಇವನ್ ಟೀ ಪುಡಿ ಜಾಸ್ತಿ ಆಗಿದ್ರೂ ಕೂಡ ಏನಾಗ್ತದೆ, ನಮಗೆ ಇಲ್ಲಿ ಟೀ ಬೇಕೇ ಆಗ್ತದೆ. ಸೊ ಅಂಥವಕ್ಕೆ ನಾವು ಎಂತ ಕರಿತೀವಿ, ಕಾಂಪ್ಲಿಮೆಂಟ್ ಗೂಡ್ಸ್ ಅಂತ ಕರಿತೀವಿ. ಐ ಹೋಪ್ ಯು ಅಂಡರ್ಸ್ಟುಡ್ ದಿ ಸಬ್ಸ್ಟಿಟ್ಯೂಟ್ ಗೂಡ್ಸ್ ಆ್ಯಂಡ್ ಕಾಂಪ್ಲಿಮೆಂಟ್ ಗೂಡ್ಸ್. ಇನ್ನೊಂದು ಟರ್ಮ್ ಇದೆ ನೋಡಿ, ಇಲ್ಲಿ ತುಂಬ ಸಿಂಪಲ್, ಇನ್ಫೀರಿಯರ್ ಗುಡ್. ಇನ್ಫೀರಿಯರ್ ಗುಡ್ ಅಂದರೆ ಜಂಕ್ ಫುಡ್ಸ್, ಫಾರ್ ಎಕ್ಸಾಂಪಲ್, ನಾಟ್ ಬ್ರ್ಯಾಂಡೆಡ್. ಇನ್ ಫ್ಯಾಕ್ಟ್ ನೋಡಿ, ಆಗಿದ್ಮೇಲೆ ಫಾರ್ ಎಕ್ಸಾಂಪಲ್ ಇಫ್ ಯು ಹ್ಯಾವ್ ಮೋರ್ ಮನಿ, ರೈಟ್, ಸೊ ಮೋರ್ ಮನಿ ಇದ್ದರೆ ಯು ವಿಲ್ ಡೈರೆಕ್ಟ್ಲಿ ಬೈ ಬ್ರ್ಯಾಂಡೆಡ್, ರೈಟ್, ಬ್ರ್ಯಾಂಡೆಡ್. ಅರ್ಥ ಆಗ್ತಿದೆಯಾ? ಬಟ್ ಇಫ್ ಯು ಹ್ಯಾವ್ ಲೆಸ್ ಮನಿ, ಲೆಸ್ ಮನಿ ಇದ್ದರೆ ಓನ್ಲಿ ಯು ವಿಲ್ ಗೋ ಆ್ಯಂಡ್ ಈಟ್ ಚಿಕನ್ ವೇರ್, ಓನ್ಲಿ ಇನ್ ದ ಮತ್ತು ಸ್ಟ್ರೀಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಅಲ್ಲಿ ನಾವು ಊಟ ಮಾಡ್ತೀವಿ, ರೈಟ್. ನೋಡಿ, ಹಾಗಿದ್ಮೇಲೆ ಏನಾಗ್ತಾ ಇದೆ, ಇನ್ಫೀರಿಯರ್ ಗುಡ್ ಅಂದರೆ ಏನು,
the demand of this street chicken increases because of our lesser income. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ನೋಡಿ, ಇನ್ಫೀರಿಯರ್ ಗುಡ್ ಅಂದ್ರೆ ಕೂಡ ಗೊತ್ತಾಯಿತು. ನೋಡಿ, ಸ್ಟೇಟ್ಮೆಂಟ್ ವೆರಿ ಸಿಂಪಲ್ ಇದು. ದ ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್, ದ ಅದರ್ ಥಿಂಗ್ಸ್ ರಿಮೈನ್. ಬೇರೆ ಬಿಟ್ಬಿಡಿ, ಓನ್ಲಿ ಒನ್ ಗುಡ್ ಅನ್ನು ತೊಗೊಂಡಿದ್ದಾನೆ. ಸಮಥಿಂಗ್ ಲೈಕ್ ದಿಸ್, ದ ಪ್ರೈಸ್ ಆಫ್ ಇಸ್ ಸಬ್ಸ್ಟಿಟ್ಯೂಟ್ ಇನ್ಕ್ರೀಸಸ್. ಓಕೆ, ಒಂದು ಗೂಡ್ ಇದೆ. ಸೊ ಓಕೆ, ಫಾರ್ ಎಕ್ಸಾಂಪಲ್, ಫಿಶ್ ಪ್ರೈಸ್ ಇನ್ಕ್ರೀಸ್ ಆಯಿತು ಅಂತ ಅಂದಾಗೆ, ರೈಟ್, ಆಟೋಮೆಟಿಕ್ಲಿ ಏನಾಗ್ತದೆ? ಚಿಕನ್ ಪ್ರೈಸಸ್ ಓಕೆ ಇನ್ಕ್ರೀಸ್, ಡೆಫಿನೆಟ್ಲಿ ಕರೆಕ್ಟ್, ಸಬ್ಸ್ಟಿಟ್ಯೂಟ್. एंड प्राइज ऑफ इज कॉम्प्लीमेंट इंक्रीजेस. कैसे? राइट, ये तो नहीं हो पाएगा. राइट, दिस कैन नॉट बी वन. एंड द गुड, एंड गुड इज एन इन्फीरियर गुड. यस, गुड, ओके, फाइन, इद्दिद्रे आगता इरता इत्तु. बट द थिंग इज, इनकम ऑफ द ಏನಿಲ್ಲ, ಕನ್ಸ್ಯೂಮರ್ ಇನ್ಕ್ರೀಸ್, ನೋ, ಇಟ್ ಶುಡ್ ಬಿ ಡಿಕ್ರೀಸಸ್ ಅಂತ ಹೇಳಿದೆ. ಬಿಕಾಸ್ ನಿಮ್ಮ ಹತ್ರ ದುಡ್ಡು ಕಡಿಮೆ ಇದ್ದಾಗ ನೀನು ಇನ್ಫೀರಿಯರ್ ಗುಡ್ಡರ್ಗೆ ತೊಗೊಳ್ಳೋದು. ರೈಟ್, ಸೊ ದಿಸ್ ಕೆ ನಾಟ್ ಬಿ ಕರೆಕ್ಟ್. ಎಸ್ ಪ್ರೈಸ್ ಇತ್ತು, ಅಗೇನ್ ಕಡಿಮೆ ಬೆಲೆ ಇದ್ದಾಗ ಎಲ್ಲರೂ ಹೋಗ್ತಾರೆ ಅಂತ ಎಕನಾಮಿಕ್ ಮಾಡೆಲ್ ಥೀಮ್ಸ್ ಹೇಳುತ್ತೆ. ಸೊ ಹಿಯರ್ ಇಸ್ ದ ಒನ್ ಆ್ಯಂಡ್ ಫೋರ್. ವೇರ್ ಇಸ್ ಆಪ್ಷನ್? ಎಸ್, ಎ ಇಸ್ ದಿ ಯುವರ್ ಆನ್ಸರ್. ದ ಎಕನಾಮಿಕ್ ಕ್ವಶನ್ಸ್ ಆರ್ ವೆರಿ ಟ್ರಿಕ್ ಆ್ಯಂಡ್ ವೆರಿ ಈಸಿಯೆಸ್ಟ್ ಒನ್. The next one is, with reference to urban cooperative banks in India, consider the following statement. This is again directly the tricky one. They are supervised and regulated by local boards set up by the state governments. Yeah, but earlier we can say, but now it's been by RBI. So, okay, the statement, yeah, earlier is ittu, but ivaga illa. They can issue equity shares. Either definitely they can issue, because it's also be one of the local self-governments. Na undu bhaga antane helona. They were brought under the purview of, this is nodi, yes, definitely they were under the Banking Regulation Act, but the confusion is here that it's not through the 1966 Amendment Act, but it's an original, the 1949 itself involves what here? Okay, that's a purview of them. So, hagagi three, what I feel not wrong, that, but the thing is, two is also there, right, hagagi? So, again, we will hope for the UPSC answers, what actually it will give. The next is, okay, this is again the bond yields, means of the bond yields means in the earnings from the bonds. Look at now why this is very simple. Again, just go with, Indian economy is not a decoupled economy. Indian economy is a coupled economy. So that's why, what is something is happened in the, you know, Saudi Arabia, if it is something happened in the United States of America, directly it impacts on India's what? Economy. So that's what the coupled economy. So if you want Atmanirbhar, we want to achieve decoupled theory of economy to us. So a coupled economy, Rodrinda, definitely what is happened around the world, be it the what? So this one, yeah, definitely correct. Yes, as well, because India's coupled economy. But an explain more, but we'll see. Okay, lack of time. The actions of the Reserve Bank of India, ABT, and inflation and short term interest rate. So it's a very simple question. Okay, one and one, two and three. Next. Okay, the consider the following foreign currency. This is again very important, and again it was in the news again. Why it was in the news? Look, because India wanted to boost its economy, one, and one more is the Pakistan, because the Pakistan economy was under the recession, and today is also. So that the euro bonds actually were in the news. The euro bonds and the news, the euro bonds and they are one of the foreign convertible bonds. Yearly foreign convertible bond that can be converted bonds to share and the go thirdly. Example is the euro bonds. See, euro bonds in Madatandra, for example, there should be in yen matu dollar alle madbe. For example, even Pakistan than economically even issue madadhe, there should be in the yen or dollar alle irbeku. Yes, we consider it has a yes, khel bodu. Okay, next is the FII, right? Yeah, definitely. Eto, we already learned this. Global depository receipts, as you know them. For example, be it a US, United States of America, the lane model, Aliya undu current depository receipts irtave, our rain martha, they issue. Okay, they issue what? Shares. Marlenaki, right? Indian share. The Indian company shares and now rain martha, our market ali issue martha, behalf of Indian company. Okay, they should be in dollar a little bit. Yes, you can say this is also somewhat a FDI, right? You can say, yeah. And the next is the non-resident external deposits. No, it cannot be, because we have the external debts. It can be considered external debt, because
we don't know whenever they come and they can take it out. So we cannot be right. Okay, 4 cannot be 1. The answer would be 1, 2 and 3. That is the answer would be A. Okay. The next one is, following statement, the effect of devaluation of currency. Look at now why it was in the news, because of, again, the same thing, US and China trade war. Because USA always, you know, blaming China, and it is blamed even, you know, in the recent times because of it is doing the devaluation. And what do you mean by devaluation? Look at now, it's a very simple. Whenever I do the devaluate, I consider some of the base currency. Okay, the base currency always should be a, okay, hard currency. Agirbeku matlab yadra value volatile adik hard currency. So agagili I will consider as a dollar as an example for the hard currency. So you know, devaluation andre the decrease of currency of a domestic currency, the value one a decrease modode, right? Official agi modadanna enta karithini illi, okay, devaluation anta illi karithini. Okay, adanne value ona increase madidre we can call as the what, revaluation. Correct, revaluation. Ondu vele ide market based adre appreciation aagthada, ondu vele ide yes market alla adre depreciation anta heli karithivi. Nodi agimele idu en madutte, yes, Indian currency value, for example earlier $1 is equal to rupees 72 anta ankolana. But after the devaluation, right, $1 now becomes rupees 90. That means now, just comparing this purchasing power parity of the foreigners and the purchasing power parity of, okay, parity of Indian. Okay, it nodidre gottagutta relatively the increases, right? So this leads to, they create demand, right? Demand will increase. So this demand definitely, yes, export up ki ಸರ್ಜ್ ಹೋತಿ ಹೇ ರೈಟ್ ಎಕ್ಸ್ಪೋರ್ಟ್ ಆಟೋಮೆಟಿಕ್ಲಿ ಏನಾಗ್ತದೆ ಇನ್ಕ್ರೀಸ್ ಆಗ್ತದೆ ಅಂತ ನಮಗೆ ಗೊತ್ತಾ ಇದೆ ರೈಟ್ ನೋಡಿ ಹಾಗಿದ್ಮೇಲೆ ಸ್ಟೇಟ್ಮೆಂಟ್ ಹಾಂ ಇದರಿಂದ ಟ್ರೇಡ್ ಬ್ಯಾಲೆನ್ಸ್ ಕೂಡ ಸರಿ ಆಗುತ್ತೆ ಎಸ್ ಅಬ್ಸೊಲ್ಯೂಟ್ಲಿ ರೈಟ್ ನೋಡಿ ಇಲ್ಲಿ ಏನಾಗ್ತಾ ಇದೆ ದ ಇಂಪ್ರೂವ್ ದ ನೆಸೆಸರ್ಲಿ ಅಂದರೆ ಮೇ ಬಿ ಖಂಡಿತ ಆಗಲೇಬೇಕು ಯಾವುದಾಗುತ್ತೆ ಅಂತ ಕೇಳ್ತಾ ಇದ್ದಾರೆ ರೈಟ್ಸ್ ದ ಇಂಪ್ರೂವ್ಸ್ ದ ಕಾಂಪಿಟೇಟಿವ್ನೆಸ್ ಆಫ್ ದ ಡೊಮೆಸ್ಟಿಕ್ ಡೆಫಿನೆಟ್ಲಿ ನಾನು ಹೇಳಿದೆ ಬಿಕಾಸ್ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಆಫ್ ಅವ್ರ ಜಾಸ್ತಿ ಆಗ್ತದೆ ಕಂಪೇರ್ ಟು ಇಂಡಿಯನ್ಸ್ ಯಾ ಡೆಫಿನೆಟ್ಲಿ ರೈಟ್ and increase the foreign value of domestic. This is because no devaluation ka matlab yehi hota hai ki that's the thing is, yes, we have to reduce what, the value of that domestic currency, but not increase. This cannot be. And improve the trade, they're definitely correct, but the thing is what is necessarily. So that means it cannot be one. Okay, that is the answer would be one only, right? And again, this is again it was in the news because of what, Pandora paper leaks and Panama paper leaks, the Paradise paper leaks, and already, and you know, base erosion, the profit shifting, and India's point or place of effective management and significant economic presence of Finance Act and Google tax equalize the lot of things, and India is member to the many things too. So I keli dara, right? And very simple, right? And suppose if I diverted my income to the other countries, that means what happens? Because I am avoiding the tax. The tax avoidance means, tax avoidance means no revenue to the government because of the receipts decreases after the. So the question illi, look at now. Okay, which one of the following effects of the creation of black money in India has been the main cause worry to the government of India? As I told you, because the tax avoid martha idare, that means receipts kadme act, that means income kadme aagta ide. So adana helta ide nodili, the loss of revenue or tax to the government exchequer, consolidated fund of India enide, right? As we know, the article 266, right, and again 267 of public account of India. So matlab 267, right, and again that of the same contingency fund, en aagtada revenue kadme aagtada. Yeah, definitely this is right, and it's a very important for your upcoming exams too. Look at now, so G20 en madidave, G7 en my FATF, right, ela gottirli. So next chain ide ile, yes, which one of the following is likely to be the most inflationary in effects, matlab ile en helidane mm ge karana yenu anta helidane. Right, mm is directly proportional to inflation anta gottide. Mm means money multiplier anta gottide, right? Hai market alli jaasti dud barakidalli yavudu karana, right, yavudu most anta kelidane.
ರೈಟ್. ಸೊ ನೋಡಿ, ಆಗಿದ್ಮೇಲೆ ನಮಗೆ ಗೊತ್ತಿರಲಿ, ಯಾವುದೇ ಒಂದು ಎಕನಾಮಿ ಸ್ಪೆಷಲಿ ಇಂಡಿಯಾ, ರೈಟ್, ಇಫ್ ಯು ವಾಂಟ್ ದ ಓಕೆ ರಿಸರ್ವ್ ಓಕೆ ಶುಡ್ ಬಿ ಆರ್ ಪ್ರಿಂಟಿಂಗ್ ಆಫ್ ಕರೆನ್ಸಿ ಶುಡ್ ಬಿ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಇಟ್ಸ್ ರಿಸರ್ವ್. ಮತ್ಲಬ್ ಎಷ್ಟು ನೀನು ಅಮೌಂಟನ್ನು ಪ್ರಿಂಟ್ ಮಾಡಬೇಕಲ್ಲ ನೀನು ರಿಸರ್ವ್ನಲ್ಲಿ ಕೀಪ್ ಮಾಡಬೇಕು ಅಂತ ರೂಲ್ಸ್ ಇದೆ. ಮತ್ಲಬ್ ರಿಸರ್ವ್ಡ್ ಎಕಾನಮಿ ಅದೇ ಪ್ರಿನ್ಸಿಪಲ್ ಮೇಲೆ ಫಾಲೋ ಆಗ್ತದೆ. ನೋಡಿ, ಆಗಿದ್ಮೇಲೆ ರೀಪೇಮೆಂಟ್ ಓಕೆ, ಗೌರ್ಮೆಂಟ್ ಡೆಟ್ ಕೊಡೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಲಾಸ್ ಇಲ್ಲ ಇಲ್ಲಿ, ರೈಟ್. ಬಾರೋವಿಂಗ್ಸ್ ಫ್ರಮ್ ದ ಪಬ್ಲಿಕ್ ಟು ಫಿನಾನ್ಸ್ ಎ ಬಜೆಟ್, ಎ ಬಿ ಉತ್ತಮ ಚೆನ್ನಾಗಿ ಲಗ್ರೆ. ಬಾರೋವಿಂಗ್ ಫ್ರಮ್ ದ ಬ್ಯಾಂಕ್ಸ್ ಟು ಫಿನಾನ್ಸ್, ನೋ ಬಿ. ದ ಕ್ರಿಯೇಷನ್ ಆಫ್ ದಿ ನ್ಯೂ ಮನಿ, ಹ್ಯಾಸ್ ಐ ಟೋಲ್ಡ್ ಯು, ಬಿಕಾಸ್ ವಿತೌಟ್ ದಿ ರಿಸರ್ವ್ ಇಫ್ ಯು ಪ್ರಿಂಟ್ ಮೋರ್ ಮನಿ, ಎಸ್, ಇಟ್ ವಿಲ್ ಲೀಡ್ಸ್ ಟು ದಿ ಇನ್ಫ್ಲೇಷನ್, ರೈಟ್. ಬಿಕಾಸ್ ಇನ್ ಆರ್ಡರ್ ಟು ಬೈ ಯುನೋ ದ ಸ್ಮಾಲರ್ ಫೈವ್ ರುಪೀಸ್ ಬನಾನಾ, ಯು ಹ್ಯಾಡ್ ಟು ಯುನೋ ಬ್ರಿಂಗ್ ಅ ಮನಿ ವಿತ್ ಎ ಫುಲ್ ಆಫ್ ಲಾರಿ. ಸೊ ಹಾಗಾಗಿ ಇಟ್ ಈಸ್ ದ ಒನ್ ಆಫ್ ದಿ ದ ಮೋಸ್ಟ್ ಇನ್ಫ್ಲೇಷನರಿ ನೇಚರ್. ಸೊ ನೆಕ್ಸ್ಟ್ ಒನ್ ಈಸ್ ವಿಚ್ ಒನ್ ಆಫ್ ದ ಫಾಲೋವಿಂಗ್ ಯೂಸ್ ದ ಪ್ರಿಪೇರಿಂಗ್ ಆಫ್ ನ್ಯಾಚುರಲ್, ಓಕೆ ಇಟ್ಸ್ ಓಕೆ ಫೈನ್, ಲೇಟರ್ ವಿ ವಿಲ್ ಡಿಸ್ಕಸ್ ದಿಸ್, ಇಸ್ ಆಲ್ಸೋ ವಿ ವಿಲ್ ಡಿಸ್ಕಸ್ ಲೇಟರ್. ಓಕೆ ಓಕೆ, ದಿಸ್ ಇಸ್ ಆಲ್ಸೋ ಬಿ ಓಕೆ ಫೈನ್. ಇನ್ ಕೇಸ್ ಆಫ್ ವಿಚ್ ಒನ್ ಆಫ್ ದಿ ಫಾಲೋವಿಂಗ್, ಓಕೆ ಬಯೋ, ದಿಸ್ ಇಸ್ ಅಗೇನ್ ಎನ್ವಿರಾನ್ಮೆಂಟ್. ಓಕೆ ಕಾರ್ಬನ್ ಮೆಟ್ರಿಕ್, ಅಗೇನ್ ವಿ ಡಿಸ್ಕಸ್ ಇನ್ ದ ಕ್ಲಾಸ್. ಓಕೆ ಜಸ್ಟ್ ಓಕೆ ಓಕೆ, ವಿಚ್ ಒನ್ ಆಫ್ ದ ಫಾಲೋವಿಂಗ್ ಸ್ಪೆಸೀಸ್ ಫೈನ್ ಅಂಡರ್ ದ ಇಂಡಿಯಸ್ ದ ಕೆಟ್ ನೌ. ಸೊ ಅಂಡರ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕಾನ್ಸಂಟ್ರೇಷನ್, ದಿಸ್ ಇಸ್ ವೆರಿ ಅ ಟ್ರಿಕ್ಕಿ ಕ್ವಶನ್ ಆ್ಯಂಡ್ ವಾಟ್ ಆ್ಯಕ್ಚುಲಿ ಐ ಲೈಕ್ ದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಏನ್ ವೈ ಯು ಪಿ ಎಸ್ ಸಿ ಇಸ್ ಬೀಂಗ್ ಆಸ್ಕ್ಡ್. ಲುಕ್ ಎಟ್ ನೌ, ನಾವು ಹೇಳ್ತಾ ಇರ್ತೀವಿ ರೈಟ್ ನಾರ್ಮಲ್ ಇದರಲ್ಲಿ, ರೈಟ್, ದ ಫಂಡಮೆಂಟಲ್ ರೈಟ್ಸ್ ಆ್ಯಂಡ್ ಡಿ ಪಿ ಎಸ್ ಪಿ ಮಧ್ಯೆ ಏನಾದರೂ ಜಗಳಗಳಾದರೆ, ಇದು ನಮಗೆ ಗೊತ್ತಿದೆ ರೈಟ್, ನಾರ್ಮಲಾಗಿ ಫಂಡಮೆಂಟಲ್ ರೈಟ್ಸ್ ಗಿವನ್ ಯುನೋ ಪ್ರೈಮಸಿ. ಓಕೆ, ಡಿಸ್ಪೇಟ್ ಆಫ್ ನಿಮಗೆ ಅದಾದು ಚಂಪಕ ದೊರಾಯಿ ರಾಜನ್ ಕೇಸ್ ಇರ್ಬೋದು, ಕೇರಳ ಎಜುಕೇಷನ್ ಬಿಲ್ ಕೇಸ್ ಇರ್ಬೋದು, ಅಥವಾ ನಮ್ಮ ಮಿನರ್ವ ಮಿಲ್ ಕೇಸ್ ಇರ್ಬೋದು, ತುಂಬ ಕೇಸಸ್ ಬಂದರೂ ಕೂಡ ಸ್ಟಿಲ್ ವಿ ಕನ್ಸಿಡರ್ ಫಂಡಮೆಂಟಲ್ ರೈಟ್ಸ್ ಆರ್ ಗ್ರೇಟರ್ ಅಂತ ಹೇಳ್ತೀವಿ. ಬಟ್ ದ ಥಿಂಗ್ ಗೊತ್ತಿರಲಿ ರೈಟ್, ಏನಾಗ್ತದೆ ಇಫ್ ದರ್ ಈಸ್ ಎನಿ ಕಾನ್ಫ್ಲಿಕ್ಟ್ ಫಂಡಮೆಂಟಲ್ ರೈಟ್ ಓಕೆ ಒನ್ ಆಫ್ ಎ ಬಿ ಸಿ ಇದೆಯಲ್ವೋ ಅದರಲ್ಲಿ, ಮತ್ತು ನಮ್ಮ 39B ಆ್ಯಂಡ್ 39C ಈ ಆರ್ಟಿಕಲ್ ಮಧ್ಯೆ ಏನಾದರೂ ಕಾನ್ಫ್ಲಿಕ್ಟ್ ಆದರೆ ಗೊತ್ತಿರಲಿ, ಇಟ್ ವಿಲ್ ಬಿ ಗಿವನ್ ಮೋರ್ ಪ್ರೈಮಸಿ. ಸೊ ಇಟ್ ವಾಸ್ ಆ್ಯಡೆಡ್ ಬೈ 31C ರೈಟ್. ಆರ್ಟಿಕಲ್ ಏನು ಹೇಳುತ್ತೆ, 31C ಪ್ರಕಾರ ಇದನ್ನು ಹೇಳ್ತಾರೆ. ಹಾಗೆ ಗೊತ್ತಿರಲಿ, 31C ವಾಸ್ ಆ್ಯಡೆಡ್ ಥ್ರೂ 25th ಕಾನ್ಸ್ಟಿಟ್ಯೂಷನ್. ದಿಸ್ ಇಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಯುವರ್ ಎಕ್ಸಾಮ್ಸ್. ಸೊ ತುಂಬ ಇಂಪಾರ್ಟೆಂಟ್ ಇದೆ ನೋಡಿ, ಏನು ಹೇಳುತ್ತೆ 39B 39C. ಸೊ ಗೌರ್ಮೆಂಟ್ ಕೆನ್ನಾಟ್ ಅಲೋ ಎ ಪರ್ಸನ್ ಟು ಕಾನ್ಸಂಟ್ರೇಟ್ ವೆಲ್ತ್. ಓಕೆ, ವೆಲ್ತನ್ನು ತನ್ನ ಹ್ಯಾಂಡಲ್ ಅಂದರೆ ಒಬ್ಬರ ಹತ್ರ ಕಾನ್ಸಂಟ್ರೇಟ್ ಆಗಬಾರ್ದು ಅಂತ 39B 39C ಇನ್ನು ಸ್ಟ್ರೆಸ್ ಆಗಿ ಹೇಳ್ತಾ ಇದೆ. ಸೊ ಹಾಗಾಗಿ ಡೈರೆಕ್ಟ್ ಕ್ವಶನ್ ಇದು. ಸೊ ರೈಟ್, ಸೊ ಹಾಗಾಗಿ ಡಿ ಪಿ ಎಸ್ ಪಿ ಮತ್ತು 39B 39C ಇಂಡಿಕೇಟ್ಸ್ ಇಯರ್, ಎಸ್ ಡಿ ಪಿ ಎಸ್ ಪಿ. ಸೊ ಹಾಗಾಗಿ ದ ಕ್ವಶನ್ ಈಸ್ ಡೈರೆಕ್ಟ್ಲಿ ಆರ್ ದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ. The next one is, yes, this is again the position of the right to property in India, right? As we, this is again A and B a bit confusion, because the reason is very simple that, you know, yes, despite if it's not a fundamental right, but it is the constitutional right to, because which is given under 300A, and the majority of the constitutional rights only available, the majority are available to the citizens only, and as of 17th Constitutional Amendment Act and 44th Constitutional Amendment Act directly says. So based on that, according to my perception, yes, it would be A, right, because of the 17th and 44th Constitutional Amendment Act. But let's see what UPSC gives the answer. And the next one is the exact status for this is again one of the straightforward question, that means indirectly inhone kya pucha, what actually he has asked here means. So agidmele starting alli yenittu constitution namage gottide right, cis anta karithino sister like that. Cis means maybe socialism, integrity and the secular, these were the later added right, as we know the 42nd. ದ ಅರ್ಲಿಯರ್ ಮೀನ್ಸ್ 1976 ಟೈಮಲ್ಲಿ ಆಗಿದ್ದಿದ್ದು, ದಟ್ ಮೀನ್ಸ್ ಇಲ್ಲಿ ಕೇಳ್ತಾ ಇರೋದು 50. ಸೊ ಆಗಿದ್ಮೇಲೆ ಈ ಮೂರನ್ನು ರಿಮೂವ್ ಮಾಡಿ ರೈಟ್, ಎಲ್ಲಿ ಆಗಿದ್ಮೇಲೆ ಸೋಷಲಿಸ್ಟು ಇದು ಆಗೋಲ್ಲ, ಸೆಕ್ಯುಲರ್ ಇದು ಆಗೋದಿಲ್ಲ, ಎಸ್ ಎಸ್ ಟಿ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅಂತ ಇತ್ತು ಎಂಬತಕ್ಕಂಥದ್ದು ನಮ್ಮ ಆನ್ಸರ್. ಇಸ್ ಡೈರೆಕ್ಟ್ ಫ್ರಮ್ ಅಗೇನ್ ಪ್ರಿಯಾಂಬಲಿಂದ ಕೇಳಿದ್ದಾರೆ, ಎಸ್. ಸೊ ವೆರಿ ಈಸಿ ಒನ್.
constitutional government. Look at now, as I told you, there are two kinds of the governments or constitution hoti hai, maybe written hoti hai, unwritten constitution hoti hai. In the written constitution mein kya hota hai ki that's a constitution has given the more powers, means of even it ensures some constitutional values or principles. For example, doctrine of separation of power, so which actually ensures the the balance of powers, so between the executive, legislature and the judiciary. So idu helutade right, due to ena nama doctrine of separation of power idu helutte. So but thing is illen kelta idane anta andage yes, the constitutional government amele idu helidu written constitution alli gottirli government power thumba kadame irutte ಯಾಕೆ ಅಂತ ನಾನು ಹೇಳಿದೆ, ಡಾಕ್ಟ್ರಿನ್ ಆಫ್ ಸಪರೇಷನ್ ಆಫ್ ಪವರ್ ಇರೋದ್ರಿಂದ. ಬಟ್ ಅನ್ರಿಟನ್ ಕಾನ್ಸ್ಟಿಟ್ಯೂಷನಲ್ಲಿ ಪಾರ್ಲಿಮೆಂಟ್ ಎಂಜಾಯ್ಸ್ ಮೋರ್ ಪವರ್, ಸುಪ್ರೀಂ ಕೋರ್ಟ್ಗೆ ಕೂಡ ಅಲ್ಲಿ ತುಂಬ ಕಡಿಮೆ ಪವರ್ ಇರುತ್ತೆ ರೈಟ್. ಆಲ್ರೆಡಿ ವಿ ಡಿಸ್ಕಸ್ ಟು ರೈಟ್, ಬಿಕಾಸ್ ವೆರಿ ಸಿಂಪಲ್, ಅನ್ಕಾನ್ಸ್ಟಿಟ್ಯೂಷನಲ್ಲಿ ದೇರ್ ಇಸ್ ನೋ ಬೈ ಥ್ರೂ ದಿ ಕನ್ವೆನ್ಷನ್ ಮುಖಾಂತರ ನಡೀತಾ ಇರೋದ್ರಿಂದ ಅಲ್ಲಿ ದ ಮೋರ್ ಪವರ್ ವಿತ್ ಬಿ ಪಾರ್ಲಿಮೆಂಟ್. ಅರ್ಥ ಆಗ್ತಿದೆಯಾ? ಬಟ್ ಇದು ಬ್ರಿಟನ್ನದ ಎಕ್ಸಾಂಪಲ್ ಆದರೆ ಇದು ನಮ್ಮ ಇಂಡಿಯಾ. ಹಾಗಾಗಿ ಇಲ್ಲಿ ನೋಡಿ, ಕಾನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಅಂದರೆ ಏನಿರಬೇಕು ಇಲ್ಲಿ? ಎಸ್, ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಪ್ಲಿಟ್ ಮಾಡಬೇಕು. ಅದರಲ್ಲಿ ಒನ್ ಆಫ್ ದಿ ವ್ಯಾಲ್ಯೂಸ್ ಯಾವುದಿಲ್ಲಿ? ಡಾಕ್ಟ್ರಿನ್ ಆಫ್ ಸಪರೇಷನ್ ಆಫ್ ಪವರ್, ಡಾಕ್ಟ್ರಿನ್ ಆಫ್ ಚೆಕ್ ಆ್ಯಂಡ್ ಬ್ಯಾಲೆನ್ಸ್. ಸೊ ಆ ಆಧಾರದ ಮೇಲೆ ನೋಡಿದರೆ ಎಸ್, ನೋಡಿ, ಗೌರ್ಮೆಂಟ್ ಆಫ್ ಎ ನೇಷನ್ ವಿತ್ ಎ ಫೆಡರಲ್ ಸ್ಟ್ರಕ್ಚರ್ ಯಾ ಕ್ಯಾನ್ ಬಿ. ಬಟ್ ಇನ್ ದ ಪರ್ಟಿಕ್ಯುಲರ್ಲಿ ಟಾಕಿಂಗ್ ಹೂಸ್ ಹೆಡ್ ಎಂಜಾಯ್ಸ್, ಓಕೆ, ಎ ಗೌರ್ಮೆಂಟ್ ಹೂಸ್ ಹೆಡ್ ಎಂಜಾಯ್ಸ್, ಓಕೆ, ದೇಖೋಕೆ ದಿಸ್ ಇಸ್ ಅ ಲಿಮಿಟೆಡ್ ಬಿಕಾಸ್ ಆಫ್ ದಿ ಡಾಕ್ಟ್ರಿನ್ ಆಫ್ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಆ್ಯಂಡ್ ಡಾಕ್ಟ್ರಿನ್ ಆಫ್ ಸಪರೇಷನ್ ಆಫ್ ಪವರ್. ಸೊ ಹಾಗಾಗಿ ನಮ್ಮ ಆನ್ಸರ್ ವುಡ್ ಬಿ ಡಿ. ಓಕೆ, ದಿಸ್ ಈಸ್ ಅಗೇನ್ ಔಟ್ ಆಫ್ ದಿ ಬಾಕ್ಸ್ ರೈಟ್. ದೇ ಆರ್ ರಿಲೇಟೆಡ್ ಟು ವೈ, ಅಗೇನ್ ಐ ಆಮ್ ಟೆಲ್ಲಿಂಗ್ ಯು ದಟ್ ಯು ನೋ 2019 ಈಸ್ ಡಿಕ್ಲೇರ್ಡ್ ಹ್ಯಾಸ್ ದಿ ಡಿಕೇಡ್ ಆಫ್ ಎಂಡೇಂಜರ್ಡ್ ಲ್ಯಾಂಗ್ವೇಜಸ್. ದಟ್ಸ್ ವಿ ಬೀನ್ ಆಸ್ಟ್. ಯು ಪಿ ಎಸ್ ಸಿ ಈಸ್ ಅಗೇನ್ ಫೋಕಸಿಂಗ್ ಆನ್ ದಿ ವಲ್ನರಬಲ್ ಸೆಕ್ಷನ್ಸ್. ಆಲ್ರೆಡಿ ವಿ ಡಿಸ್ಕಸ್ಡ್ ರೈಟ್, ಬಿ ಇಟ್ ಫಾರ್ಮರ್ಸ್, ಬಿ ಇಟ್ ವುಮೆನ್ ಆ್ಯಂಡ್ ಚಿಲ್ಡ್ರನ್, ಆರ್ ಸೊ ಬಿ ಇಟ್ ದಿ ಟ್ರೈಬಲ್ ಪೀಪಲ್ ಆ್ಯಂಡ್ ಬಿ ಇಟ್ ದಿ ಸಫಾಯಿ ಕರ್ಮಚಾರೀಸ್ ರೈಟ್, ಆರ್ ಸೊ ಬಿ ಇಟ್ ದಿ ಪಿ ಡಬ್ಲ್ಯೂ ಡಿಸ್ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆರ್ ಎಸ್ ಸೀಸ್ ಆ್ಯಂಡ್ ಎಸ್ ಟೀಸ್ ಆ್ಯಂಡ್ ಯುನೋ ಟ್ರಾನ್ಸ್ಜೆಂಡರ್ಸ್ ರೈಟ್, ಆ್ಯಂಡ್ ಎಲ್ ಜಿ ಬಿ ಟಿ ಕಮ್ಯುನಿಟಿ ವಾಟ್ ವಿ ಸೇ. ಇದ್ರ ಮೇಲೆ ಪಕ್ಕಾ ಕ್ವಶನ್ ಬಂದೇ ಬರುತ್ತೆ ಅಂತ ಹೇಳಿದ್ರು, ಎಸ್, ದೇ ಹ್ಯಾಸ್ ಬಿನ್ ಆಸ್ಟ್ ಹಿಯರ್ ಟು. ಓಕೆ, ದೀಸ್ ಆರ್ ಓಕೆ, ಇಟ್ಸ್ ಅ ಸ್ಟ್ರೈಟ್ ಫಾರ್ವರ್ಡ್ ಆ್ಯಂಡ್ ಇಟ್ಸ್ ರಿಲೇಟೆಡ್ ಟು ಟ್ರೈಬಲ್ ಲ್ಯಾಂಗ್ವೇಜಸ್. ಸೊ ನೆಕ್ಸ್ಟ್ ಒನ್ ಈಸ್ ಅಗೇನ್ ದ ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಕ್ವಶನ್ ರೈಟ್. ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ ವಿತ್ ರೆಸ್ಪೆಕ್ಟ್ ಆಫ್ ಭಾರತ್ ರತ್ನ. ಎಸ್, ಓಕೆ, ಇಟ್ ವಿಲ್ ಬಿ ಕವರ್ಡ್ ಬೈ ರವಿ ನಾಯ್ಕರ್. ಎಸ್, ದಿಸ್ ಇಸ್ ಆಲ್ಸೋ ಬಿ ರಿಲೇಟೆಡ್ ಟು ದ ಸೇಮ್ ಹಿಯರ್. ಕನ್ಸಿಡರ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಇನ್ ರೆಸ್ಪೆಕ್ಟ್ ಆಫ್, ಓಕೆ ಫೈನ್, ಓಕೆ ಫೈನ್, ಓಕೆ ಫೈನ್, ಓಕೆ, ವಿತ್ ರೆಫರೆನ್ಸ್ ಟು ಕನ್ಸಿಡರ್ ಫಾಲೋವಿಂಗ್ ಸ್ಟೇಟ್ಮೆಂಟ್. ಯಾ, ದಿಸ್ ಈಸ್ ಅಗೇನ್ ಲೊಕೇಟ್ ನೌ ಹ್ಯಾಸ್ ಯೂಸ್ ಟು ಟೆಲ್ ಯು ದಟ್ ಯು ನೋ ದ ಅಬ್ಸರ್ವೇಷನ್ ಈಸ್ ವೆರಿ ಇಂಪಾರ್ಟೆಂಟ್. ದಟ್ ಈಸ್ ದಟ್ ಯು ನೋ ವಾಟ್ ಈಸ್ ಹ್ಯಾಪನಿಂಗ್ ಅರೌಂಡ್ ಯು ಈಸ್ ಅ ವೆರಿ ಇಂಪಾರ್ಟೆಂಟ್ ರೈಟ್. ಆ್ಯಂಡ್ ದಿಸ್ ಇಸ್ ವೆರಿ ಸಿಂಪಲ್ ಕ್ವಶನ್ ಬಿಕಾಸ್ ಇಟ್ ವಾಸ್ ಓಕೆ ಇನ್ ದ ನ್ಯೂಸ್ ರೈಟ್ ಸಿನ್ಸ್ ಐ ಥಿಂಕ್ ಇನ್ 2019-2020 ಬಿಕಾಸ್ ಆಫ್ ನ್ಯಾಷನಲ್ ಕ್ರೈಮ್ ವಾಟ್ ಯು ಸೇ ದಟ್ ಯು ನೋ ಕ್ರೈಮ್ ಕಂಟ್ರೋಲ್ ಬ್ಯೂರೋ ನಾಟ್ ಕ್ರೈಮ್ ಕಂಟ್ರೋಲ್ ಬ್ಯೂರೋ ದ ಎನ್ ಸಿ ಬಿ ದಟ್ಸ್ ನ್ಯಾಷನಲ್ ಓಕೆ ಸಮ್ ಡ್ರಗ್ ಕಂಟ್ರೋಲ್ ಬ್ಯೂರೋ ಇರುತ್ತಲ್ವಾ ರೈಟ್. ದಟ್ಸ್ ಯು ನೋ ಸೈಕೋಟ್ರಾಪಿಕ್ ಸಬ್ಸ್ಟೆನ್ಸಸ್ ಆ್ಯಕ್ಟ್ ಆಫ್ 1985 ಇಂದ ಎನ್ ಸಿ ಬಿ ಬಂದಿದೆ ಅಲ್ವಾ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ, ಸಾರಿ, ದ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ. ಸೊ ನ್ಯೂಸಲ್ಲಿ ಇದೆ ಪದೇ ಪದೇ, ನಮಗೆ ಗೊತ್ತಿದೆ ಸಂಜನಾ ಸಮ್ ಏನೋ ನಮ್ಮ ಇವರು ನಾಟ್ ಓನ್ಲಿ ದಸ್ ಆರ್ಯ ಖಾನ್ ರೀಸೆಂಟ್ಲಿ ರೈಟ್, ಅದನ್ನು ಕರೆಕ್ಟ್ ಅಬ್ಸರ್ವ್ ಮಾಡಿದ್ರೆ ಇದಕ್ಕೆ ನೀವು ಆನ್ಸರ್ ಮಾಡ್ಬೋದಾಗಿತ್ತು. ಗೊತ್ತಿರಲಿ, ಜುಡಿಷಿಯಲ್ ಕಸ್ಟಡಿ ಬೇರೆ, ಪೊಲೀಸ್ ಕಸ್ಟಡಿ ಬೇರೆ. ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದರೆ ಇಟ್ಸ್ ಅ ಮೋರ್ ಪವರ್ ವಿತ್ ದ ಜುಡಿಷಿಯರಿ. ದಟ್ ಮೀನ್ಸ್ ಇಲ್ಲಿ ಏನೇ ಮಾಡಬೇಕು ಅಂದರೆ ಇವ್ರ ಜೊತೆಗೆ ಯು ಹ್ಯಾವ್ ಟು ಕನ್ಸಲ್ಟ್ ಅ ಜಡ್ಜ್, ಜಡ್ಜನ್ನು ಕನ್ಸಲ್ಟ್ ಮಾಡಬೇಕು. ಬಟ್ ಇನ್ ಕೇಸ್ ಆಫ್ ಪೊಲೀಸ್ ಕಸ್ಟಡಿಯಲ್ಲಿ ದೆರ್ ಇಸ್ ನೋ ನೀಡ್ ಟು ಕನ್ಸಲ್ಟೇಷನ್. ಸೊ ವೆನ್ ಎವರ್ ದಿ ಪೊಲೀಸ್ ಆಫೀಸರ್ ನೀಸ್ ದಟ್ ಯು ನೋ ಯು ಕ್ಯಾನ್ ಗೋ ಆ್ಯಂಡ್ ಇಂಟರೋಗೇಟ್. ಸೊ ಬೇಸ್ ವೆರಿ ಸಿಂಪಲ್ ಆ್ಯಂಡ್ ವಾಟ್ ಈಸ್ ಹ್ಯಾಪನಿಂಗ್ ಅರೌಂಡ್ ಯು ಅದ್ರ ಮೇಲೆ ಕೇಳಿದ್ದಾರೆ. ಸೊ ಲುಕ್ ಎಟ್ ನೌ, ದ ಜುಡಿಷಿಯಲ್ ಕಸ್ಟಡಿ ಮೀನ್ಸ್ ಅಕ್ಯೂಸ್ ಇನ್ ದ ಕಸ್ಟಡಿ ಆಫ್ ದಿ ಕನ್ಸರ್ನ್ಡ್ ಮ್ಯಾಜಿಸ್ಟ್ರೇಟ್. ಯಾ, ಡೆಫಿನೆಟ್ಲಿ ಕರೆಕ್ಟು. ಸಚ್ ಎ ಅಕ್ಯೂಸ್ಡ್ ಈಸ್ ಲಾಕ್ಡ್ ಅಪ್ ದ ಲುಕ್ ಎಟ್ ನೌ ದ ಪೊಲೀಸ್ ಸ್ಟೇಷನ್ ನಾಟ್ ಇನ್ ಜೈಲ್. ದಿಸ್ ಇಸ್ ಅ ರಾಂಗ್ ರೈಟ್, ಬಿಕಾಸ್ ಪೊಲೀಸ್ ಸ್ಟೇಷನ್ ಇಲ್ಲದ್ರೆ ಬಿ ಇನ್ ಅ ಜೈಲ್ ನಾಟ್ ಇನ್ ಪೊಲೀಸ್ ಸ್ಟೇಷನ್. ಸೊ ಇಟ್ಸ್ ಎಕ್ಸಾಕ್ಟ್ಲಿ ನ್ಯೂಸಲ್ಲಿ ಇತ್ತು, ದಿಸ್ ಕೆ ನಾಟ್ ಬಿ. ಡ್ಯೂರಿಂಗ್ ದ ಜುಡಿಷಿಯಲ್ ಕಸ್ಟಡಿ ಪೊಲೀಸ್ ಆಫೀಸರ್ ಇನ್ ಚಾರ್ಜ್ ಆಫ್ ದಿ ಕೇಸ್ ಇಸ್ ನಾಟ್ ಅಲೌಡ್ ಟು ಇಂಟರೋಗೇಟ್ ದಿ ಸಸ್ಪೆಕ್ಟ್ ವಿಥೌಟ್ ದಿ ಅಪ್ರೂವಲ್ ಆಫ್ ದಿ ಕೋರ್ಟ್. ಯಾ, ಡೆಫಿನೆಟ್ಲಿ ಕರೆಕ್ಟ್, ಹ್ಯಾಸ್ ಬಿ ಡಿಸ್ಕಸ್ಡ್ ನೌ. ಇವಾಗ ಹೇಳಿದೆ ಜುಡಿಷಿಯಲ್ ಕಸ್ಟಡಿ ಅಂದರೆ ಇನ್ ಆರ್ಡರ್ ಟು ಇಂಟರೋಗೇಟ್ ಹಿಮ್ ಯು ಹ್ಯಾವ್ ಟು ಗೆಟ್ ಪರ್ಮಿಷನ್. ಯಾ, ಡೆಫಿನೆಟ್ಲಿ ಟು ಈಸ್ ಅ ರೈಟ್. ಸೊ ಹಾಗಾಗಿ ಇಲ್ಲಿ ಉಳಿತಕ್ಕಂಥದ್ದು ಯಾವುದಿಲ್ಲ, ನಮಗೆ ಓನ್ಲಿ ದ ಟೂ ವಿಲ್ ಬಿ ದಿ ರೈಟ್ ಆನ್ಸರ್. ದ ನೆಕ್ಸ್ಟ್ ಕ್ವಶನ್ ಈಸ್,
Okay, this is again against the following statement. Again, this is related to right parole. The parole in the sense that, you know, the based on your characteristics, you know, the remission powers, right, the remission will be given to you. That's a remission is known as a parole. And the parole is not a mandatory that, you know, you have to give, but it's actually up to the, you know, president or the governor that, you know, what he actually thinks. ಅವ್ರಿಗೆ ಏನು ಅನ್ಕೋತಾರೆ ಅವರ ಕ್ಯಾರೆಕ್ಟರ್ ಆಧಾರದ ಮೇಲೆ ಕೊಡ್ಬೋದು, ಬಟ್ ನಾಟ್ ನೆಸೆಸರ್ಲಿ ಅಂತ ನೋಡಿ. ಆಗಿದೆ ಅಂದರೆ ವೆನ್ ಎ ಪ್ರಿಷನರ್ ಮೇಕ್ಸ್ ಎ ಔಟ್ ಅ ಸಫಿಷಿಯಂಟ್ ಕೇಸ್, ಪರಲ್ ಕೆನ್ ನಾಟ್ ಬಿ ಡಿನೈಡ್. ನೋ, ಇಟ್ ಕ್ಯಾನ್ ಬಿ ರೈಟ್. ಆಸ್ ಐ ಟೋಲ್ಡ್ ಯು, ಇಟ್ಸ್ ಓನ್ಲಿ ಬೈ ದ ಕ್ಯಾರೆಕ್ಟರ್ ಆ್ಯಂಡ್ ದಟ್ ಶುಡ್ ಫೆಲ್ಟ್ ಬೈ ಇನ್ ಪ್ರೆಸಿಡೆಂಟ್ ಆರ್ ಗವರ್ನರ್. ಸೊ ಇಟ್ ಕೆನ್ ನಾಟ್ ಬಿ ದಿ ರೈಟ್ ಒನ್ ರೈಟ್. ದ ಸ್ಟೇಟ್ ಗೌರ್ಮೆಂಟ್ಸ್ ಹ್ಯಾವ್ ದರ್ ಓನ್ ಪ್ರಿಷನರ್ ದಿಸ್ ಡೆಫಿನೆಟ್ಲಿ. ದಟ್ಸ್ ವೈ ದ ಕೇಸ್ ಕಂಡಕ್ಟ್ ರೈಟ್ ಕೆ ಪಿ ಎಸ್ ಸಿ ಕಂಡಕ್ಟ್ಸ್ ಆ್ಯಂಡ್ ಇಟ್ಸ್ ಅ ಓನ್ ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾರ್ ದ ಅಪಾಯಿಂಟ್ಮೆಂಟ್ ಆಫ್ ದ ಡಿ ವೈ ಎಸ್ ಪಿ ಫಾರ್ ದಿ ಪ್ರಿಸ್ನರ್ಸ್ ಆ್ಯಂಡ್ ಜೈಲ್ಸ್. ಸೊ ಹಾಗಾಗಿ ಬೇಸ್ಡ್ ಆನ್ ದಟ್ ಐ ಕ್ಯಾನ್ ಸೇ ಡೈರೆಕ್ಟ್ಲಿ ದ ಆಪ್ಷನ್ ಬಿ ಇಸ್ ದಿ ರೈಟ್ ಆನ್ಸರ್. ದ ನೆಕ್ಸ್ಟ್ ಒನ್ ಈಸ್ ದಿಸ್ ಇಸ್ ಅಗೇನ್ ದ ಟ್ರಿಕ್ಕಿ ಕ್ವಶನ್ ಆ್ಯಂಡ್ ಯಾ ಲುಕ್ ಇಟ್ ನೌ ದ ವೆರಿ ಸಿಂಪಲ್. ಐ ಯೂಸ್ ಟು ಟೆಲ್ ದ ಟೂ ಇಂಪಾರ್ಟೆಂಟ್ ಆ್ಯಕ್ಟ್ಸ್ ಆ್ಯಂಡ್ ಎಸ್ ಟಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆ್ಯಕ್ಟ್ ಆಫ್ 1989 ಆ್ಯಂಡ್ ಬಿಕಾಸ್ ಇಟ್ ವಾಸ್ ಇನ್ ದ ನ್ಯೂಸ್ ಅಗೇನ್ ಇನ್ 2018. ದಸ್ ಸುಭಾಷ್ ಕಾಶಿನಾಥ್ ಮಹಾಜನ್ ವರ್ಸಸ್ ಸ್ಟೇಟ್ ಆಫ್ ಮಹಾರಾಷ್ಟ್ರ ರೈಟ್. ನಾನ್ ಬೈಲೇಬಲ್ ಥಿಂಗ್ಸ್ ವಾಸ್ ಬೀನ್ ಟೇಕನ್ ಔಟ್ ಆ್ಯಂಡ್ ಆ್ಯಂಡ್ ದ ಸೇಮ್ ಥಿಂಗ್ ಹಿಯರ್ ರೈಟ್. ಅದು ಒಂದು ಇನ್ನೊಂದು ಎಸ್ ಟಿ ದಟ್ ಆಫ್ ಆ್ಯಕ್ಟ್ 2006. ಇವೆರಡು ಆ್ಯಕ್ಟು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ. ಸೊ ಅದರಲ್ಲಿ ಆಗಿರೋ ಒಂದು ಕೇಳಿದ್ದಾರೆ ನೋಡಿ, ವೆರಿ ಸಿಂಪಲ್ ಅಗೈನ್. At the national level, which ministry is a nodal agency to effective, this is again implement karne ke liye har ministry ki bahut zarurat hoti hai. That's the Ministry of Environment, Forest and Climate Change, and even Ministry of Tribal Affairs, both are jointly the issue. But thing is, the effective means, as we already learned that it's a Gram Sabhas are the major agencies that have to distribute the lands. So based on that directly, but the UPSC what gives, we don't know. The Ministry of Panchayat Raj, because of the Gram Sabhas are the nodal agencies here, therefore the effective indicates here the more the appropriate answer would be the Ministry of Panchayat Raj because of Gram Sabhas. And legislation which confirms the executive administrative authority, and this is a very simple that if any allocate now in a control discretionary power. If I give a more power to the any government, what happens? It will start to use the more discretionary powers. This the discretionary powers leads to the violation of, as already we discussed in the class, rule of law. Right? Rule of law. Right. Rule of law is given under Article 14, right? This is a direct question and a repeated question. UPSC is asking repeatedly from 2018, 19, 20 and 21. So it's a very important, it's a violation of rule of law, that the rule of law is directly mentioned under Article 14 of the Indian Constitution. A simple question, but you need to know the concept. Which of the following Indian polity is an essential feature of India? The federal. The federal ka matlab ye hota hai ki distribution of the powers, powers related. ಹಾಗೆ ನೋಡೋಣ ಇದರಲ್ಲಿ ಯಾವುದು ಅಂತ ಕೇಳಿದ್ದಾನೆ. ಓಕೆ, ಇಂಡಿಪೆಂಡೆಂಟ್ ಡೆಫಿನೆಟ್ಲಿ ಕರೆಕ್ಟ್. ಎಸ್, ಇಂಡಿಪೆಂಡೆಂಟ್ ಜುಡಿಷರಿಗೆ ಬಹುತ್ ಜರುರತ್ ಹೈ. ಎಸ್, ಇಟ್ ಈಸ್ ಅ ರಿಕ್ವೈರ್ಡ್ ಒನ್. ದ ಯೂನಿಯನ್ ಲೆಜಿಸ್ಲೇಚರ್ ಆಸ್ ಅ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಯಾ ಕಾನ್ಸ್ಟಿಟ್ಯೂಯೆಂಟ್ ಯೂನಿಟ್ಸ್. ಯಾ ಡೆಫಿನೆಟ್ಲಿ ಎ ಬಿ ಕರೆಕ್ಟ್ ಹೋ ಸಕ್ತಾ ಹೈ ಕ್ಯೂಂಕಿ ದ ಡಿಸ್ಟ್ರಿಬ್ಯೂಷನ್ ಆಫ್ ಪವರ್ಸ್ ಮೇಲೆ ಸ್ಟೇಟ್ಸ್ ಆರ್ ಗಿವನ್ ಸಮ್ ಪವರ್ಸ್ ರೈಟ್. ಬಟ್ ಫೆಡರಲ್ ಮೀನ್ಸ್ ಸ್ಟೇಟ್ಸ್ ಆ್ಯಂಡ್ ಸೆಂಟ್ರಲ್ ಕೆ ಜೊ ಪವರ್ ಡಿಸ್ಟ್ರಿಬ್ಯೂಷನ್ ಮೇ ಬಿ ಎ ಬಿ ಹೋ ಸಕ್ತಾ ಹೈ ರೈಟ್. ದ ಯೂನಿಯನ್ ಕ್ಯಾಬಿನೆಟ್ ಕ್ಯಾನ್ ಹ್ಯಾವ್ ಎಲೆಕ್ಟೆಡ್ ಎ ಬಿ ನಹಿ ಹೈ ರೈಟ್ಸ್ ಅಗೇನ್ಸ್ಟ್ ದಿ ಫೆಡರಲ್ ಸ್ಟ್ರಕ್ಚರ್. ಎ ಬಿ ಇಟ್ಸ್ ನಾಟ್ ಅಪ್ರಾಪ್ರಿಯೇಟ್. ಸೊ ರಿಮೈನಿಂಗ್ ಎ ಆ್ಯಂಡ್ ಬಿ. ಬಟ್ ವಾಟ್ ಐ ಪರ್ಸ್ನಲಿ ಬಿಲೀವ್ ಈಸ್ ದಟ್ ಇಟ್ಸ್ ರಿಲೇಟೆಡ್ ಡಿಸ್ಟ್ರಿಬ್ಯೂಷನ್ ಆಫ್ ಪವರ್ಸ್. ಸೊ ಐ ವಿಲ್ ಗೋ ವಿತ್ ದಿ ಬಿ ವುಡ್ ಬಿ ದಿ ರೈಟ್ ಒನ್. ಬಟ್ ವಿಲ್ ಸಿ ವಾಟ್ ಯು ಪಿ ಎಸ್ ಸಿ ಗಿವ್ಸ್. ಆ್ಯಸ್ ವಿಚ್ ಆಫ್ ದ ಫಾಲೋವಿಂಗ್ ದ ಡಿಫೈನ್ಸ್ ದ ಟರ್ಮ್ಸ್ ಟು ದ ಸ್ಟೇಟ್ ಇಂಡಿಕೇಟ್ಸ್ ಶುಡ್ ಬಿ ಸಾವರನ್. ದಟ್ಸ್ ಇಂಡಿಯಾಸ್ ಇಸ್ ಅ ಸಾವರನ್ ಒನ್. ಸೊ ದೇ ಇಸ್ ಅ ವೆರಿ ಸಿಂಪಲ್ ಒನ್. ಸೊ ರೈಟ್. ಹಾಗಾಗಿ ದ ಪೊಲಿಟಿಕಲಿ ಆರ್ಗನೈಸ್ಡ್ ಕಮ್ಯುನಿಟಿ ಆಫ್ ಎ ಪರ್ಸನ್ ಪರ್ಮನೆಂಟ್ಲಿ ಆಕ್ಯುಪೈ ಇನ್ ಡೆಫಿನೆಟ್ ಟೆರಿಟರಿ ಇಂಡಿಪೆಂಡೆಂಟ್ ಆಫ್ ಎಕ್ಸ್. ದಿಸ್ ಇಸ್ ಅ ಸಾವರ್ನಿಟಿ ಡೆಫಿನೇಷನ್ ಆ್ಯಂಡ್ ಪ್ರೊಸೆಸಿಂಗ್ ಆ್ಯನ್ ಎ ಆರ್ಗನೈಸ್ಡ್ ಗೌರ್ಮೆಂಟ್. ಡೆಫಿನೆಟ್ಲಿ ಕರೆಕ್ಟ್. ಓಕೆ, ಆ್ಯಂಡ್ ಇಟ್ ಸೀಮ್ಸ್ ಟು ಬಿ ಕರೆಕ್ಟ್. ಬಟ್ ಥಿಂಗ್ ಈಸ್ ಹಿಯರ್ ದ ನ್ಯಾಚುರಲ್ ರೈಟ್ಸ್. ಮೇ ಬಿ ದ ನ್ಯಾಚುರಲ್ ರೈಟ್ಸ್ ಆರ್ ನಾಟ್ ಅವೈಲೇಬಲ್ ಇನ್ ಆಲ್ ಸ್ಟೇಟ್ಸ್. ಸೊ ಬೇಸ್ಡ್ ಆನ್ ದಟ್ ಇಟ್ ಕ್ಯಾನ್ ನಾಟ್ ಬಿ ಆ್ಯಂಡ್ ದ ಸಿ ಆ್ಯಂಡ್ ಡಿ ಕ್ಯಾನ್ ನಾಟ್ ಬಿ ದಿ ರೈಟ್ ಒನ್ ರೈಟ್. ಆ್ಯಂಡ್ ದ ನೆಕ್ಸ್ಟ್ ಒನ್ ಈಸ್
Okay, the next one is a very simple that following the, this is again direct from the Lakshmikant textbook, right? It's very simple. Gotir like, will any retired judge of the Supreme Court of India be called back to sit and act as Supreme Court judge by the chief? This is a very important, exactly correct, not by precedent. Some are options are given to precedent, but here the CJI correct. The High Court in India definitely has judicial review, and again it was asked in 2018 or 2019, so repeated one. So I will have both are here. Correct. With reference to statement, there is the only citizens. Okay, fine. This is again 2016 current affair because of Jakir Naik. Because in Kijo, the the citizenship right was taken away by the government of India. So based on that, I will by Indian citizen. Agiddu kuda athana rights of citizenship rights na tagobodu andre. A foreigner agadilla nodi agidille foreigner once granted citizen cannot be deployed under the no. It can be right. Because it's up to the Ministry of Home Affairs, any time it can be deprived. This cannot be, right? So here is there. Next, a citizen by birth only can become head of the state. Head of the state in the sense is a president. And when you're talking about the president qualification, just go to citizen of India, it says, not citizen by birth. So based on that, I can say this cannot be. Only one. I hope you getting this. So next, following fact, consider best safeguard the liberty and liberal democracy, that if you want to ensure the proper, this I think is being because of us that the Maharashtra, some of the SP case are there, so aadhar the mele kelidare idanna gottirli, without doctrine of separation of power or a check and balance, we can't ensure liberty. ಇಲ್ಲಾಂದ್ರೆ ಏನಾಗ್ತದಂದ್ರೆ ಎಕ್ಸಿಕ್ಯೂಟಿವ್ ಸ್ಟಾರ್ಟ್ ಟು ಡಿಸ್ಕ್ರಿಷನರಿ ಪವರಲ್ಲಿ ಅದು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡ್ತದೆ. ದಟ್ ಮೀನ್ಸ್ ಅಲ್ಲಿ ಪರ್ಸನ್ಸ್ ಎಲ್ಲಿ ಹೋಗ್ಬೇಕು ಅವರು. ಇದು ಕೂಡ ಕರೆಂಟ್ ಅಫೇರ್ ಬಿಕಾಸ್ ಆಫ್ ವಾಟ್ ಆ ಒಬ್ಬ ನಮ್ಮ ಎಸ್ ಪಿ ರೈಟ್ ಒಂದು ಇಶ್ಯೂ ಆಗಿತ್ತು ಮಹಾರಾಷ್ಟ್ರ ಮತ್ತು ಅಲ್ಲಿ ಒಬ್ಬ ಐ ಪಿ ಎಸ್ ಅಧಿಕಾರಿ ಮಧ್ಯೆ. ಸೊ ಆಗ ಬೇಸ್ಡ್ ಆನ್ ದಟ್ ಇದನ್ನು ಕ್ವಶನನ್ನು ನೋಡಿ ಹೇಗೆ ಕರೆಂಟ್ ಅಫೇರನ್ನು ನಮ್ಮ ಬೇಸಿಕ್ಸ್ಗೆ ಲಿಂಕ್ ಮಾಡಿದ್ದಾರೆ ಅಂತ. Okay, grass lands, okay, geography question is again very, the very important question and discussion maadid we, right, if I say, right, simply I will, this is, right, so class and discussion maadid we now, right, in case of the 10 to 30 to 35 degree latitude anta helidvi, right, illi deserts barutha. ಇಲ್ಲಿ ಮಾನ್ಸೂನ್ ಬರುತ್ತೆ, ಇಲ್ಲಿ ಎಸ್ ಟ್ರಾಪಿಕಲ್ ಗ್ರಾಸ್ ಲ್ಯಾಂಡ್ ಬರುತ್ತೆ ಅಂತ ಹೇಳಿದ್ವಿ. ಸೊ ನೋಡಿ ಹಾಗಿದ್ರೆ ಇಟ್ ಇಸ್ ಅವೇ ಫ್ರಮ್ ದಿ ಕೋಸ್ಟ್, ರೈಟ್, ಇಲ್ಲಿ ಡೆಸರ್ಟ್ ಇದೆ. ಸೊ ಹಾಗೆ ಅವೇ ಫ್ರಮ್ ನಿಯರ್ ಬೈ ಡೆಸರ್ಟ್ ಇದೆ, ಹಾಗಾಗಿ ರೈನ್ಫಾಲ್ ಅಬ್ಸಲ್ಯೂಟ್ಲಿ ಕಡಿಮೆ ಇರುತ್ತೆ. ಕರೆಕ್ಟಾಗಿ ರೈನ್ಫಾಲ್ ಕಡಿಮೆ ಇತ್ತು ಅಂದರೆ ಇಟ್ ಇನ್ಕ್ರೀಸಸ್ ದಿ ಎರಿಡಿಟಿ, ರೈಟ್, ಎರಿಡಿಟಿ ಜಾಸ್ತಿ ಆಗ್ತದೆ. ಸೊ ಎರಿಡಿಟಿ ಜಾಸ್ತಿ ಇದೆ ಅಂದರೆ ಡೆಫಿನೆಟ್ಲಿ ಫೈರ್, ಎಸ್ ಇಸ್ ಅ, ನಾನು ಹೇಳಿದ್ದೆ ಇಟ್ಸ್ ಅ ಡಾಮಿನೆಂಟ್ ಫಿನೋಮಿನನ್ ಇನ್ ದ ರೀಸನ್. ಹಾಗಾಗಿ ಫೈರ್ ಆಫ್ ವಾಯ್ಸ್ ಅಲ್ಲಿ ಬೆಳೆಯುತ್ತೆ ಅಂತಲೂ ಕೂಡ ನಾವು ಹೇಳಿದ್ವಿ. ಎಲಿಫೆಂಟ್ ಗ್ರಾಸ್ ಕೂಡ ಹೇಳಿದ್ವಿ. ಓಕೆ, ದಿಸ್ ಇಸ್ ದ ಸಮ್ ಆಫ್ ದಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್, ತುಂಬ ಇದೆ ಬಟ್ ಎಸ್ ಓಕೆ ಇಷ್ಟು ಗೊತ್ತಿರಲಿ ಸದ್ಯ. ನೋಡಿ ಆಗಿದ್ಮೇಲೆ ದ ವೆಜಿಟೇಷನ್ ಆಫ್ ಸವನ್ನ, ಮತ್ಲಬ್ ಇದು ಅರೆ ಟ್ರಾಪಿಕಲ್ ಗ್ರಾಸ್ ಲ್ಯಾಂಡ್ ಸವನ್ನ ಅಂತ ಕರಿತೀವಿ. ಗ್ರಾಸ್ ಲ್ಯಾಂಡ್ ವಿತ್ ಸ್ಕ್ಯಾಟರ್ ಸ್ಮಾಲ್ ಟ್ರೀಸ್ ಬಿಕಾಸ್ ರೈನ್ಫಾಲ್ ಕಡಿಮೆ ಇರೋದ್ರಿಂದ. ಓಕೆ, ಬಿಕಾಸ್ ರೈನ್ಫಾಲ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಬಯೋಡೈವರ್ಸಿಟಿ ಅಂತ ಗೊತ್ತಿದೆ, ರೈಟ್. ದಟ್ ಈಸ್ ದ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದಿ, ನಮಗೆ ಗೊತ್ತಿದೆ ಆಲ್ರೆಡಿ ಕ್ಲಾಸಲ್ಲಿ ನೋಡಿದ್ವಿ, ಎ ಪಿ ಪೈಸ್ ಇರ್ಬೋದು, ರೈಟ್, ಅಥವಾ ನಮ್ಮ ಕ್ಯಾನೋಪೀಸ್ ಇರ್ಬೋದು, ರೈಟ್, ಅಥವಾ ಕ್ಲೈಂಬರ್ಸ್ ಅಂತ ಕರಿತೀವಿ. ಕೆಲವು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಇರುತ್ತೆ. ಹಾಗಾಗಿ ಎಲ್ಲಿ ರೈನ್ಫಾಲ್ ಜಾಸ್ತಿ ಇರುತ್ತೋ ರೈನ್ಫಾಲ್ಗೆ ಆಗೇನು ಟೆಂಪರೇಚರ್ ಇರಬೇಕಲ್ವಾ. ಸೊ ಹಾಗೆ ಟೆಂಪರೇಚರ್ ಜಾಸ್ತಿ ಇದೆ, ರೈನ್ಫಾಲ್ ಜಾಸ್ತಿ ಇರುತ್ತೆ, ರೈನ್ಫಾಲ್ ಜಾಸ್ತಿ ಇದೆ, ಬಿ ಡಿ ಜಾಸ್ತಿ ಇರುತ್ತೆ, ಬಿ ಡಿ ಜಾಸ್ತಿ ಇದ್ದಲ್ಲಿ ಎಪಿಪೈಟ್ಸ್ ಇರ್ತವೆ, ಅವ್ರ ಕೆನೋಪೀಸ್ ಇರ್ತವೆ, ಅಥವಾ ಇವು ಇರ್ತವೆ. ಸೊ ಬಟ್ ಇಲ್ಲಿ ಏನಿರ್ತಾನೆ, ಎಸ್ ಸ್ಮಾಲ್ ಟ್ರೀಸ್ ಬಿಕಾಸ್ ಲೆಸ್ ರೈನ್ ಆರ್ ಹ್ಯಾವ್ ನೋ ಟ್ರೀಸ್. ದ ಫಾರೆಸ್ಟ್ ಡೆವಲಪ್ಮೆಂಟ್ ಇಸ್ ಎ ಸಚ್ ಈಸ್ ಜನರಲಿ ಕ್ಯಾಪ್ಟ್ ಇನ್ ಚೆಕ್ ಬೈ ಒನ್ ಆರ್ ಮೋರ್ ಕಾಮನ್ ಸಮ್ ಕಂಡೀಷನ್. ನೋಡಿ ನಾವೇನು ಹೇಳ್ತೀವಿ, ಅಲ್ಲಿ ಏರಿಯಾ ಇದೆ, ಬಟ್ ಅಲ್ಲಿ ಏನಾದರೂ ಫಾರೆಸ್ಟ್ ಮಾಡಬೇಕಾದ್ರೆ ಕೆಲವೊಂದು ಕಂಡೀಷನ್ಸ್ ನಮಗೆ ತೊಂದರೆ ಕೊಡುತ್ತೆ. ಸೊ ಯಾವುದು ನಾನು ಹಾಗಿದೆ ಕ್ಯಾರೆಕ್ಟರಿಸ್ಟಿಕ್ಸ್ ಇಂಡೈರೆಕ್ಟ್ಲಿ, ಯಾಸ್, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಯಾವುದು ನಮ್ಮ ಸವನ್ನ. ನಾನು ಹೇಳಿದೆ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡಿ, ಫೈರ್ ಇದೆಯಾ, ಡೆಫಿನೆಟ್ಲಿ ಫೈರ್ ಇದೆ ಬಿಕಾಸ್ ಆಫ್ ಎರಿಡ್ ರೀಸನ್ನು. ಗ್ರೇಜಿಂಗ್ ಡೆಫಿನೆಟ್ಲಿ ಗ್ರಾಸ್ ಲ್ಯಾಂಡ್ ಇರೋದ್ರಿಂದ, ಎಸ್, ಗ್ರೇಜಿಂಗ್ ಕೂಡ ಇದ್ದೇ ಇರುತ್ತೆ. ಸಿಂಪಲ್ ಸೀಸನಲ್ ರೈನ್ಫಾಲ್, ಯಾ, ಸಮ್ಟೈಮ್ಸ್ ಇಟ್ ಕ್ಯಾನ್ ಬಿ. ಸಾಯಿಲ್ ಪ್ರಾಪರ್ಟೀಸ್ ನೋ, ಸಮ್ಟೈಮ್ಸ್ ಕ್ಯಾನ್ ಬಿ. ಎಫ್ ಐ ಇದ್ರೂ ಕೂಡ 2, 3, 4, 5 ಇದೆಯಾ, ಇಲ್ಲ. ಸೊ ಹಾಗಾಗಿ ಓನ್ಲಿ ದ 2, 3, 4 ಬಿಕಾಸ್ ಅ ಅನ್ನೆಸೆಸರಿ ಸ್ಟೇಟ್ಮೆಂಟ್ ಹ್ಯಾಸ್ ಗಿವನ್ ಹಿಯರ್. ಸೊ ಹಾಗಾಗಿ ನನ್ನ ಆಪ್ಷನ್ ವುಡ್ ಬಿ ಸಿ. ಸೊ ನೆಕ್ಸ್ಟ್ ಒನ್ ಈಸ್ ಓಕೆ, ವಿತ್ ರೆಫರೆನ್ಸ್ ಟು ದಿ ವಾಟರ್ ಇನ್ ದ ಪ್ಲಾನೆಟ್, ನಿಮಗೆ ಗೊತ್ತಿರಲಿ ದ ಅಮೌಂಟ್ ಆಫ್ ದಿ ವಾಟರ್ ಇನ್ ದ ರಿವರ್ಸ್
ground water is greater than the rivers and the lakes, right? And ice caps is greater than that of the groundwater. So ee statement ana nodi we will go with the same. The amount of water in the rivers and lakes is more than, no, because they are the less than. Okay, amount of wrong. The amount of water in the polar ice caps and glaciers is more. Yeah, definitely more is right. Hagage statement 2 is the right one. So the option would be B. So next one is, okay, idanna yes, environment idu, yes, we'll yes, this is again we discussed very simple one, as we know, because as we told that told right, India is what, right? Right, India is as a part of Deccan Trap. Deccan Trap, as you know, the Cretaceous time, the huge basic lava eruption after the basic lava, because less silica content and maximum ferrous and magnesium, it pours, right, and pour the weathering and you know, erosion after that leads to black soil. Right, this is a very important, right, this is a very simple question, right? And if you go for the granite, no, it cannot be. But schist idre idu, yes, the schist metamorphic soil, sorry, that's a rock, leads to the red soil. So again, the B would be my answer. Simple one, right? Deccan Trap mele question anna kelidre, we discussed in fact this in class. Okay, this is again will be fine. Okay, Bolgard, okay, fine. Okay, fine. Okay, permaculture means sustainable agriculture anta. Okay, that's a permanent means sustainable. Hai sustainable agriculture bekadre is soil property increase madbeku, synthetic fertilizer beku, again direct from Shankar IAS. Okay, farm oil current affair ali there. Okay, this is again a geography ni tricky question, and if you know the map directly you can say this. Nodi yavudu jhelum irbodu, okay, rabi irbodu, right? So rabi ಅಥವಾ ನಮ್ಮ ಯಾವುದು ಸಟ್ಲೈಸ್ ಇರ್ಬೋದು, ಬಿ ಆರ್ ಸಿ, ಇವೆಲ್ಲವೂ ಕೂಡ ದೇ ಜಾಯಿನ್ ಈಚ್ ಅದರ್, ಬಟ್ ಓನ್ಲಿ ಒನ್, ಇವೆಲ್ಲವೂ ಬಂದು ಯಾವುದಕ್ಕೆ ಸೇರ್ತವೆ ಅಂದರೆ ಚಿನಾಬಿಗೆ ಸೇರ್ತವೆ, ಚಿನಾ ಬಂದು ಇಂಡಸ್ಗೆ ಸೇರುತ್ತೆ. ಸೊ ಹಾಗಾಗಿ ಇಲ್ಲಿ ಕ್ವಶನ್ ಏನು ಕೇಳಿದೆ ಅಂದರೆ ವಿಚ್ ಒನ್ ಇಸ್ ಡೈರೆಕ್ಟ್ಲಿ ಅಂತ ಕೇಳಿದ್ದಾನೆ. ಸೊ ಆ ವಿಲ್ ಗೋ ವಿತ್ ದಿ ಚಿನಾಬ್. ಆ್ಯಂಡ್ ಅಗೇನ್ ಇಟ್ ಈಸ್ ಆ್ಯಕ್ಚುಲಿ ನಿಮ್ಮ ಮ್ಯಾಪಲ್ಲಿದೆ, ರೈಟ್, ಆಕ್ಸ್ಫೋರ್ಡಲ್ಲಿ ಯು ವಿಲ್ ಸಿ ದಿಸ್ ಡೈರೆಕ್ಟ್ ಕ್ವಶನ್ ಇದು. ಓಕೆ, ದಿಸ್ ಆರ್ ದ ಅಗೇನ್ ದಿಸ್ ಇಸ್ ವಾಟ್ ಆ್ಯಕ್ಚುಲಿ ಐ ಫೆಲ್ಟ್ ಔಟ್ ಆಫ್ ಬಾಕ್ಸ್ ಕ್ವಶನ್ ಟು ಮೀ, ರೈಟ್? ಸೊ ದಿಸ್ ಇಸ್ ಆ್ಯಕ್ಚುಲಿ ಯೆಸ್, ಇಟ್ಸ್ ರಿಲೇಟೆಡ್ ಟು ದಿ ಸಲೈನ್, ಬಟ್ ಫೈನ್, ಇಟ್ಸ್ ರೈಟ್, ಒನ್ ಆಫ್ ದಿ ಟ್ರಿಕ್ಕಿ ಕ್ವಶನ್, ಬಟ್ ಗೊತ್ತಿಲ್ಲ, ಔಟ್ ಆಫ್ ದಿ ಬಾಕ್ಸ್ ಇದನ್ನು ಬಿಡೋದೆ ಬೆಟರ್. ಓಕೆ, ವಿತ್ ಸಲೈನ್ ಲೇಕ್ಸ್ಗೆ ಸಂಬಂಧಪಟ್ಟಿದ್ದು, ರೈಟ್? ಆ್ಯಂಡ್ ಅಗೇನ್ ದಿಸ್ ಇಸ್ ಒನ್ ಆಫ್ ದಿ ಅಗೇನ್ ಯುನೋ ದ ರಿವರ್ಸ್ ಬಗ್ಗೆ, ಡ್ರೈನೇಜ್ ಸಿಸ್ಟಮ್ ಬಗ್ಗೆ ಕೇಳಿದ್ದಾನೆ. ಗೊತ್ತಿಲ್ಲ, ಬ್ರಾಹ್ಮಣಿ ಆ್ಯಕ್ ಛೋಟಾ ನಾಗ್ಪುರ್ ಪ್ಲೇಟು ಅಲ್ಲಿ ಹುಟ್ಟುತ್ತೆ, ರೈಟ್? ಓಕೆ, ಫೈನ್. ಆ್ಯಂಡ್ ದ ನಾಗವಲ್ಲಿ, ರೈಟ್, ಆ್ಯಂಡ್ ಸುಬರ್ಣೇಖ, ದಿಸ್ ಇಸ್ ಅಗೇನ್ ಇನ್ ಬತ್ಸಾರ್ ಪ್ಲೇಟಿವ್, ರೈಟ್? ಆ್ಯಂಡ್ ವಂಶಧಾರ ಎಕ್ಸಾಕ್ಟ್ಲಿ ಇಟ್ ಈಸ್ ಇನ್ ಗೋದಾವರಿ, ದಟ್ ಮೀನ್ಸ್ ಆಫ್ ದಿ ಈಸ್ಟರ್ನ್. ಸೊ ಬೇಸ್ಡ್ ಆನ್ ದಟ್ ಓನ್ಲಿ, ಓಕೆ, ತ್ರೀ, ಸೊ ಟೂ ಕೆನ್ ನಾಟ್ ಬಿ ಆ್ಯಂಡ್ ದಿಸ್ ಕೆನ್ ನಾಟ್ ಬಿ, ಆ್ಯಂಡ್ ದ ಆನ್ಸರ್ ವುಡ್ ಬಿ ಆಫ್ ಯುವರ್ ವಾಟ್, 1 and 4, ಬಟ್ ಆಪ್ಷನ್ ದೇ ಆರ್ ನಾಟ್ ಗಿವನ್ ಹಿಯರ್ ಇವರ್, ರೈಟ್? ಸೊ ಒನ್ ಕೆನ್ ನಾಟ್ ಬಿ, ರೈಟ್? ಇಟ್ಸ್ ಅ ಛೋಟಾ ನಾಗ್ಪುರದಲ್ಲಿ ಆಗೋದ್ರಿಂದ ಇದು ಬರೋದಿಲ್ಲ, ಬಟ್ ಈಸ್ಟರ್ನ್ ಗಾರ್ಡ್ಸ್ ಅಂತ ಕೇಳಿದ್ದಾರೆ. ಸೊ ಒನ್ ಕೆನ್ ನಾಟ್ ಬಿ ಆ್ಯಂಡ್ 3 ಕೆನ್ ನಾಟ್ ಬಿ, ರಿಮೈನಿಂಗ್ 2 and 4, ಸಾರಿ. ಎಸ್, ನೆಕ್ಸ್ಟ್ ಒನ್ ಈಸ್, ಓಕೆ, ಗ್ಲೋಬಲ್ ಓಷನ್. ಅಗೇನ್ ವಿ ಹ್ಯಾವ್ ಡಿಸ್ಕಸ್ ಇನ್ ದ ಯುನೋ ಇನ್ ದ ಕ್ಲಾಸ್ ದಟ್ ಯುನೋ ಅನ್ ಕ್ಲಾಸ್, ಯುನೈಟೆಡ್ ನೇಷನ್ ಕನ್ವೆನ್ಷನ್ ಆನ್ ಲಾ ಆಫ್ ಸಿ ಬಗ್ಗೆ ಹೇಳಬೇಕು, ಅದನ್ನು ಡಿಸ್ಕಷನ್ ಮಾಡಿದ್ವಿ, ರೈಟ್? 200 ನಾಟಿಕಲ್ ಮೈಲ್ ಆದ ನಂತರ ಅದಕ್ಕೆ ನಾವು ಏನಂತ ಕರೆದು ಇಂಟರ್ನ್ಯಾಷನಲ್ ವಾಟರ್ ಅಂತ ಕರೆದಿದ್ವಿ. ಹಾಗಾದ್ರೆ ಅಲ್ಲೇನಾದರೂ ಮಾಡಬೇಕಾದ್ರೆ ಯಾರು ಪರ್ಮಿಷನ್ ಬೇಕಂತ ಹೇಳಿದ್ವಿ, ಇಂಟರ್ನ್ಯಾಷನಲ್ ಸೀ ಬೆಡ್ ಅಥಾರಿಟಿ ಅಂತ ಹೇಳಿದ್ವಿ, ಕರೆಕ್ಟ್? ಹಾಗಾಗಿ ಇಂಡಿಯಾ ಯಾಕೆ ನ್ಯೂಸಲ್ಲಿ ಇತ್ತು ಅಂದರೆ, ಬಿಕಾಸ್ ಇಂಡಿಯಾ ಪಾಲಿ ಮೆಟಾಲಿಕ್ ನ್ಯೂಡಲ್ ಪ್ರೋಗ್ರಾಮನ್ನು ತಂದಿದೆ ಅಂತ ಗೊತ್ತಾಗಿದೆ, ರೈಟ್? 2016 and 2017 ಕರೆಂಟ್ ಅಫೇರ್ ಇದು, ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಎಸ್, ಪಾಲಿಮೆಟಾಲಿಕ್ ನ್ಯೂಡಲ್ ಪ್ರೋಗ್ರಾಮ್ ಕೂಡ ತಂದಿದೆ. ಬೇಕಾದ್ರೆ ನೂಡಲ್ ಅಂದರೆ ಏನಪ್ಪ ಅಂದರೆ ಇದು ಸಮ್ ದಿ ಯುನೋ ವಿತ್ ದ ಮಿನರಲ್ಸ್ ರಿಸೋರ್ಸ್ ಅನ್ನೋದು ಕನ್ಸಿಸ್ಟ್ ಆಗ್ತದೆ. ಸೊ ಹಾಗಾಗಿ ನೋಡಿ, ಆಗಿದ ಮೇಲೆ ಗ್ಲೋಬಲ್ ಓಷನ್ ಕಮಿಷನ್, ನೋ, ಇಟ್ಸ್ ಅ ಸೀ ಕ್ಲೀನ್ ಸೀ ಕ್ಯಾಂಪೇನ್ ಅನ್ನು ತಂದಿತ್ತು, ಬಟ್ ಇಟ್ಸ್ ನಾಟ್ ಎನಿಥಿಂಗ್ ಟು ಗಿವ್ ಆರ್ ಗ್ರ್ಯಾಂಡ್ ಲೈಸೆನ್ಸಸ್, ಇದು ಬರೋದೇ ಇಲ್ಲ ಇದು, ರೈಟ್? ಇಂಡಿಯಾ ಇಸ್ ಅ ರಿಸೀವ್ಡ್, ಆಸ್ ಐ ಟೋಲ್ಡ್ ಯು ದಟ್ ಯುನೋ ಪಾಲಿಮೆಟಾಲಿಕ್ ನ್ಯೂಡಲ್ ಪ್ರೋಗ್ರಾಮ್, ಎಸ್, ಬಿಕಾಸ್ ಇಟ್ ವಾಸ್ ಇನ್ ದ ನ್ಯೂಸ್ ಇನ್ 2016-17 ಟೈಮ್ ಅಲ್ಲಿ ನ್ಯೂಸ್ ಅಲ್ಲಿದೆ ಇದು. ದ ರೇರ್ ಅರ್ಥ್ ಮಿನರಲ್ಸ್, ಡೆಫಿನೆಟ್ಲಿ ಬಿಕಾಸ್ ಆಫ್ ದ ನೂಡಲ್ಸ್ ವಿತ್ ದ ಮಿನರಲ್ಸ್ ಇದ್ದೇ ಇರುತ್ತೆ ಅದರಲ್ಲಿ, ಎಸ್, ಗೊತ್ತಿರಲಿ. ಇದು 2 and
3. B would be the right one. So okay, let's at least efficient anta keltanale. Efficiency is equal to, as we know, outcome by income. Now yeshtu, okay, income nodi, efficiency inversely proportional to this one. Higher this input, lower will be the efficiency. Hail yavudu water consumption jaasti anta simple aagi kelidare. So agidmele idakke yavudu beke namage sugar cane ge we need more water, hagage least efficient, because you know the efficiency definition. So this is again very simple, that consider the following statement. In the tropical zone, the western sections of the ocean, there's very simple jo inhone pucha hai ki, that is we can say sir, okay, I can say the Latin America or South America, and this is Africa, right? Manalki is Atlantic Ocean. Yen helidane avanu, the western section matlab, you know, ocean western section is this, eastern section is this, okay? So sections of the oceans are warmer than eastern section. Yeah, definitely. Now heliidvi class alli, that always these are home for the warm currents, these are cold currents. Have warm currents somewhat more temperature, these are less temperature. Yeah, you can say because of the winds, right? Yeah, winds. So maybe some of the rotation, nama Coriolis force in the enagtada, yes, enagtada flow agutte gotta ide namge. So age ee ondu base mele, yes, the statement one is correct because of namge gottide. Next enide ile, in the temperate zone, westerlies make eastern sections of the ocean warmer than western. Already we told you in Mediterranean vegetation helidvi navu, the western section onshore irutte, eastern section offshore irutte. Offshore means more temperature irutte, ile onshore somewhat less, relatively geography all relative study. So hagagi based on that en helta idane ile, we make the eastern sections of the ocean warmer than, yeah, definitely ile offshore agirutte. So but adhe reethiyagi ಏನಿದೆಲ್ಲಿ ಟ್ವೆಂಟ್ ಮೇಕ್ ದಿ ಈಸ್ಟರ್ನ್ ಸೆಕ್ಷನ್ಸ್ ಓಷನ್ ವಾರ್ಮರ್ ದ್ಯಾನ್ ದಿ, ಯಾ ಡೆಫಿನೆಟ್ಲಿ ಕರೆಕ್ಟ್. ಸೊ ಹಾಗಾಗಿ ಆಪ್ಷನ್ ವುಡ್ ಬಿ ಸಿ. ನೆಕ್ಸ್ಟ್, ಓಕೆ, ಜೋಗ್ರಫಿ ಕ್ಲೈಮೇಟ್, ಎಸ್, ದಿಸ್ ಈಸ್ ಆಲ್ರೆಡಿ ವಿ ಡಿಸ್ಕಸ್ ಡೈರೆಕ್ಟ್ಲಿ, ನಾವು ಇಲ್ಲಿ ಹೇಳಿದ್ವಿ, ರೈಟ್, ದ ಎಪಿಪೈಸ್ ಎಲ್ಲಿ ಕಂಡು ಬರ್ತವೆ ಅಂತ ಹೇಳಿ ನಾನು ಹೇಳಿದೆ, ಬಿಕಾಸ್ ಮೋರ್ ಟೆಂಪರೇಚರ್, ರೈಟ್, ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ದಿ ಮೋರ್ ಹ್ಯುಮಿಡಿಟಿ, ಮತ್ಲಬ್ ವಾಟ್ ಐ ಸೇ ದ ರಿಲೇಟಿವ್ ಹ್ಯುಮಿಡಿಟಿ, this is directly proportional to the rainfall, that is directly proportional to the biodiversity anta gottide namge, right? Hagemele biodiversity more idre namge helide nanu epipais anta class alli athava canopy anta helide, right, athava climbers anta nu helide. So simple aagi hagidmele nodi reasons anna tegidukondre, right, ka tropical, temperate, polar, where you find more temperature relatively, yes, here you will find the more temperature. So where you find, so based on this relationship directly we can go with the tropical rainforest. Okay, dissolve the substance is fine. Okay, yes, already we discussed, right, as I told you that, you know, there are two types of constitutions, either written irutte, unwritten irutte. Unwritten alli parliament enjoys more powers, where the written alli legislature enjoys limited powers anta helide. Supreme Court has more powers in the constitutional type of government, but here alli unwritten alli yavud riti Supreme Court ge more power irodilla, already we discussed two in the class, right? Nodi simple kelidre, as a regard legislation, British parliament is superior. Yeah, definitely unwritten ide, definitely more irutte power parliament to the legislature is, okay, the power of parliament to legislate is, okay, British. And India dali, yeah, definitely, because doctrine of separation power, check and balance ide, definitely right. In India, the matters related to the constitutionality of the amendment of an act of the parliament are referred to the constitution bench. Yeah, you can say that even it can be done by India, because as you know, the National Justice Appointment Commission of 1999 Constitutional Amendment Act, how they quashed. So based on that, even I can say this is also right one. So agidmele both the statement here are right. Yeah, this is again what is very governance mele bandiratakana question idu. Right, nodanagidre, with reference to Union Government, consider following. Okay, N. Gopalaswamy Iyengar Committee. Yeah, this is to build a proper, you know, relationship between a civil servant and a politician. So our madhe ondu relationship anna build maadbeku anta heli committee ni set up maadirtare. Yeah, definitely correct. Nodana, that a minister and a secretary, matlab oba politician mattu oba civil servant, yav tara irbeku relationship,
ಅಂತ ಹೇಳಿದೆ ಎಸ್ ಟು ಪ್ರಮೋಟಿಂಗ್ ಸಬ್ಜೆಕ್ಟ್ ಆ್ಯಂಡ್ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಓಕೆ ಫಾರ್ ದಿ ಪ್ರಮೋಟಿಂಗ್ ಆಫ್ ದಿಸ್ ಬೈ ಯಾವುದು ಮಿನಿಸ್ಟ್ರಿ ಮತ್ತು ಸೆಕ್ರೆಟರಿ ಮಧ್ಯೆ ಚೆನ್ನಾಗಿರಬೇಕು ಅಂತ ಹೇಳಿದೆ ಎಸ್ ಕರೆಕ್ಟಾಗೇ ಇದೆ ಇನ್ 1970 ದ ಡಿಪಾರ್ಟ್ಮೆಂಟ್ ಆಫ್ ಪರ್ಸ್ನಲ್ ವಾಸ್ ಕಾನ್ಸ್ಟಿಟ್ಯೂಟ್ ರೆಕಮೆಂಡೇಷನ್ ಯಾ ದಿಸ್ ಇಸ್ ಸಮ್ ವಾಟ್ ಯಾ ಕರೆಕ್ಟ್ ಅಂತಲೇ ಹೇಳುವ ಅರ್ಥ ಆಗ್ತಿದೆಯಾ ಆ್ಯಂಡ್ ದಿಸ್ ವಾಸ್ ಪ್ಲೇಸ್ಡ್ ಅಂಡರ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ನೌ ಇಟ್ ಈಸ್ ಅಂಡರ್ ಬಟ್ ಅರ್ಲಿಯರ್ ಇಟ್ ವಾಸ್ ಅಂಡರ್ ದ ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ರೈಟ್ ಇನ್ 1977 ಐ ಥಿಂಕ್ ಇಟ್ ವಾಸ್ ಅಗೇನ್ ಟ್ರಾನ್ಸ್ಫರ್ ಟು ದಿ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಆ್ಯಂಡ್ ಇನ್ 1985 ಇಟ್ ವಾಸ್ ಅಗೇನ್ ಗಿವನ್ ದಿ ಫುಲ್ ಸ್ಟ್ರೆಂತ್ ಮೆಂಬರ್ಶಿಪ್ ಮತಲಬ್ ಫುಲ್ ಪ್ಲೇಸ್ಡ್ ಏನೋ ಮಿನಿಸ್ಟ್ರಿಯನ್ನಾಗಿ ಮಾಡಿದ್ದಾರೆ ಬಟ್ ನಾವು ಈಗ ಇದರಲ್ಲಿದೆ ಸೊ ದೇರ್ ಫೋರ್ ಇಲ್ಲಿ ಎಸ್ ಅಕಾರ್ಡಿಂಗ್ ಟು ಮೀ ಮೇ ಬಿ ಒನ್ ಬಿಕಾಸ್ ಇಟ್ಸ್ ನಾಟ್ ಎ ಪಿ ಎಮ್ ಒ ಇಸ್ ಬೈ ಸೆಕ್ರೆಟರಿ ರೈಟ್ ಓಕೆ ದ ರೈಟ್ ಟು ಪ್ರೈವಸಿ ಇಸ್ ಅಗೈನ್ ಬಿಕಾಸ್ ಇಟ್ ವಾಸ್ ಇನ್ 2017 ನ್ಯೂಸ್ ಬಿಕಾಸ್ ಆಫ್ ಜಸ್ಟಿಸ್ ಪುಟ್ಟಸ್ವಾಮಿ ಕೇಸ್ ಆ್ಯಂಡ್ ನೌ ಇಟ್ಸ್ ಬೀನ್ ಡೇಟಾ ರೈಟ್ ಡೇಟಾ ಬಿಕಾಸ್ ವಿ ಹ್ಯಾವ್ ದಿ ಡೇಟಾ ಆ ಪ್ರೊಟೆಕ್ಷನ್ ರೆಗ್ಯುಲೇಷನ್ ಬಿಲ್ ಆಫ್ 2021 ಇಸ್ ಸ್ಟಿಲ್ ಪೆಂಡಿಂಗ್ ರೈಟ್ ಬಿಕಾಸ್ ಆ್ಯಸ್ ಯು ನೋ ದಿಸ್ ರೈಟ್ ಆ್ಯಂಡ್ ಅಗೈನ್ ಬೇಸ್ಡ್ ಆನ್ ದಟ್ ರೀಸನ್ ಓಕೆ ಇಟ್ ವಾಸ್ ಇನ್ ದ ನ್ಯೂಸ್ ಆ್ಯಂಡ್ 21 ಬಿಕಮ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಫಾರ್ ಅವರ್ ಎಕ್ಸಾಮಿನೇಷನ್ ಸೊ ಹಾಗಾಗಿ ರೈಟ್ ಟು ಪ್ರೈವಸಿ ಬಿಕಾಸ್ ಆಫ್ ಜಸ್ಟಿಸ್ ಪುಟ್ಟಸ್ವಾಮಿ ಕೇಸ್ ಆ್ಯಂಡ್ ಫ್ರಮ್ ದಟ್ ಜಜ್ಮೆಂಟ್ 21 ಇನ್ ಸ್ಕೋಪ್ ಹ್ಯಾಸ್ ಬೀನ್ ಇನ್ಕ್ರೀಸ್ ತುಂಬ ಡೆವಲಪ್ ಆಗಿದೆ ರೈಟ್ ಎನಿಥಿಂಗ್ ಯು ಕ್ಯಾನ್ ಪುಟ್ ಹಿಯರ್ ಎಸ್ ಹಾಗಾಗಿ ಆರ್ಟಿಕಲ್ 21 ವುಡ್ ಬಿ ದಿ ವಾಟ್ ಅವರ್ ಆನ್ಸರ್ ಇಸ್ ಅ ಡೈರೆಕ್ಟ್ ಒನ್ ಓಕೆ ದ ಸ್ಟೇಟ್ಮೆಂಟ್ ಯಾ ದಿಸ್ ಇಸ್ ಅಗೇನ್ ವಾಟ್ ಐ ಫೆಲ್ಟ್ ಇಸ್ ಅ ಔಟ್ ಆಫ್ ಬಾಕ್ಸ್ ಕ್ವಶನ್ ವಾಟ್ ಐ ಪರ್ಸ್ನಲಿ ಬಿಲೀವ್ ಆ್ಯಂಡ್ ಬಟ್ ಥಿಂಗ್ ಈಸ್ ಥ್ರೋ ದ ಎಲಿಮಿನೇಷನ್ ವುಡ್ ಹ್ಯಾವ್ ಡನ್ ದಿಸ್ ರೈಟ್ ಆ್ಯಂಡ್ ವಿಲ್ ಸಿ ರೈಟ್ ನೋಡೋಣಾಗಿದೆ ಇನ್ ಇಂಡಿಯಾ ದಟ್ ದೆರ್ ಇಸ್ ನೋ ಲಾ ದಿಸ್ ಇಸ್ ಅಗೇನ್ ದೆರ್ ಇಸ್ ಎ ಲಾ ರೈಟ್ ಆ್ಯಂಡ್ ಕ್ಲಾಸಲ್ಲಿ ಹೇಳಿದ್ವಿ ನಾವು ಎರಡು ಲಾಸ್ ನೀವು ತುಂಬ ಇಂಪಾರ್ಟೆಂಟಾಗಿ ಗೊತ್ತಿರಬೇಕು ರೆಪ್ರೆಸೆಂಟೇಟಿವ್ ಪೀಪಲ್ ಆ್ಯಕ್ಟ್ 1951 ಇನ್ನೊಂದು ಆರ್ ಪಿ ಎ 1951 ಇವೆರಡೂ ಕೂಡ ನೀವು ಓದ್ತಿದ್ದೀರಾ ಯು ಪಿ ಎಸ್ ಸಿ ಕೆ ಪಿ ಎಸ್ ಸಿಗೆ ಅಥವಾ ಇನ್ನೂ ಯಾವುದೇ ಎಕ್ಸ್ ಯು ಮಸ್ಟ್ ನೋ ದೀಸ್ ಟು ಸೊ ಓಕೆ ದೀಸ್ ಆರ್ ದ ಥಿಂಗ್ಸ್ ರೈಟ್ ಆ್ಯಂಡ್ ಅಗೇನ್ ದ ಸೇಮ್ ಥಿಂಗ್ ಎಸ್ ದಿಸ್ ವಿಲ್ ಬಿ ದಿ ರಾಂಗ್ ಇನ್ ದ ಲೋಕಸಭಾ ಎಲೆಕ್ಷನ್ ಶ್ರೀ ದೇವಿಲಾಲ್ ಕಂಟೆಸ್ಟೆಡ್ ಫ್ರಮ್ ದಿ 3 ಲೋಕಸಭಾ ಮೇ ಬಿ ಆರ್ ಮೇ ನಾಟ್ ಐ ಡೋಂಟ್ ನೋ ದಿಸ್ ಆ್ಯಸ್ ಫರ್ ದ ಎಕ್ಸಿಸ್ಟಿಂಗ್ ರೂಲ್ಸ್ ಇಫ್ ಎ ಕ್ಯಾಂಡಿಡೇಟ್ ಕಂಟೆಸ್ಟ್ ನ ಒನ್ ಲೋಕಸಭಾ ಎಲೆಕ್ಷನ್ ಫ್ರಮ್ ಮೆನಿ ಕಾನ್ಸ್ಟಿಟ್ಯುಯೆನ್ಸಿಸ್ ಹರ್ ಶುಡ್ ಬಿ ಬೇರ್ ಕಾಸ್ಟ್ ಆಫ್ ಬೈ ಎಲೆಕ್ಷನ್ ಟು ದಿ ಕಾನ್ಸ್ಟಿಟ್ಯುಯೆನ್ಸಿಸ್ ವೆಕೇಟೆಡ್ ಬೈ ಹಿಮ್ ಮೇ ಬಿ ಐ ಎಮ್ ನಾಟ್ ಯು ನೋ ಮಚ್ ಹ್ಯಾವ್ ನಾಲೆಜ್ ರಿಗಾರ್ಡಿಂಗ್ ದಿಸ್ ಓಕೆ ದಿಸ್ ಈಸ್ ಇವನ್ ವಾಟ್ ಐ ಔಟ್ ಆಫ್ ಮೈ ಬಾಕ್ಸ್ ಓಕೆ ಆ್ಯಂಡ್ ಮೇ ಬಿ ಅಕಾರ್ಡಿಂಗ್ ಟು ಮಿ ಮೇ ಬಿ ಟೂ ಓನ್ಲಿ ಆರ್ ಟೂ ಆ್ಯಂಡ್ ತ್ರೀ ಬಟ್ ನೋ ವಾಟ್ ಯು ಪಿ ಎಸ್ ಸಿ ಗಿವ್ಸ್ ಓಕೆ ಥ್ಯಾಂಕ್ ಯು ಆ್ಯಂಡ್ ಒನ್ ಮೋರ್ ಥಿಂಗ್ ದಟ್ಸ್ ಇನ್ ದ ಲಾಸ್ಟ್ ಥಿಂಗ್ ವಾಟ್ ಹ್ಯಾವ್ ಟು ಗಿವ್ ಯು ಈಸ್ ಲುಕ್ ಎಟ್ ದ ಕ್ವಶನ್ಸ್ ಹೌ ದೇ ಆರ್ ಓನ್ಲಿ ಬೇಸ್ಡ್ ಆನ್ ಕರೆಂಟ್ ಅಫೇರ್ಸ್ ಆ್ಯಂಡ್ ದೇ ಆಸ್ ದ ಕ್ವಶನ್ಸ್ ಕರೆಂಟ್ ಅಫೇರ್ಸ್ ಆ್ಯಂಡ್ ದೇ ಕನೆಕ್ಟೆಡ್ ವಿತ್ ದಿ ಬೇಸಿಕ್ಸ್ ದಟ್ ಮೀನ್ಸ್ ವಾಟ್ ಇಟ್ ಈಸ್ ರಿಕ್ವೈರ್ಡ್ ಥಿಂಗ್ ಈಸ್ ದಟ್ ಯು ನೋ ಯುವರ್ ಅಬ್ಸರ್ವೇಷನ್ ಸ್ಕಿಲ್ ಸೊ ವಾಟ್ ಈಸ್ ಹ್ಯಾಪನಿಂಗ್ ಅರೌಂಡ್ ಯು ಬೀಯಿಂಗ್ ಎ ಅಡ್ಮಿನಿಸ್ಟ್ರೇಟಿವ್ ಯು ಮಸ್ಟ್ ನೋ ದಟ್ ಓಕೆ ಬಿ ಇಟ್ ಪಿ ಎಸ್ ಐ ಪಿ ಸಿ ಆ್ಯಂಡ್ ವಾಟ್ ಎವರ್ ಅಪ್ಕಮಿಂಗ್ ಎಕ್ಸಾಮ್ಸ್ ಏನು ಕರೆಂಟ್ ಅಫೇರಲ್ಲಿ ಬರ್ತಾ ಇದೆ ಅದನ್ನು ಹೇಗೆ ಕರೆಂಟ್ ಅಫೇರಿಗೆ ಸುಪ್ರೀಂ ಕೋರ್ಟ್ ಹೇಳ್ಬೋದು ಅದನ್ನು ಈ ಕರೆಂಟ್ ಅಫೇರ್ ಲಿಂಕ್ ಮಾಡಿ ಕೇಳ್ತಾ ಇದ್ದಾರೆ ಅದನ್ನು ಕಲಿಬೇಕು ಓಕೆ ಹೋಪ್ ಯು ಗೈಸ್ ಅಂಡರ್ಸ್ಟುಡ್ ದಿ ಸೆಷನ್ ಆ್ಯಂಡ್ ದ ರಿಮೈನಿಂಗ್ ಪಾರ್ಟ್ ವಿಲ್ ಬಿ ಯು ನೋ ಹ್ಯಾಂಡಲ್ಡ್ ಬೈ ಮೈ ಒನ್ ಆಫ್ ದಿ ಕಲೀಗ್ಸ್ ಸೊ ಇನ್ ಇನ್ನು ಟುಮಾರೋ ಓಕೆ ಥ್ಯಾಂಕ್ ಯು ಚೆನ್ನಾಗಿ ಓದಿ ಒಳ್ಳೆಯದಾಗಲಿ ಥ್ಯಾಂಕ್ ಯು ಸೋ ಮಚ್